ಪುರಾಣೇತಿಹಾಸ ಸುಪೂಜಿತ ವೈದಿಕ ಮಾರ್ಗ ಪ್ರದರ್ಶಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಧನಲಕ್ಷ್ಮಿ ರೂಪೇಣ ಸದಾ ಪಾಲಯ ಮೆಚ್ಚಿದ್ದೇನೆ ಕಂಠರಿ ವತ್ಸ. ತಾಯಿ, ಮಹಾತಾಯಿ, ಮಹಾಲಕ್ಷ್ಮಿ, ಆದಿಶಕ್ತಿ, ಪರಮೇಶ್ವರಿ, ನಾರಾಯಣಿ, ವೈಷ್ಣವಿ, ಭಾರ್ಗವಿ, ಕನಕದುರ್ಗಾ, ಮಹಿಷ ಮರ್ಧಿನಿ, ಅಂಬಾ ಭವಾನಿ, ಪಾಹಿ ಮಾಂ, ಪಾಹಿ ಮಾಂ. ಮಗು, ನನ್ನನ್ನು ಕುರಿತು ಈ ಕಠಿಣ ತಪಸ್ಸಿಗೆ ಕಾರಣ? ನಿನ್ನ ಅನುಗ್ರಹಕ್ಕೆ ಮಾತೇ, ನಿನ್ನ ಅನುಗ್ರಹಕ್ಕೆ. ಈಗಾಗಲೇ ನಿನ್ನ ಮೇಲೆ ನನ್ನ ಅನುಗ್ರಹ ಇದೆಯಲ್ಲ ಶ್ಯಾಮು. ಇದೆ ತಾಯಿ, ಇದೆ. ಆದ್ರ ಸಾಕಾಗೋದಿಲ್ಲ. ನಿನ್ನ ಎಣಿಸ್ತಾ ಎಣಿಸ್ತಾ ಉಳಿದಿರುವ ನನ್ನ ಆಯುಷ್ಯವನ್ನೆಲ್ಲಾ ಕಳೆಯಬೇಕು. ನೀನು ನನ್ನ ಮೇಲಿಟ್ಟಿರುವ ಪ್ರೀತಿ ಭಕ್ತಿಯನ್ನು ಕಂಡು ನಾನು ಸಂತೃಪ್ತಳಾಗಿದ್ದೇನೆ. ತಗೋ, ಇದೀಗ ವರವೊಂದನ್ನು ನಾ ಕೊಡುವೆ. ನೀನು ಬೇಕೆನಿಸಿದಾಗ ಬೇಕಾದಷ್ಟು ನೀನು ಮುಟ್ಟಿದ್ದಲ್ಲ ನೋಟಗಳಾಗಲಿ. ಶುಭಮಸ್ತು. ನಾ ನಿನ್ನ ಮೇಲೆ ಮುಟ್ಟಿದ್ದೆಲ್ಲ ನೋಟು. ನಾನಿಂದಿನಿಂದ ಕುಬೇರ. ಈ ಪ್ರಪಂಚದಲ್ಲಿರುವ ಭಾರಿ ಭಾರಿ ಶ್ರೀಮಂತರೆಲ್ಲ ನನ್ನ ಮುಂದೆ ನೊಣ ಸೊಳ್ಳೆಗಳಿದ್ದಾಗೆ. ನಾನು ಧನವಂತ, ಶ್ರೀಮಂತ,
ಆ ಗರ್ಭ ಶ್ರೀಮಂತ. ಹಣ ಧನ ಹಣ ಧನ ಹಣ ಅಮ್ಮ ಅಷ್ಟಲಕ್ಷ್ಮಿ. ತಾಯಿ ಸೌಭಾಗ್ಯ ಲಕ್ಷ್ಮಿ, ಈ ಶಾಮಣ್ಣನ ಭಕ್ತಿಗೆ ಮೆಚ್ಚಿ ಒಲಿದು ಬಿಟ್ಟೆಯ ತಾಯಿ. ಇಂದಿನಿಂದ ಈ ಶಾಮಣ್ಣ ಕೋಟ್ಯಾಧಿಪತಿ. ಕೊಲ್ಲಾಪುರ ಲಕ್ಷ್ಮ ಅಮ್ಮ ತಾಯಿ ನನಗೆ ಒಲಿದು ಬಿಟ್ಟೆಯ ತಾಯಿ. ನನ್ನ ಭಾಗ್ಯವಂತ ಈ ಕರ್ನಾಟಕದಲ್ಲಿ ಯಾರು ಇಲ್ಲ, ನಾನೇ ಶ್ರೀಮಂತ, ಈ ಜಗತ್ತಿನಲ್ಲಿ ಖರೀದಿ ಮಾಡ್ತೀನಿ. ನಿಮ್ ತಮ್ಮಯ್ಯ ಕಣ್ಬಿಡಿ ಅಂದ್ರೆ ಅಯ್ಯೋ ಹೊಡ್ಬಿಡ್ನಲ್ಲಪ್ಪ, ಏನಪ್ಪ ಮಾಡ್ಲಿ. ಲಕ್ಷ್ಮಿ ನಾನು ಇಲ್ಲೇ ಇದ್ದೀನ್ರಿ, ನಾನು ಮುಟ್ಟಿದ್ದೆಲ್ಲ ನೋಟ್ಗಳಾಗೋಯ್ತಲ್ಲ. ಅಯ್ಯೋ ಕರ್ಮ ತಗೊಳ್ರಿ, ನಿಮ್ ಲಕ್ಷ್ಮಿ ಎಲ್ಲ ಇಲ್ಲ ಇದ್ದಾರೆ, ತಗೊಳ್ಳಿ ತಗೊಳ್ಳಿ. ಹಾಗಾದ್ರೆ ಆ ಧನಲಕ್ಷ್ಮಿ ಕೊಟ್ಟು ಒರಿಜಿನಲ್ ನೋಟ್ಗಳೆಲ್ಲ ಏನಾದ್ವೆ? ಅಯ್ಯೋ ದೇವ್ರೆ, ಅಂಗಡಿ ಲೆಕ್ಕದ ಪುಸ್ತಕ ಹರ್ದಾಕಿದ್ದೀರಲ್ರಿ. ಹೋಟ್ಲ ರಾಮನಾಥನ್ ಲೆಕ್ಕ, ಮೇಸ್ಟ್ರು ಗುಂಡಣ್ಣ ಲೆಕ್ಕ, ಇದೆಲ್ಲ ಏನಾಯ್ತು? ನಾ ದುಡ್ಡು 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 ಅಂತ ಯಾಕೆ ಕಿರ್ಚ್ಕೋತೀರಾ? ಈಗಿರೋ ದುಡ್ಡು ಸಾಲ್ದೇನ್ರಿ? ಈಗಿರೋದು ಉಪ್ಪಿನಕಾಯಿನ ಅಷ್ಟೇ ಕಣೆ, ಅದು ಊಟದಷ್ಟು ದೊಡ್ಡದಾಗಬೇಕು. ಸುಮ್ನಿರಿ, ಉಪ್ಪಿನಕಾಯಿನ ಊಟದ ತಿನ್ನಕಾಗುತ್ತೇನ್ರಿ? ಪಾಪ ತುಂಬಾ ಕಿರ್ಚಾಡಿದ್ದೀರಾ, ಬನ್ನಿ ಬಿಸ್ ಬಿಸಿಯಾಗ ಒಂದ್ ಲೋಟ ಕಾಫಿ ಮಾಡ್ಕೊಡ್ತೀನಿ. ಕಾಫಿನೆ ಈ ಊರಿ ಬಿಸಿಲಲ್ಲಿ ಬೇಡ, ಮಡಿಕೆಯಲ್ಲಿರೋ ತಣ್ಣನದ ಒಂದ್ ಲೋಟ ನೀರು ಕೊಟ್ಬಿಡು, ಅದನ್ನೇ ಕಾಫಿ ಅಂತ ತಿಳ್ಕೊಂಡ್ಬಿಡ್ತೀನಿ. ಹಲೋ ಹಲೋ, ನಾನು ಕೃಷ್ಣ ಕುಮಾರ್ ಮಾತಾಡ್ತಾ ಇದ್ದೀನಿ. ಹಾ ಮಿಸ್ಟರ್ ಕುಮಾರ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಅಂದಾಗೆ ನಿಮ್ಮ ಪ್ರಾಜೆಕ್ಟ್ ವಿಷಯ ನಮ್ಮ ಇಂಜಿನಿಯರ್ಸ್ ಕೇಳಿ ಮಾತಾಡಿದ್ದೀನಿ, ನಾಳೆ ಎಸ್ಟಿಮೇಟ್ ಕೊಟ್ಬಿಡ್ತಾರೆ. ಥ್ಯಾಂಕ್ ಯು ಸರ್, ನನ್ನ ಮಗನ ಇಂಗ್ಲೆಂಡ್ ಇಂದ ನೆಕ್ಸ್ಟ್ ವೀಕ್ ಬರ್ತಾ ಇದ್ದಾನೆ. ವೆರಿ ಗುಡ್. ಅಂದಾಗೆ ನಿಮ್ಮ ಮಗಳು ಹೇಗಿದ್ದಾಳೆ ಸರ್? ಆಟದಲ್ಲಿ ಫಸ್ಟ್, ನೋಟದಲ್ಲಿ ಫಸ್ಟ್, ಪಾಠದಲ್ಲಿ ಫಸ್ಟ್, ಆಮೇಲೆ ಪ್ರತಿ ವರ್ಷ ಕಾಲೇಜ್ ಚೇಂಜ್ ಮಾಡೋದ್ರಲ್ಲೂ ಫಸ್ಟ್. ಫಸ್ಟ್ ಫಸ್ಟ್ ನಾವ್ ಲೇಡೀಸ್ ಫಸ್ಟ್, ಬೆಸ್ಟ್ ಬೆಸ್ಟ್ ನಾವ್ ಲೇಡೀಸ್ ಬೆಸ್ಟ್, ಫಸ್ಟ್ ಫಸ್ಟ್ ನಾವ್ ಲೇಡೀಸ್ ಫಸ್ಟ್, ಬೆಸ್ಟ್ ಬೆಸ್ಟ್ ನಾವ್ ಲೇಡೀಸ್ ಬೆಸ್ಟ್, ಫಸ್ಟ್ ಫಸ್ಟ್ ನಾವ್ ಲೇಡೀಸ್ ಫಸ್ಟ್, ಬೆಸ್ಟ್ ಬೆಸ್ಟ್ ನಾವ್ ಲೇಡೀಸ್ ಬೆಸ್ಟ್. ಲೋ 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 ಹಿಂದಿನ ಸುಂದರಕ್ಕ ಚಂದಿರಕ್ಕ ಬಂದರಕ್ಕ ದಾರಿ ಬಿಡಿ. ಲೋ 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 ಗಂಗಮ್ಮಕ್ಕ ತುಂಗಮ್ಮಕ್ಕ ಮಂಗಮ್ಮಕ್ಕ ಬಂದರಕ್ಕ ದಾರಿ ಬಿಡಿ. ಫಸ್ಟ್ ಫಸ್ಟ್ ನಾವ್ ಲೇಡೀಸ್ ಫಸ್ಟ್, ಬೆಸ್ಟ್ ಬೆಸ್ಟ್ ನಾವ್ ಲೇಡೀಸ್ ಬೆಸ್ಟ್, ಫಸ್ಟ್ ಫಸ್ಟ್ ನಾವ್ ಲೇಡೀಸ್ ಫಸ್ಟ್, ಬೆಸ್ಟ್ ಬೆಸ್ಟ್ ನಾವ್ ಲೇಡೀಸ್ ಬೆಸ್ಟ್. ಭಾರತ ಮಾಡಿದ ದ್ರೌಪದಿ ಫಸ್ಟ್ ಆಫ್ ಬೆಸ್ಟ್, ಸೀತೆಯು ಔಟ್ ಆಫ್ ಡೇಟ್ ಔಟ್ ಆಫ್ ಡೇಟ್. ದಾರಿ ಬಿಡಿ ನಾಡಿನ ಕೋಗಿಲೆ, ಕಂಠವೇ ಸೂಪರ್ ಬೆಸ್ಟ್, ಬೋಡುವ ಚಿನ್ನದ ರಾಣಿಯೇ ಸೂಪರ್ ಫಾಸ್ಟ್, ಬ್ಯೂಟಿಗೆ ಲೇಡೀಸ್ ಬೆಸ್ಟ್ ಲೇಡೀಸ್ ಫಸ್ಟ್. ದಾರಿ ಬಿಡಿ ಹೆಂಗಸು ಹೊತ್ತಾರೆ, ಕವಿಗಳು ಹೊತ್ತಾರೆ, ಹೆಂಗಸು best now ladies best, first first now ladies first, best best now ladies best. ಬಸ್ಸಲ್ಲಿ ನಿಂತರೆ ಕೂತ್ಕೊಳ್ಳಿ ಅಂತಾರೆ, ರಸ್ತೆಯಲ್ಲಿ ನಿಂತರೆ ಫ್ರೀ ಲಿಫ್ಟ್ ಕೊಡ್ತಾರೆ, ಕ್ಯೂನಲ್ಲಿ ನಮಗಾಗಿ ಅಂತಾರೆ. ದಾರಿ ಬಿಡಿ ಅಂಗಡಿಲಿ ಕುಂತರೆ ಬ್ಯಾಡ್ದಿಟ್ಟುಕೊಳ್ತಾರೆ, ಜಾರಿ ಬಿದ್ದರೆ ಎಲ್ಲರೂ ಬರ್ತಾರೆ, ಅಯ್ಯಯ್ಯೋ ಅಂತಾರೆ ಕೈ ಕೊಟ್ಟು.
best now ladies best first first now ladies best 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 now ladies best la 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 indira kusundara kandirakka bandaraka dari bidi la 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 ganga matta kunga matta manga matta bandaraka dari bidi first first now ladies first best best now ladies best first first now ladies best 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 now ladies best lo ಯಾವಳು ಇವಳು ಸಕ್ಕತ್ತಾಗಿದ್ದಾಳಲ್ಲ ಹೌದು ಯಾವುದು ಕಾಸ್ಟ್ಲಿ ಬಡ್ಗುರು ಬಾರೆ ಇಲ್ಲಿ ಯಾವ್ದೇ ನೀನೂರು ಅಂತರ್ಗಟ್ಟೆ ಅದ್ ಹೇಳೇನಿ ಕೆಟ್ಟೆ ಹಳ್ಳಿನ ನೀನೂರು ನಿಮ್ಮೂರಿನ ಟೂರಿನ್ ಟಾಕೀಸ್ ನಲ್ಲಿ ಯಾವ ಸಿನಿಮಾ ನೋಡಿದ್ಯೆ ಕಾಸಿದ್ರೆ ಕೈಲಾಸ ಈಗ್ಲಾದ್ರೂ ನನ್ನ ಬಿಟ್ಬಿಡಿ ಕಾಸಿದ್ರೆ ಕೈಲಾಸ ವೆರಿ ಗುಡ್ ನಿಮ್ಗೂ ಒಂಚೂರು ಕೈಲಾಸ ತೋರ್ಸದ್ ಬೇಡ್ವಾ ಆ ಫಿಲಮ್ ನಲ್ಲಿ ಈ ತರಾನೇ ಒಂದ್ ಹಳ್ಳಿ ಗುಗ್ಗುನ ಒಬ್ಬ ರೇಪ್ ಮಾಡಕ್ ಬಂದ ಆಗ ಅವಳು ಕೂಕೊಂಡ್ಲು ಅಂತ ಸ್ವಲ್ಪ ತೋರಿಸ್ಯಾ ಪ್ಲೀಸ್ ನನ್ನ ಬಿಟ್ಬಿಡಿ ಏ ತೋರಿಸ್ಯ ಇಲ್ವೇ ಪ್ಲೀಸ್ ಕಿರ್ಚ್ಕೊಡೆ ಕಿರ್ಚ್ಕೋ ಏ ಕಿರ್ಚೆ ಕಿರ್ಚ್ಯ ಇಲ್ವೋ ನಾ ಹೇಳಿದಂಗ್ ಕೇಳ್ರೆ ನೋಡ್ಕೋ ಏನ್ ಮಾಡ್ತೀನಿ ಶಶಿ ನನ್ನ ಮಗ ಹುಡುಗಿರ್ಬೇಕ ನಿನಗೆ ಹುಡುಗಿರು ಏನು ಅವಳನ್ನ ಜಾಸ್ತಿ ಬರ್ತೀನಿ ಇಡಿಯಟ್ ಬಿಡು ನನ್ನ ಕೈ ಬಿಡು ಅಮ್ಮ ಅವಳಮ್ಮನ್ ಕರಿ ನಾನು ಮಾತ್ರ ಈ ಕೈ ಬಿಡೋದಿಲ್ಲ ಏ ಕಾಡ್ಕೋತಿ ಸಂಪತ್ತಿಗೆ ಸವಾಲ್ ನೋಡಿದ್ಯಾ ನೀನು ಅದ್ರಲ್ಲಿ ಹೀರೋ ಹೀರೋಯಿನ್ ಕೊಬ್ಬನ ಹೀಗೆ ಇಳಿಸೋದು ಹೋಗ್ಲಿ ಬಹದ್ದೂರ್ ಕಂಡು ನೋಡಿದ್ಯಾ ನನ್ನ ಯಾರು ತಿಳ್ಕೊಂಡಿದ್ಯಾ ನಿನ್ನ ಒಂದ್ ಹೆಣ್ಣು ಅನ್ಕೊಂಡಿದ್ದೆ ಅದು ತಪ್ಪು ಅಂತ ಈಗ ಗೊತ್ತಾಯ್ತು ಅಲ್ಲ ಕಣೆ ನೀನೊಂದ್ ಹೆಣ್ಣಾಗಿ ಇನ್ನೊಂದ್ ಹೆಣ್ಣ ಅವಮಾನ ಮಾಡಕ್ ಹೋಗ್ತಿಯಲ್ಲ ನಾಚಿಕೆ ಆಗಲ್ಲ ನಿನಗೆ ಅಲ್ಲ ರೇಪ್ ಮಾಡೋದ್ ಹೇಗೆ ಅಂತ ತೋರಿಸ್ಲ ಏನೇ ಹಾಕಿ ಕೆಕ್ಕಿಸ್ಕೊಂಡು ನೋಡ್ತಾ ಇದೀಯಾ ಹಾಕ್ತೀನಿ ನೋಡು ಇನ್ನೊಬ್ರು ನೋವು ಕೊಡೋದು ಬಹಳ ಸುಲಭ ಆ ನೋವ್ನ ನಾವ್ ಅನ್ಭವಿಸ್ದಾಗ್ಲೇ ಅದ್ರ ಕಷ್ಟ ಏನು ಅಂತ ಗೊತ್ತಾಗೋದು ಈ ನಿನ್ ಪೊಗರೆಲ್ಲ ನಿಮ್ ಮನೇಲಿ ಇಟ್ಕೋ ಇದು ಕಾಲೇಜು ನೀನ್ ಎಷ್ಟ್ ಫೀಸ್ ಕಟ್ತೀಯೋ ನಾವು ಅಷ್ಟೇ ಕಟ್ತೀವಿ ನಾನು ನೀನು ಎಲ್ಲ ಒಂದೇನೆ ಇನ್ಮೇಲಾದ್ರೂ ಮರ್ಯಾದೆ ನಡ್ಕೋ ನಿನ್ ಮುಖ ನೋಡ್ತಿದ್ಯಾ ಹೋಗಲೇ ಅಲ್ಲ ಗುರು ಅವಳು ಯಾರ ಯಾರನೋ ರಾಗ್ ಮಾಡ್ತಿದ್ಲು ನನ್ನಾದ್ರೂ ಮಾಡಬಾರ್ದಿತ್ತ ಯಾಕೆ ಏನ್ ಮಾಡ್ತಿದ್ದೆ ಏನೂ ಇಲ್ಲ ನಿನಗ್ ಮನ್ಸಿಗೆ ಬಂದಿದ್ ಮಾಡ್ಕೊಳವ ಅಂತ ಸುಮ್ನೆ ನಿಂತ್ಕೊಂಡ್ಬಿಡ್ತಿದ್ದೆ ಸದ್ದು ಸದ್ದು ಅದನ್ನೇ ಮಾಡ್ತಾ ಇದೀವಿ ಸರ್ ಎಕ್ಸ್ಕ್ಯೂಸ್ ಮೀ ಸರ್ ಎಲ್ಲಮ್ಮ ಸ್ವಲ್ಪ ಒತ್ಕೋ ನೀನ್ ಹೋಗಿ ಕೂತ್ಕೋ ಶಾಕ್ ಹೊಡಿತಾ ಸಾರ್ ಸುಮ್ನಿದಯ್ಯ ಇವ್ರನ್ನ ಯಾರು ಅಂತ ತಿಳ್ಕೊಂಡಿದ್ದೀರಾ ಹೆಚ್ ಬಿ ಬ್ರೀವರ್ಸ್ ಓನರ್ ಸಿಮ್ಮವ್ರ ಮಗಳು ನೀನ್ ಹೋಗಿ ಕೂತ್ಕೋ ಅಯ್ಯೋ ಮಂಗಾರ್ತಿ ತಗೊಳ್ಳಿ ಅಮ್ಮ ಮಹಾಲಕ್ಷ್ಮಿ ಕಾಯಮ್ಮಾಗಿ ನಮ್ಮ ಮನೇಲೇ ನೆಲೆಯೋರಮ್ಮ ಅಯ್ಯೋ ಬರ್ಪ ಇನ್ನು ಉರಿತಿದೆ ನಾಳೆ ಆಗತ್ತೆ ಈಗಲೇ ಖಾಲಿ ಆಗ್ಬಿಟ್ರೆ ಕಡ್ಲೆಕಾಯಿ ಎಣ್ಣೆ ಹಾಕಿದೀಯನೇ ಹೌದು ಯಾಕೆ
ನಾನ್ ನಿನ್ ಎಷ್ಟ್ ಸಾರಿ ಹೇಳಲಿಲ್ಲ ಅಡಿಗೆಗೆ ಬಳಸೋ ಕಡ್ಲೆಕಾಯಿ ಎಣ್ಣೆ ಹಾಕ್ಬೇಡ, ಆ ಸುಡ್ಗಾಡ್ ಸೊಸೈಟಿದ ಪಾಮ್ ಆಯಿಲ್ ಎಣ್ಣೆ ತಂದಾಕು ಅಂತ. ನೀನ್ ನನ್ ಮಾತು ಕೇಳಲ್ಲ. ನಿಮ್ ಕಂಜುಸ್ತನಕ್ಕೂ ಒಂದ್ ಮಿತಿ ಬಿಡ್ಬೇನ್ರಿ. ಇವತ್ತು ಭೀಮರ ಮಾಸೆ, ಲಕ್ಷಣವಾಗಿ ಒಂದ್ ದೀಪ ಹಚ್ಚಕ್ಕೂ ನಾನ್ ಕೇಳ್ಕೊಂಡ್ ಬಂದಿಲ್ಲ. ಅಯ್ಯೋ, ನೀ ದೀಪ ಹಚ್ಚಿದ್ದಕ್ಕೆ ನನಗೆ ಬೇಜಾರಿಲ್ವೆ? ಹಗಲೊತ್ತಲ್ಲಿ ಇಷ್ಟೊಂದು ನ್ಯಾಚುರಲ್ ಬೆಳಕಿರುವಾಗ ಕಾಣದೇ ಇರೋ ದೇವ್ರಿಗೆ ಕಡ್ಲೆಕಾಯಿ ಎಣ್ಣೆ ಯಾಕೆ ವೇಸ್ಟ್ ಮಾಡ್ತೀಯಾ ಅಂತ. ಅನುಕೂಲ ಸಿಂಧು. ಸರಿ ಸರಿ, ನನ್ಗೆ ಅಂಗಡಿ ಗೊತ್ತಾಯ್ತು, ನಾ ಬರ್ತೀನಿ. ಆ ಲಕ್ಷ್ಮಿ, ನಿನ್ನೆ ದೀಕ್ಷಿತ್ ಸಿಕ್ಕಿದ್ರು, ಅವ್ರೊಂದು ವ್ರತ ಹೇಳಿದ್ದಾರೆ, ಅದನ್ನೇನಾದ್ರೂ ನೀನು ಮಾಡಿಬಿಟ್ರೆ. ಏನ್ ವ್ರತವೆ? ಅಲ್ರಿ, ಈಗಾಗ್ಲೇ ವಾರದಲ್ಲಿ ಐದ್ ದಿನ ಒಂದ್ ಹೊತ್ತು ತಿನ್ಕೊಂಡು ಉಪವಾಸ ಮಾಡ್ತಿದ್ದೀನಲ್ರಿ. ನಿನ್ನ ಮಗನಿಗೆ ಒಳ್ಳೇದಾಗಬೇಕಾದ್ರೆ ನೀನು ಮಾಡ್ಲೇಬೇಕು. ನೋಡು, ಈಗ ನಾನು ಹೇಳಿದ ವ್ರತನ ನೀನು ಮಾಡೋದ್ರಿಂದ ಈ ಮನೆಗೆ ಒಳ್ಳೆ ಸಿರಿವಂತ ಸೊಸೆ ಬರ್ತಾಳಂತೆ ಕಣೆ. ಅದು ಅಲ್ದೇನೆ ಇತ್ತೀಚಿ ನೀ ತುಂಬಾ ದಪ್ಪಾಗಿ ಬಿ ಪಿ ಸ್ಟಾರ್ಟ್ ಆಗ್ಬಿಟ್ಟಿದೆ, ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಡಯಟ್ ಮಾಡ್ದಾಗೂ ಆಯ್ತು, ಆ ದೇವ್ರನ್ನ ಒಲಿಸ್ಕೊಂಡಾಗೂ ಆಯ್ತು, ಮಗನಿಗೆ ಒಳ್ಳೇದಾದಾಗೂ ಆಯ್ತು, ಅಲ್ವೇನೆ? ಸರಿ. ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಎಷ್ಟು ರುಚಿಯಾಗಿತ್ತು ಗೊತ್ತಾ? ಹೋಗಪ್ಪ ರುಚಿ ನೋಡು. ಅಪಚಾರ ಅಪಚಾರ, ಇವತ್ತು ಗುರುವಾರ, ರಾಯರ ವಾರ ಅಲ್ವೇನೋ? ನಾನು ನಿಮ್ಮಮ್ಮ ಎಲ್ಲಿ ತಿಂತೀವೋ? ಹೌದು ಹೌದು, ನೀವಿಬ್ರು ತಿಂದ್ಬಿಟ್ರೆ ಆ ರಾಘವೇಂದ್ರ ಸ್ವಾಮಿಗಳು ಮುನಿಸ್ಕೊಂಡ್ಬಿಡ್ತಾರೆ. ಒಟ್ನಲ್ಲಿ ನೀವಿಬ್ರು ರುಚಿ ರುಚಿಯಾಗಿ ತಿನ್ನೋದಕ್ಕೆ ನಂತರ ಕೇಳ್ಕೊಂಡ್ ಬಂದಿಲ್ಲ. ನೀನ್ ತಿನ್ಬೇಕು ಕಣಯ್ಯ, ಯಾಕೆಂದ್ರೆ ನೀನು ಮನೆಯ ಮಗ, ನೀ ತಿಂದು ಚೆನ್ನಾಗಿದ್ರೆ ತಾನೇ ನಂಗೆ ದೊಡ್ಡ ಇಡಿಗಂಟು ಸಿಕ್ಕೋದು. ನೀನು ಲೀಟರ್ ಗಟ್ಲೆ ಹಾಲು ಕುಡಿ, ಕೆಜಿ ಗಟ್ಲೆ ಗೋಡಂಬಿ ದ್ರಾಕ್ಷಿ ತಿನ್ನು, ತಿನ್ ಗಟ್ಲೆ ತುಪ್ಪ ತಿನ್ನು, ನನ್ನ ಅಭ್ಯಂತರ ಏನೂ ಇಲ್ಲ. ಯಾಕೆಂದ್ರೆ ನೀನು ಚಿನ್ನದ ಮೊಟ್ಟೆ ಇಡು ಕೋಳಿ ಕಣಯ್ಯ, ನೀ ತಿಂದಷ್ಟು ನನಗೇ ಲಾಭ. ನಾನೇನ್ ಬರ್ಲ? ದಯಮಾಡಿಸಿ ಮರ್ತು ರೊಟ್ಟಿ ಗಿಟ್ಟಿ ತಿನ್ಬಿಡ್ಬೇಡ. ನಿಮ್ ಯಜಮಾನ್ರ ದಾರಾಳ್ ತಂದಲ್ಲೂ ಏನಾದ್ರೂ ಒಂದ್ ಇದ್ದೇ ಇರುತ್ತೆ ಮರ್ಮ. ಅಯ್ಯೋ, ನನ್ ಕರ್ಮ. ಏ ಬಟ್ಟ, ಬಾರೋ ಇಲ್ಲಿ. ಏನ್ ಮೇಡಮ್? ಏನ್ ಮೇಡಮ್, ನಂಗೆ ಇಷ್ಟವಾದ ತಿಂಡಿ ಯಾವ್ದು ಮಾಡಿಲ್ಲ, ಇದನ್ನೆಲ್ಲ ಯಾವಾಗ ತಿಂತಾಳೆ? ಅಲ್ಲ ಮೇಡಮ್, ಇಡ್ಲಿ ಮಾಡಿದ್ರೆ ದೋಸೆ ಯಾಕೆ ಮಾಡ್ಲಿಲ್ಲ ಅಂತೀರಿ, ದೋಸೆ ಮಾಡಿದ್ರೆ ಇದೊಂದೇನ ಗೊತ್ತಿರೋದು ನಿನ್ಗೆ ಅಂತೀರಿ, ಉಪ್ಪಿಟ್ಟು ಮಾಡಿದ್ರೆ ಕಾಂಕ್ರೀಟ್ ಅಂತೀರಿ, ನಿಮ್ಗೆ ಇಷ್ಟವಾಗಿರೋದನ್ನೆಲ್ಲ ಮಾಡಿದೀನಿ, ಯಾವ್ದು ಬೇಕೋ ಅದು ತಿನ್ನಿ ಮೇಡಮ್. ರಂಜನಿ, ಬರ್ತಾ ಬರ್ತಾ ನಿಂದ ಅತಿ ಆಯ್ತು, ಅವನ ಮೇಲೆ ಯಾಕೆ ಕೈ ಮಾಡ್ತೀಯಾ? ಕತ್ತೆ ತಂದು ಕತ್ತೆ ನಾನು ಯಾಕಾಗ್ಲಿ? ನಿಮ್ ತಾತ ರೈಲ್ವೆ ಸ್ಟೇಷನ್ ಮಾಸ್ಟರ್ ಆಗಿದ್ರಲ್ಲ, ಅವರು ತಾತನ ವಿಷಯ ಮಾತಾಡಿದ್ರೆ ನಿನ್ ಬಾಯಿಗೆ ಬರೇ ಹಾಕ್ಬಿಡ್ತೀನಿ ಗೈಯಾಳಿ. ಗುಡ್ ಮಾರ್ನಿಂಗ್ ರಂಜು ಪುಟಿ. ಏನಿದು ಇಷ್ಟು ದೊಡ್ಡ ಹುಡುಗಿ ಆಗಿ ಒಳ್ಳೆ ಎಳೆ ಮಗು ತರ ಅಳ್ತಾ ಇದೀಯಲ್ಲ, ಏನಾಯ್ತು? ನೋಡಿ ಪಪ್ಪ, ಮಮ್ಮಿ ನನ್ ಬೈತಾ ಇದಾರೆ. ಬೇರೆ ಮಮ್ಮಿ ತರಣ. ನೀವ್ ಸ್ವಲ್ಪ ಸುಮ್ನೆ ಇರ್ತೀರಾ? ನೀವ್ ಹೀಗ್ ಮುದ್ದು ಮಾಡಿ ಮಾಡಿ ಅವಳು ಎಷ್ಟು ಹೆಚ್ಕೊಂಡಿರೋದು ಅಲ್ಲ, ಎಲ್ಲಾ ತರ ತಿಂಡಿ ಮಾಡಿದ್ರು ಬಟ್ಟನ್ ಮೇಲೆ ಕೈ ಮಾಡ್ತಾಳಲ್ಲ ಇವಳು, ಕೊಬ್ಬು ಜಾಸ್ತಿ ಆಗಿದೆ. ಇಲ್ಲ ಯಜಮಾನ್ರೆ, ಅಂತ ಕೊಬ್ಬನ ಐಟಮ್ ಏನು ಮಾಡಿಲ್ಲ. ನೋಡಿ ಪಪ್ಪ, ಈ ಬಟ್ಟ ನನ್ಗೆ ಇಷ್ಟವಾದ ತಿಂಡಿ ಮಾಡೋದೇ ಇಲ್ಲ, ತಿನ್ನಾಗ್ಲೂ ಹೀಗೆ ಮಾಡ್ತಾನೆ. ಯು ಡೋಂಟ್ ವರಿ ಮರಿ, ನಾವಿಬ್ರೇನೆ ಯಾವ್ದಾದ್ರು ಸ್ಟಾರ್ ಹೋಟೆಲ್ ಹೋಗ್ಬೇಡೋಣ. ನೀವ್ ಹೀಗೆ ಇವಳನ್ನ ತಲೆ ಮೇಲೆ ಕೂರ್ಸ್ಕೊತಾ ಇರಿ, ಒಂದಲ್ಲ ಒಂದಿನ ನಿಮ್ಗೆ ಸರಿಯಾಗಿ ಬುದ್ಧಿ ಕಲಿಸ್ತಾಳೆ. ಶಟ್ ಅಪ್ ಐಸೆ, ನನ್ ಮಗಳಿಗೆ ಇಷ್ಟವಾದ ತಿನ್ನ ಮಾಡದೆ ಇದ್ಮೇಲೆ ನೀವೆಲ್ಲ ಯಾಕಿದ್ದೀರಿ ಮನೇಲಿ? ತೊಲಗಿ ಇಲ್ಲಿಂದ. ನನ್ ಮಗಳ ಮೂಡ್ನೇ ಕೆಡಿಸ್ಬಿಟ್ರಿ. ಚೀರಪ್ಪ ಐಸಿ. ಹಾಯ್ ರಂಜಿನಿ, ಗುಡ್ ಮಾರ್ನಿಂಗ್. ಹಾಯ್ ಗುಡ್ ಮಾರ್ನಿಂಗ್. ರೀ ರೀ, ನೀವ್ ತುಂಬಾ ಸ್ವೀಟು ರೀ. ನಾನ್ ಸ್ವೀಟಾ? ಇವನ್ ಯಾವಾಗ ನಾನ್ ಟೇಸ್ಟ್ ಮಾಡ್ದ? ರಂಜಿನಿ ಅಂದ್ರೆ ಬ್ಯೂಟಿ ಕ್ವೀನ್, ಏನಂತೀರಿ? ಹೌದು ಅಂತೀನಿ. ಥ್ಯಾಂಕ್ ಯು. ರಂಜಿನಿ, ನೀವು ಅಂದ್ರೆ ನಂಗ್ ತುಂಬಾ ಇಷ್ಟ. ಹೌದಾ? ನನ್ ನೋಡ್ಬೇಕು ಅಂದ್ರೆ ಎಡಕ್ಕೆ ತಿರುಗಿ. ಬಲಕ್ಕೆ ತಿರುಗಿ ನೋಡಿ. ಏನ್ರಿ ಗೋಧಿ ಹೀಗಿದೆ,
ಅದ್ ಹಾಗೆ ಕಣಮ್ಮ ಇರೋದು, ಯಾಕೆಂದ್ರೆ ಪಾರಿನಿಂದ ಸೀದಾ ಬಂದ್ಬಿಟ್ಟಿದೆ, ಅಲ್ಲಿ ಇಲ್ಲಿ ನಿಂತೆ ಇಲ್ಲ. ನಮ್ಮನೇಲಿ 3 ಹೊತ್ತು ಅದನ್ನ ಕಣಮ್ಮ ಉಪಯೋಗಿಸೋದು. ತಾನೇ ಟಿಶ್ಯೂ ಪೇಪರ್ಸ್ ಇದೆಯಾ? ನೋ ಮೇಡಮ್, ವಿ ಹ್ಯಾವ್ ಸ್ಯಾಂಡ್ ಪೇಪರ್ಸ್. ಇಡಿಯಟ್, ಎಷ್ಟಾಯ್ತು ಬಿಲ್ಲು? 50 ರೂಪಾಯಿ. ಅಯೋಗ್ಯ ನನ್ನ ಮಗನೇ, ಗಿರಾಕಿನ ಮತ್ ಮರದ ಮಾಡ್ಬಿಟ್ಟಲ್ಲೋ, ಬಿ ಎ ಓದಿದೀನಿ ಅಂತೀಯಲ್ಲೋ, ಬಿ ಎನ ಯಾಕಂದ್ರೆ ನಾನೇನ್ ಮಾಡ್ದೆ? ಅಲ್ಲಲೇ, ಆ ಅಮ್ಮ ಟಿಶ್ಯೂ ಪೇಪರ್ ಇದೆಯಾ ಅಂತ ಕೇಳಿದ್ರೆ ನೀನು ಮರ ಒಂಜು ಪೇಪರ್ ಇದೆ ಅಂತ ಹೇಳ್ತೀಯಲ್ಲೋ. ಅಯ್ಯ ನನ್ನ ಮಗನೇ, ಯಾವ ನನ್ನ ಮಗನ ನಿನ್ ಪೇಪರ್ ವ್ಯಾಲ್ಯೂವೇಷನ್ ಮಾಡ್ದ? ಅಲ್ಲ, ನೀವೇ ಹೇಳಿದ್ರಲ್ಲ ಯಜಮಾನ್ರೆ, ಯಾರು ಏನ್ ಕೇಳಿದ್ರು ಇಲ್ಲ ಅನ್ಬೇಡ, ಅದ್ರ ಬದ್ಲು ಇನ್ನೊಂದಿದೆ ಅಂತ ಹೇಳುವಂತ. ಅಪ್ಪ ಶ್ರೀಕಂಠೇಶ್ವರ, ಈ ನನ್ನ ಮಗನ್ಗೆ ನೀನೇ ಜ್ಞಾನೋದಯ ನೀಡಬೇಕು. ತೆಂಗಿನಕಾಯಿ ಇದೆಯಾ? ಇದೆ. ಅಡಿಗೆದಾ ದೇವ್ರದ್ದಾ? ಅಡಿಗೆ ಬೇರೆ ದೇವ್ರಿಗೆ ಬೇರೆ ಇದೆಯಾ? ಹೌದು ಸ್ವಾಮಿ, ಅಡಿಗೆದಕ್ಕಾದ್ರೆ 6 ರೂಪಾಯಿ, ದೇವ್ರದ್ದಕ್ಕಾದ್ರೆ ಕೇವಲ 3 ರೂಪಾಯಿ. ಈಗ ನಾವು 3 ರೂಪಾಯಿ ಕೊಟ್ಟು ಕಾಯಿ ತಗೊಂಡು ಅಡಿಗೆಗೆ ಉಪಯೋಗಿಸಿದ್ರಿ. ಅದಾಗ್ಬಾರ್ದು, ದೇವ್ರಿಗೆ ಉಪಯೋಗಿಸ್. ಯಾಕೆ? ಯಾಕೆ ಅಂದ್ರೆ ಈ ತುಟಿಯ ಕಾಲದಲ್ಲಿ ಕಾಯಿ ಹೊಡೆಸಿದ್ದ ತೃಪ್ತಿನೂ ನಿಮಗೆ ಬರುತ್ತೆ, ನಿಮ್ಮ ಅಕೌಂಟ್ಗೆ ಪುಣ್ಯನೂ ಜಮಾ ಆಗುತ್ತೆ. ಕಡಿಮೆ ಬೆಲೆಯಲ್ಲಿ ಕಾಯಿ ಮಾರಿದ ನನಗೆ ನಿಮ್ಮ ಅಕೌಂಟ್ ನಲ್ಲಿ ಸ್ವಲ್ಪ ಪರ್ಸೆಂಟೇಜ್ ಪುಣ್ಯನೂ ಸಿಗುತ್ತೆ. ಹಾಗೋ ವಿಷಯ, ಒಂದೇ ಕಲ್ಲಿಗೆ 2 ಹಕ್ಕಿ. ನೋಡಿ ಸ್ವಾಮಿ, ನಮಗ್ ದೇವ್ರಿಗೆ ಉಪಯೋಗಿಸಕ್ಕೆ ಒಂದ್ ಕಾಯಿ ಕೊಡಿ. ಒಂದ್ ಕಾಯಿ ಕೊಡ, ದೇವ್ರಿಗೆ ಕೊಡ. ತಗೊಳ್ಳಿ. ತಗೊಳ್ಳಿ ಜಂಬುಲಿಂಗೇಶ್ವರ. ತೆಂಗಿನಕಾಯಿ ಇದೆಯಾ ಅಂದ್ರೆ ದೇವ್ರಿಗ ಇಲ್ಲ ಅಡಿಗೆಗ ಅಂತ ಕೇಳ್ತಾನಲ್ಲ ನನ್ನ ಮಗ. ದೇವ್ರಿಗಾದ್ರೆ ನನಗ್ ಬರೋ ಪುಣ್ಯದಲ್ಲಿ 1/2 ಪಾಲು ಅವನ್ ಹೊರಟೋಗತ್ತಂತೆ. ದೇವ್ರ ತೆಂಗಿನಕಾಯಿ ಹೊಡಿಯೋಷ್ಟು ಮುಟ್ಟಲ್ಲ ನಾನು. ಇವತ್ ಸರಿಯಾಗ್ ಬುದ್ಧಿ ಕಲಿಸಿ ಅವನ್ಗೆ. ಕಾಯಿ ಕೊಳತೋಗಿದೆ. ಸರಿಯಾಗಿ ಬುದ್ಧಿ ಕಲ್ಸಿದ್ಯ ಕಣೆ, ಇನ್ ಜನ್ಮಕ್ಕೆ ನಿನ್ ದಂಟೆಗೆ ಬರಲ್ಲ. ಮತ್ತೆ ಏನ್ ಅನ್ಕೊಂಡಿದ್ದೆ, ನನ್ನ ದೊಡ್ಡ ಹೀರೋ ತರ ಮೆರಿತಾ ಇದ್ದ. ಇವಳು ಒಲದ್ರೆ ರಂಜಿನಿ, ಮುನಿದ್ರೆ ನಾಗಿಣಿ, ಗೊತ್ತಾ? ಯಾರೋ ಏನೋ ಆಗಿದೆ ಅನ್ಸುತ್ತೆ ಕಣೆ. ನೀನು ಬಿದ್ದ ಆತ್ಮಹತ್ಯೆ ಮಾಡ್ಕೊಳ್ಳೋಷ್ಟು ಮೂರ್ಖ ಅಲ್ಲ ಶಿವು. ನಿನ್ನ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅಂದ್ರೆ ತಿಬೋಡಿ ಎನ್ಕ್ವೈರಿ ಆಗ್ಲೇಬೇಕು. ನಿನ್ ಸಾವಿಗೆ ಯಾರೇ ಕಾರಣ ಆಗಿರ್ಲಿ, ಅವ್ರನ್ನ ಅರೆಸ್ಟ್ ಮಾಡಿಸಿ ಊರ್ ತುಂಬಾ ಮೆರವಣಿಗೆ ಮಾಡೇ ಮಾಡಿಸ್ತೀವಿ. ಸಾಯೋ ಸತ್ತೆ, ನಿನ್ ಸಾವಿ ಕಾರಣ ಯಾರು ಅಂತ ಹೇಳ್ದಲೆ ಸತ್ತೋಗ್ಬಿಟ್ಟಲ್ಲ ಗುರು. ಏ ಕಿಟ್ಟಿ, ಏನ್ ಗುರು ಬಂದ ಹೋಗ್ತಿದ್ರೆ ತಗಿಯೋ. ಅಯ್ಯೋ ಕಚ್ಚಲ್ಲ ಬಿಡು ಗುರು, ತಗಿಯೋ. ಸಿಕ್ತು ಬಿಡು ಗುರು. ಸ್ನೇಹಿತರೆ, ನಮ್ ಶಿವಣ್ಣನ್ ಬಾಡಿ ಇನ್ನು ಜಾಸ್ತಿ ಹೊತ್ತಿಡಕ್ ಆಗಲ್ಲ, ಆಗ್ಲೇ ವಾಸನೆ ಶುರು ಆಗ್ಬಿಟ್ಟಿದೆ. ಯಾರ್ಯಾರು ನಮಸ್ಕಾರ ಮಾಡ್ಬೇಕು ಎಲ್ಲ ಬಂದ್ ಮಾಡ್ಕೊಂಡು ಹೋಗ್ಬಿಡಿ. ನಾನ್ ನಿನ್ ಜೊತೆ ತುಂಬಾ ಕೆಟ್ಟದಾಗ ನಡ್ಕೊಂಡ್ಬಿಟ್ಟೆ. ನಾನ್ ಪಾಪಿ ಶಿವು, ನಾನ್ ಪಾಪಿ. ಕೊನೆವರೆಗೂ ನೀನ್ ಅರ್ಥನೇ ಮಾಡ್ಕೊಳ್ಳಿಲ್ಲ. ನನ್ ಕ್ಷಮಿಸ್ಬೇಡು ಶಿವು, ನನ್ ಕ್ಷಮಿಸ್ಬೇಡು. ಕ್ಷಮಿಸಿದ್ದೀನಿ ಹೇಳು ಮೇಲೆ. ಅಲ್ಲ ಕಣೆ, ನಿನ್ನೆ ನೀರಿಗೆ ತಳ್ಬಿಟ್ಟು ಏನ್ ಖುಷಿಯಾಗಿದ್ಯಾ? ಇವಾಗ ನೋಡ್ದ, ಹಾಗೆ ಹಳಸ್ಬಿಟ್ಟೆ ನಿನ್ನ, ಪತ್ರ ಗುಡ್ಸ್ಬಿಟ್ಟೆ. ಹೋಗಿದೆ ಕನ್ಯಾಮಣಿ.
ಮಾಡುತ್ತಿ, ಪುಂಡು ಪೋಲಿತನ ಮಾಡುತ್ತಿ, ಗಂಡು ಬೀರಿತನ ಆಡುತ್ತಿ, ಎಲ್ಲಿ ಮಾಡು ಎಲ್ಲಿ ಮಲ್ಲೆ ಮಲ್ಲೆ ಮಂಕಾದೆಯ ಮಲ್ಲೆ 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 ಬೆಪ್ಪಾದೆಯ ಇಲ್ಲಿ ತುಂಬ ತುಂಬ ಜಂಬ ಜಂಬ ಜಂಬಕ್ಕೆ ಬೀಗ ಬೇಡ ಬೀಗ ಬೇಡ ಭಾಮಿನಿ ಕಂಡ ಕಂಡವರ ಕಾಡುತ್ತಿ ಕುಂಡು ಪೋಲಿತನ ಮಾಡುತ್ತಿ ಗಂಡು ಬೀರಿತರ ಆಡುತ್ತಿ ಎಲ್ಲಿ ಮಾಡು ಎಲ್ಲಿ ಮಲ್ಲೆ ಮಲ್ಲೆ ಮಂಕಾದೆಯ ಮಲ್ಲೆ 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 ಬೆಪ್ಪಾದೆಯ ಇಲ್ಲಿ ತುಂಬ ತುಂಬ ಜಂಬ ಜಂಬ ಜಂಬಕ್ಕೆ ಬೀಗ ಬೇಡ ಬೀಗ ಬೇಡ ಭಾಮಿನಿ ಕಂಡ ಕಂಡವರ ಕಾಡುತ್ತಿ ಪುಂಡು ಪೋಲಿತನ ಮಾಡುತ್ತಿ ಗಂಡು ಬೀರಿತನ ಆಡುತ್ತಿ ಎಲ್ಲಿ ಮಾಡು ಎಲ್ಲಿ ಮಲ್ಲೆ ಮಲ್ಲೆ ಮಂಕಾದೆಯ ಮಲ್ಲೆ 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 ಬೆಪ್ಪಾದೆಯ ಇಲ್ಲಿ ಇಷ್ಟು ದೂರ ಇವರು ರಾಜಾರಾಮ್ ರಾಯರು ಅಂತ ದಾವಣಗೆರೆ ಎ ಆರ್ ಜಿ ಕಾಲೇಜಲ್ಲಿ ಪ್ರೊಫೆಸರ್ ಇವರಿಗೆ ಒಬ್ಬ ರೂಪವತಿಯಾದ ಮಗಳು ಇದ್ದಾಳೆ ಹೇಗೂ ನಿನ್ನ ಮಗನ ಜಾತಕ ನನ್ನ ಹತ್ರ ಇತ್ತಲ್ಲ ಆ ಜಾತಕಕ್ಕೆ ಹೊಂದಿಸಿ ನೋಡಿದೆ ಸರಿ ಹೋಯ್ತು ಹಾಗೆ ಇಬ್ರು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ಅಯ್ಯ ನೀನೊಂದು ಈಗ ಯಾವ ಜಾತಕಕ್ಕೆ ಯಾವ ಜಾತಕನಾರು ಕೂಡಿಸ್ಕೋಬಹುದು ಲಕ್ಷ್ಮಿ ತಣ್ಣೀರ ಲೋಟ ಏನಾರ ತಗೊಂಬಾರೆ ಅಯ್ಯೋ ಅದೆಲ್ಲ ಈಗ ಯಾಕೆ ಸ್ವಾಮಿ ಹಾಗಂದ್ರ ಆಗತ್ತ ಸ್ವಾಮಿ ದಾವಣಗೆರೆ ದಾಟಿ ಬಂದಿದ್ದೀರಿ ಎಷ್ಟು ಕಿಲೋಮೀಟರ್ ಏನ್ ಕತೆ ಏನ್ ಹುಡುಗಾಟ್ರೆ ಒಂದ್ ನಿಮಿಷ ಒಳಗೆ ಹೋಗ್ಬರ್ತೀನಿ ಲಕ್ಷ್ಮಿ ವರದಕ್ಷಿಣೆ ಲಿಸ್ಟ್ ರೆಡಿ ಆಗಿದೆ ಹೆಣ್ಣು ಕೊಡಕ್ ಬಂದಿದ್ದಾರೆ ವ್ಯವಹಾರ ಗಿಟ್ಟು ಮೊನ್ನೆ ಮಠದ ಪಕ್ಕದ ಬ್ಯಾಲದ ಮರದಲ್ಲಿ ಎರಡು ಹಣ್ಣು ಕಿತ್ಕೊಂಡ್ ಬಂದಿದ್ದೀನಿ ಅದ್ರ ಜ್ಯೂಸ್ ಮಾಡ್ಕೊಡು ಇಲ್ಲ ಅಂದ್ರೆ ಇದ್ದೇ ಇದೆಯಲ್ಲ ಮಾಮೂಲಿ ಗಂಗಾ ಭವಾನಿ ಮಡಿಕೆ ನೀರು ಅದನ್ನ ಎರಡು ಲೋಟ ತಂದು ಕೊಟ್ಬಿಡು
ಅಂದಾಗೆ ನೀವು ದಾವಣಗೆರೆಯಲ್ಲಿ ಯಾವ ಏರಿಯಾದಲ್ಲಿದ್ದೀರಿ? ದೇವರಾಜ ಅರಸ್ ಬಡಾವಣೆಯಲ್ಲಿದ್ದೀನಿ. ಮನೆ ಸ್ವಂತದ್ದೇನೋ? ಏ ಇಲ್ಲ ಸ್ವಾಮಿ, ಬೋಗಿಕ್ ಹಾಕೊಂಡಿದ್ದೀನಿ. ಯೋ ಶಮಣ, ಒಬ್ಳೇ ಮಗಳು, ತುಂಬಾ ಜಾಣೆ, ಕೈ ತುಂಬ ಕೊಟ್ಟು ಮದುವೆನೂ ಮಾಡ್ಕೊಡ್ತಾರೆ. ಹೇಳಯ್ಯ, ಏನೇನು ಡಿಮ್ಯಾಂಡ್ಸ್? ಡಿಮ್ಯಾಂಡ್ ಗಿಮ್ಯಾಂಡ್ ಏನಿಲ್ಲ, ಅವ್ರ ಬಾಯಿಂದಲೇ ಬಂದ್ಬಿಡ್ಲಿ. ಏನ್ ಸ್ವಾಮಿ? ನೋಡಿ ಸ್ವಾಮಿ, ನನಗ್ ಸುತ್ತಿ ಬಳಸಿ ಮಾತನಾಡೋ ಅಭ್ಯಾಸವಿಲ್ಲ. ಹುಡುಗನಿಗೆ ರಿಂಗು, ವಾಚು, ಸೂಟು ಕೊಡೋದಂತೂ ಇದ್ದೇ ಇದೆ. ಅದು ಅಲ್ಲದೆ ನೀವ್ ಯಾವ ಊರಲ್ಲಿ ಕೇಳ್ತಿರೋ ಆ ಊರ್ನಲ್ಲಿ ಒಂದ್ ಸೈಟ್ ನ ತೆಗೆದುಕೊಡ್ತೀನಿ. ಹುಡುಗಿ ಮೈ ಮೇಲೆ ಒಂದ್ 250 ಗ್ರಾಂ ಬಂಗಾರ ಹಾಕ್ತೀನಿ. ಇದಿಷ್ಟು ನಮ್ ಶಕ್ತಿ ನೋಡಿ ಸ್ವಾಮಿ. ಅದು ಸರಿ ಬಿಡಿ, ನಿಮ್ಮ ಶಕ್ತಿ ನೀವ್ ಹೇಳಿದೀರಾ. ನೀವು ಒಂದ್ ಮಾತ್ ಕೇಳಿ, ಪರವಾಗಿಲ್ಲ. ನಿಮ್ಮ ಹತ್ರ ವ್ಯಾಪಾರ ಗಿಟ್ಟಲ್ಲ ಅಂತ ಕಾಣಿಸತ್ತೆ. ಕೇಳಪ್ಪ ದೊರೆ, ಪರವಾಗಿಲ್ಲ. ಈಗೇನು ಇವ್ರ ಮಗಳ ಮನೆ ತುಂಬಿಸ್ಕೊಂಡ್ಬಿಟ್ಯಾ? ಹೇಳು. ನೋಡು ಭೀಷ್ಮ, ನಿನ್ನ ಹತ್ರ ಸುಳ್ಳು ಹೇಳಿದ್ರೆ ನನ್ನ ಮನೇಲಿ ಎಕ್ಕ ಬೆಳಿಲಿ. ಇಲ್ಲಡ, ಇದು ಚಿತ್ರದುರ್ಗದ ಮಂಡಿ ಸಾಹುಕಾರರು ಕೊಟ್ರ ಬಸಪ್ಪನವರು ನನ್ನ ಮಗನ ವರದಕ್ಷಿಣೆ ಬಗ್ಗೆ ಕಳಿಸಿರೋ ಲೀಸ್ಟ್. ಇದಕ್ಕೆ ಮರ್ಯಾದೆ ಕೊಡ್ಲಿಲ್ಲ ನಾನು. ಕೊಟ್ರ ಬಸಪ್ಪನ ಮಗಳ? ಏನಯ್ಯ ಈ ನನ್ನ ಕರಿ ಕೋಟ್ಗಿಂತ ಕಪ್ಪಿದ ಕಣಯ್ಯ. ಉಬ್ಬಲ್ಲಿ ಉಬ್ಬಲ್ಲಿ ಆಗಿದ್ರೇನಯ್ಯ, ಅದನ್ನೇ ಈಳ್ಗೆ ಮಾಡೆ ಅಂತ ಕಾಯಿ ತುರಿದು ಬಿಡ್ತೀವಿ. ನೋಡೋ, ನಮ್ಗೆ ಹೆಣ್ಣಿನ ಬಣ್ಣ ಗುಣ ಮುಖ್ಯ ಅಲ್ಲ, ನಮ್ಗೆ ರೂಪಕ್ಕಿಂತ ರೂಪಾಯಿ ಮುಖ್ಯ ಕಣಯ್ಯ. ಹೆಣ್ಣಿನ ಮೈ ಮೇಲೆ ಎಷ್ಟಿದೆ, ಹಿಂದೆಷ್ಟು ಬರುತ್ತೆ, ಮುಂದೆಷ್ಟು ಬರುತ್ತೆ ಅಂತ ಲೆಕ್ಕ ಹಾಕೋರು ನಾವು. ನೋಡೋ, ಈ ಲೀಸ್ಟ್ ಗಿಂತ ಏನಾರು ಸ್ಪೆಷಲ್ ಆಗಿ ಕೊಡೋದಿದ್ ಹೇಳು ನೋಡೋಣ. ಸ್ಪೆಷಲ್ ಏನ್ ಬಂತು ಸ್ವಾಮಿ? ಇದರಲ್ಲಿ 5% ಕೊಡೋದು ಕೂಡ ನನ್ನಿಂದ ಸಾಧ್ಯವಿಲ್ಲ. ನಿಮ್ ಲೀಸ್ಟ್ ಪ್ರಕಾರ ಕೊಡಬೇಕು ಅಂತ ಆದ್ರೆ ಈ ಊರ್ನಲ್ಲಿ ಆಗರ್ಭ ಶ್ರೀಮಂತ ಸಿಂಹ ಅಂತ ಇದಾರಲ್ಲ, ಅವರೇ ಆಗ್ಬೇಕು. ಸಿಂಹ ಆದ್ರೇನೋ, ತೋಳ ಆದ್ರೇನೋ, ನನ್ನ ಮಗನೇನು ಕಾಗೆ ಕಚ್ಕೊಂಬಂದು ಮನೆ ಒಳಗೆ ಬಿಸಾಕಿಲ್ಲ, ನಾನು ಕಷ್ಟಪಟ್ಟಿದ್ದೀನಿ. ಬರ್ತೀವಿ, ನಿಮ್ ಗಾಡಿಗೆ ಎಣ್ಣೆ ಹಾಕಿ. ಯಾರು ಕತೆ ಏನಂತ ಅಂತ ಅಲ್ರಿ, ಬಂದ್ ಸಂಬಂಧಗಳನ್ನೆಲ್ಲ ಹೀಗ್ ಬೇಡ ಬೇಡ ಅಂತಿದೆ ಹಾಗ್ರಿ? ನೋಡೋ, ನಿನ್ ಇದೆಲ್ಲ ಅರ್ಥವಾಗಲ್ಲ. ಅಲ್ಲ ಕಣೆ, ಮನೇಲಿ ಮುತ್ತಿನಂತ ರಕಮ್ ಇಟ್ಕೊಂಡು ಮುತ್ತುಗದಲೆ ಅಂತ ಹೆಣ್ತರ್ತಾರೇನೆ? ಜ್ಯೂಸ್ ಕಿಸಿ ಏನಾರ ಮಾಡ್ಬಿಟ್ಟಿದ್ದೇನೆ? ಇಲ್ಲ. ಒಳ್ಳೇದಾಯ್ತು. ಏ, ನಮ್ಗೆ ಇದು ಮುಖ್ಯ ಕಣೆ, ಇದು ಮುಖ್ಯ, ಇದು ಮುಖ್ಯ, ಇದು ಮುಖ್ಯ ಅಂತ ಕಾಯ್ತಾ ಕೂತ್ಕೊಂಡಿರಿ. ನಾಳೆ ನಿಮ್ ಮಗ ಯಾವ್ದಾರು ಹುಡುಗಿನ ಲವ್ ಮ್ಯಾರೇಜ್ ಮಾಡ್ಕೊಂಡು ಮನೆ ಕರ್ಕೊಂಡ್ ಬರ್ಲಿ, ಆಮೇಲೆ ಸಿಗುತ್ತೆ ನಿಮ್ಗೆ ಮಾವಿನ ವಾಟೆ. ಓಂ ಕೋಟಿ ಸೂರ್ಯ ಪ್ರತಿಕಾಶಂ ತ್ರಿನೇತ್ರಂ ಚಂದ್ರಭೂಷಣಂ ಶೂಲಖಂಡಿ ಗದಾ ಚಕ್ರ ಕುಂತ ಪಾಚರಂ ವಿಭುಂ ವರದಾಭಯಸ್ತಂ ಸರ್ವಾಭರಣಂ. ಸ್ವಾಮಿ ಹರಿಹರೇಶ್ವರ, ನನ್ನ ಮಗ ಯಾವಳನ್ನು ಲವ್ ಮಾಡ್ದ ನೋಡ್ಕೊಳಪ್ಪ ನನ್ ತಂದೆ, ಯಾಕೆಂದ್ರೆ ವರದಕ್ಷಿಣೆ ಮಿಸ್ಸಿಂಗ್ ಆಗ್ಬಿಡುತ್ತೆ. ಏನ್ರಿ ಚಲಾವಣೆಯಲ್ಲಿ ಇಲ್ದಿರೋ 3 ಪೈಸಾ ಹಾಕ್ತಿರಲ್ರಿ? ಭಕ್ತಿಗೆ ಬೆಲೆ ಕಟ್ಟಕ್ ಆಯ್ತದ ದೇವ್ರು, ಇದು ನಿಮಗೆ 3 ಪೈಸಾ ಇರ್ಬೋದು, ನಮ್ಮಪ್ಪ ಭಗವಂತನಿಗೆ ಇದು 3 ಕೋಟಿ ರೂಪಾಯಿ. ಶಿವನೇ ನೋಡಿ, ಈ 3 ಪೈಸೆ ಜೊತೆಗೆ ನಾನೊಂದು ರೂಪಾಯಿ ಸೇರಿಸ್ಕೊಡ್ತೀನಿ, ಇನ್ನು ಮೇಲೆ ದೇವಸ್ಥಾನಕ್ಕೆ ಬರಬೇಡಿ. ಮಹಾಪ್ರಸಾದ, ಮಾ ತಾಯಿ ಮಹಾಲಕ್ಷ್ಮಿ. ನಮಸ್ಕಾರ. ನಮಸ್ಕಾರ ರೈರೆ. ನಮಸ್ಕಾರ. ಕೊಡಿ ಅಮ್ಮ. ಅಬ್ಬಾ, ಸಖತ್ ಕುಳ ಅಂದ್ರೆ ಇವನೇ. ಯಪ್ಪ ಯಪ್ಪ, ಆ ಲಕ್ಷ್ಮಮ್ಮನೆ ಈ ಅಮ್ಮನ ಮೇಲೆ ವಾಕರಿಸ್ಕೊಂಡ್ಬಿಟ್ಟವಳಲ್ಲ ಅಪ್ಪ. ಆಗತ್ತಾಗೆ ಪೂಜಾರಿ, ನೀನ್ ದೇಶನೇ ದೇಶ ಕಣಯ್ಯ, ಬರೀ 500 ರೂಪಾಯಿ ನೋಟೆ ಬೀಳ್ತಾ ಇದಾವೆ ತಟ್ಟೆಗೆ. ಇವನು ನಾನು ಅಂಗಡಿ ಇಡಕ್ಕಿಂತ ಒಂದ್ ಗುಡಿ ಕಟ್ಟಿಸ್ಬಿಟ್ಟಿದ್ ಎಷ್ಟೋ ಚೆನ್ನಾಗಿರ್ತಿತ್ತು. ಅಬ್ಬಾ, 50,000 ರೂಪಾಯಿ! ಜಂಬಲಿಂಗೇಶ್ವರ, ಈ ನನ್ನ ಜೇಬೇ ಆ ಹುಂಡಿ ಆಗ್ಬಾರ್ದಾಗಿತ್ತಾ? ಏನು ಪುರೋಹಿತರೆ, ಎಲ್ಲ ಹೇಗೆ ನಡೀತಾ ಇದೆ? ಏನಾದ್ರು ಕೊರತೆ ಆಗಿರುತ್ತೆ? ಛೇ, ಎಲ್ಲಾದ್ರೂ ಉಂಟೆ. ತಮ್ಮಂತ ದೊಡ್ಡ ಧರ್ಮದರ್ಶಿಗಳಿರುವಾಗ ನಮ್ಗೆ ಯಾವ್ದ್ರಲ್ಲಿ ಕೊರತೆ ಹೇಳಿ? ದೊಡ್ಡ ಮಾತು, ದೊಡ್ಡ ಮಾತು. ಯಾರಪ್ಪ ಈ ಫಲಾತ ನನ್ನ ಮಗ? ಮಿಸ್ ಗಿಸ್ ಆಗಿ ಕುಬೇರನಿಗೇನಾದ್ರೂ ಹುಟ್ಬಿಟ್ಟಿದಾನ? ತಮ್ಮ ಮಗಳ ಮದುವೆ ಯಾವಾಗ ತಾಯಿ? ಆ ಹರಿಹರೇಶ್ವರನ್ ಕೃಪೆ ಯಾವಾಗ ಆಗುತ್ತೋ ಅವಾಗ. ಯಾರ ಮನುಷ್ಯ? ಅವ್ರು ಗೊತ್ತಿಲ್ವಾ ನಿಮ್ಗೆ? ಅವ್ರ ಕೋಟ್ಯಾಧಿಪತಿ ಸಿಂಹ ಅವ್ರಿ. ಇವನೇನ ಆ ಸಿಂಹ ಅಂದ್ರೆ? ತೆಂಗಿನಕಾಯಿ ಇದೆಯಾ ದೇವ್ರ ಗುಡಿಯೋ? ತೆಂಗಿನಕಾಯಿ ಇದೆಯಾ? ಹಾಲಿ ಆಗೋಗಿದೆ,
ಬಹಳ ಬುದ್ಧಿವಂತರು ಕಣ್ರಿ ನೀವು. ಅದನ್ನೆಲ್ಲ ನಾನು ನೋಡೋಕಾಗಲ್ಲ. ಮೊನ್ನೆ ನೀವು ಕೊಟ್ಟು ತೆಂಗಿನಕಾಯಿ ತಗೊಂಡೋಗಿ ಮನೇಲಿ ಹೊಡೆದ್ರೆ ಕೊಳ್ತೋಗಿತ್ತು. ಇಂಥ ತೆಂಗಿನಕಾಯಿನ್ರಿ ಮರೋದು? ತಪ್ಪು ನಿಮ್ದೇ ಸ್ವಾಮಿ, ನೀವು ದೇವ್ರಿಗೆ ಹೊಡಿತೀನಿ ಅಂತ ತಾನೇ ತಗೊಂಡೋಗಿತ್ತು. ಹೌದು, ಅದನ್ನ ಮನೇಲಿ ಹೊಡೆದ್ರೆ ಕೊಳ್ತೋಗ್ದೇ ಇರುತ್ತಾ? ಅವನಿಗೂ ಕಣ್ಣು ಅನ್ನೋದಿದೆ ಸ್ವಾಮಿ. ನಾನು ನಮ್ಮ ಅಪ್ಪನ ಹುಟ್ಟೋ ಬದಲು ನಿಮ್ಗೆ ಹುಟ್ಟಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅನ್ಸುತ್ತೆ. ದೊಡ್ಡ ಮಾತು. ನೀವೇನ್ ಕೆಲಸ ಮಾಡ್ತಿದ್ದೀರಾ? ಫಿಲ್ಮ್ ಫೀಲ್ಡ್. ಸಿನಿಮಾ ಫೀಲ್ಡಾ? ನೀವೇನ್ ಕೆಲಸ ಮಾಡ್ತಿದ್ದೀರಿ ಅಲ್ಲಿ? ಅಸೋಸಿಯೇಟ್ ಡೈರೆಕ್ಟರ್, ಆಕ್ಟರ್, ರೈಟರ್, ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ. ಈ ಸಿನಿಮಾದಲ್ಲಿ ಪಾರ್ಟ್ ಮಾಡೋರು ಬಟ್ಟೆನ ತಾವೇ ಹಾಕೊಂಡ್ ಬರ್ತಾರೋ ಅಥವಾ ನೀವೇ ಹೊಲಿಸ್ಕೊಡ್ತಿರೋ? ಕೆಲವು ಸತಿ ನಾವೇ ಹೊಲಿಸ್ತೀವಿ, ಬಾಡಿಗೆಗೂ ತರ್ತೀವಿ. ಬಾಡಿಗೆಗೂ ಸಿಕ್ಕುತ್ತಾ? ಯಾಕೆ ಸ್ವಾಮಿ ಸಿಗಲ್ಲ? ದುಡ್ಡು ಕೊಟ್ರೆ ಅಕ್ಕ ತಂಗಿ ಅಮ್ಮ ಅಪ್ಪ ತಮ್ಮ ಅಣ್ಣ ಎಲ್ಲಾ ಸಿಗುತ್ತಾರೆ. ಹೌದು, ಇಷ್ಟೆಲ್ಲ ಕೇಳ್ತಾ ಇದೀರಲ್ಲ, ನೀವೇನಾದ್ರೂ ಸಿನಿಮಾ ಗಿನಿಮಾ ತೆಗಿಬೇಕು ಅಂತ ಐಡಿಯಾ ಇಟ್ಕೊಂಡಿದ್ದೀರಾ? ತೆಗಿತೀನಿ ಸ್ವಾಮಿ, ಆದ್ರೆ ಪರದ ಮೇಲಿನ ಸಿನಿಮಾ ಅಲ್ಲ, ಒಂಥರ ಜೀವಂತ ಸಿನಿಮಾ. ಅದ್ರಲ್ಲಿ ನೀವು ಪಾತ್ರ ಮಾಡ್ತೀರಾ? ಅಯ್ಯ ನೀವೊಬ್ರು, ಪರದೆ ಮೇಲಾದ್ರೇನು ಪರದೆ ಕೆಳಗಾದ್ರೇನು, ಮಾಡೋಣ ಬಿಡಿ. ಯಾವಾಗ ಟೈಮ್ ಬರ್ಲಿ ಹೇಳ್ತೀನಿ, ಅಡ್ರೆಸ್ ಕೊಡಿ ತಗಳಿ. ಫೋನ್ ನಂಬರ್ ಇದೆ ತಾನೆ? ಪಿಪಿ. ಆವಾಗ ಆವಾಗ ಓದ್ತೀನಿ, ಬರ್ತೀನಿ. ಆ ಸಿಂಹನೇ ನನ್ನ ಬೇಗನಾಗೋದಕ್ಕೆ ಸರಿಯಾದ ವ್ಯಕ್ತಿ. ಈ ನನ್ನ ಮಗ ಈಜಕ್ ಬಂದ್ರು ಹಿಂದೆ ಮುಂದೆ 5 ಜನ ಇರ್ತಾರಲ್ಲಪ್ಪ. ಮಿಸ್ಟರ್ ರವಿ, ನಾಳೆ ಪ್ರೋಗ್ರಾಮ್ ನೋಟ್ ಮಾಡ್ಕೊಳ್ಳಿ. ಓಕೆ ಸರ್. ಮಾರ್ನಿಂಗ್ 10:30 ವಿಸಿಟ್ ಟು ಹಿಲ್ ವ್ಯೂ ಹಾಸ್ಪಿಟಲ್, ಅಲ್ಲಿ ಟ್ರೀಟ್ಮೆಂಟ್ ತಗೊಳ್ತಿರೋ ನನ್ನ ಫ್ರೆಂಡ್ ದೇಶ್ ಪಾಂಡೆನ ಮೀಟ್ ಮಾಡೋದು. ಓಕೆ ಸರ್. ಮಧ್ಯಾಹ್ನ 12:30 ಅನಾಥ ಸೇವಾಶ್ರಮ. ಓಕೆ ಸರ್. ಅಲ್ಲಿ ಅನಾಥ ಮಕ್ಕಳಿಗೆ ಹಾಲು ಬ್ರೆಡ್ ಡಿಸ್ಟ್ರಿಬ್ಯೂಟ್ ಮಾಡೋದು. ಎಸ್ ಸರ್. ಅಂಡ್ ಸಾಯಂಕಾಲ 6:30 ವಿಸಿಟಿಂಗ್ ಬೆಸ್ಟ್ ಕ್ಲಬ್. ಓಕೆ ಸರ್. ಅಂಡ್ ಬೈ ದ ವೇ, ಯು ಆಸ್ಕ್ ಮಿಸ್ಟರ್ ಚೌಧರಿ ಟು ಅಕಂಪನಿ ಮೀ ಟು ಅನಾಥಾಶ್ರಮ. ಓಕೆ ಸರ್. ರೈಟ್ ಸರ್. ಕಾಲ್ ಫ್ರಮ್ ಲಂಡನ್. ಶಿವು, ಹಾಯ್. ಯಾಕೆ ಆ ಕಡೆ ಈ ಕಡೆ ನೋಡ್ತಿದ್ದೀರಾ? ನಾನ್ ನಿಮ್ಗೆ ಹೇಳ್ತಿರೋದು. ಯು ಮೀನ್ ಮೀ? ಯೆಸ್. ಅಲ್ಲ, ನಿಜವಾಗ್ಲೂ ನನಗೆ ಹೇಳ್ತಿದ್ದೀರಾ? ಯೆಸ್ ಯೆಸ್, ನಿಮ್ಗೆ ಹೇಳ್ತಿರೋದು. ಏನಪ್ಪ ಇದು? ಏನ್ ಮೇಡಮ್, ಇವತ್ತು ಬೊಂಬಾಟಾಗಿ ಡ್ರೆಸ್ ಮಾಡ್ಕೊಂಡ್ ಬಂದಿದ್ದೀರಾ? ಲೇ ಕಪಿ, ಇಷ್ಟು ದಿವಸ ಅವ್ರೇನ್ ಬೆತ್ತರೆ ಬರ್ತಾ ಇದ್ರಾ? ನೀವೇನು ಬೇಜಾರು ಮಾಡ್ಕೋಬೇಡಿ, ಅವ್ನ ಹಾಗೇನೆ ಸ್ವಲ್ಪ ಲೂಸು. ಕಮ್ ಆನ್ ಶಿವು, ಕಾಲ್ ಎಳಿಬೇಡಿ. ನೋಡಿ, ಅವಳಿವತ್ತು ನಿಮ್ ಹತ್ರ ಕ್ಷಮೆ ಕೇಳ್ಬೇಕು ಅಂತಾನೆ ಬಂದಿದ್ದು. ಹೌದು ಶಿವು, ನನ್ಗೆ ಈಗ ಅರ್ಥ ಆಗ್ತಿದೆ ನಾನ್ ನಿಮ್ ಜೊತೆ ಎಷ್ಟು ಕೆಟ್ಟದಾಗ ನಡ್ಕೊಂಡೆ ಅಂತ. ಏನ್ ಮಾಡೋದು ಹೇಳಿ, ನನ್ ಮೊದ್ಲಿಂದು ಹಾಗೆ ಯಾರ ಅಂಕಿಲೂ ಬೆಳಿಲಿಲ್ಲ. ಆದ್ರೆ ನೀವ್ ಯಾವಾಗ 2 ಸತಿ ಸರಿಯಾಗಿ ಬುದ್ಧಿ ಕಲ್ಸಿದ್ರು ಆಗ ಗೊತ್ತಾಯ್ತು ನನ್ನ ಆಟ ಏನು ನಡೆಯಲ್ಲ ಅಂತ. ಯು ಸಿ, ನೌ ಐ ಆಮ್ ಎ ಗುಡ್ ಗರ್ಲ್. ನಾಕ್ ಸುಮ್ನೆ ಇರೋ, ತುಂಬಾ ಸಂತೋಷ, ದೇವ್ರು ನಿಮಗೆ ಒಳ್ಳೇದ್ ಮಾಡ್ಲಿ. ಥ್ಯಾಂಕ್ ಯು. ಯು ಆರ್ ಮೋಸ್ಟ್ ವೆಲ್ಕಮ್. ಐ ಆಮ್ ಸೋ ಹ್ಯಾಪಿ. ಇನ್ನೇನು ಕೈ ಕೊಡಿ. ನಾನ್ ಕೊಟ್ರೆ ಬೇರೆ, ನೀವ್ ಕೊಟ್ರೆ ಬೇರೆ, ನಾ ನಿಮ್ ಬದಲು ನಾನ್ ಕೊಡ್ತೀನಿ, ಆಮೇಲೆ ನೀವು ನನ್ ಕೈ ಕೊಟ್ಕೊಳ್ಳಿ. ಓಕೆ, ಕೊಡಿ ತಗಳ. ನೋಡಿ, ಇವತ್ತಿನಿಂದ ನಾನು ಒಳ್ಳೆ ಹುಡುಗಿಯಾಗಿ ಹೊಸ ಜೀವನ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ಖುಷಿನಲ್ಲಿ ಒಂದ್ ಸಣ್ಣ ಪಾರ್ಟಿ ಇಟ್ಕೊಂಡಿದ್ದೀನಿ, ನೀವೆಲ್ಲ ದಯವಿಟ್ಟು ಬರ್ಬೇಕು. ಫ್ಯಾಂಟಾಸ್ಟಿಕ್, ಖಂಡಿತ ಬರ್ತೀವಿ. ಅದ್ರಲ್ಲೂ ನೀವು ಕರಿತೀರ ಅಂದ್ಮೇಲೆ ಬರದಿರೋಕಾಗತ್ತಾ ಅಲ್ವೇ? ಜೊತೆಗೆ ನಿಮ್ ಕೋರಸ್ಗಳನ್ನೂ ಕರ್ಕೊಂಡ್ ಬನ್ನಿ. ಅದ್ರ ಬಗ್ಗೆ ನೀವೇನು ಅರಿ ಮಾಡ್ಬೇಡಿ. ಪಾರ್ಟಿ ಅಂದ್ರೆ ನಾವೆಲ್ಲ ಫಸ್ಟೇ ಹಾಜರಾಗ್ಬಿಡ್ತೀವಿ. ಏನ್ರಪ್ಪ ಯಾ ಯಾ ಯಾ? ಸರ್, ನಾಳೆ ನಿಮ್ ಪ್ರೋಗ್ರಾಮ್ ಎಲ್ಲ ಏನೇನು ಅಂತ ಎಲ್ಲ ಡೀಟೇಲ್ ಆಗಿ ಚಾಟ್ಔಟ್ ಮಾಡಿ ಇಟ್ಬಿಡಿದೀನಿ, ನೀವ್ ಒಂದ್ಸಲ ನೋಡಿದ್ರೆ. ಮಿಸ್ಟರ್ ಮಲ್ಹೋತ್ರಾ? ಎಸ್ ಸರ್. ನಾಳೆ ದಿವಸದ ನನ್ನ ಪ್ರೋಗ್ರಾಮ್ನೆಲ್ಲ ಕ್ಯಾನ್ಸಲ್ ಮಾಡಿಬಿಡ್ರಿ. ಏನ್ ಸರ್ ಇದು, ಏಕಾಏಕಿ ಎಲ್ಲ ಪ್ರೋಗ್ರಾಮ್ ಕ್ಯಾನ್ಸಲ್ ಮಾಡ್ಬಿಟ್ರೆ ತುಂಬಾ ಕಷ್ಟ ಆಗುತ್ತಲ್ಲ ಸರ್? ಏನ್ರಿ ನೀವು, ಏನ್ರಿ ಕಷ್ಟ ಆಗುತ್ತೆ? ಏನ್ ಸರ್ ಹೀಗಂತ ಇದ್ದೀರಾ? ಬರ್ತಾ ಇರೋ ಫಾರಿನ್ ಡೆಲಿಗೇಟ್ಸ್ ಎಲ್ಲ ತುಂಬಾ ಬಿಗ್ ಶಾಟ್ಸ್, ನಾಳೆ ನೀವು ಅವ್ರನ್ನ ಮೀಟ್ ಮಾಡಿಲ್ಲ ಅಂದ್ರೆ ನಿಮ್ ವ್ಯವಹಾರಕ್ಕೆ. ತಪ್ಪು ಮಿಸ್ಟರ್ ಮಲ್ಹೋತ್ರಾ, ಅವರು ನನ್ ಮೇಲೆ ಡಿಪೆಂಡ್ ಆಗಿದ್ದಾರೆ ಹೊರತು ನಾನಲ್ಲ. ಇದನ್ನ ನೀವು ಚೆನ್ನಾಗಿ ಜ್ಞಾಪಕದಲ್ಲಿ ಇಟ್ಕೋಬೇಕು. ನಾಳೆ ಫಾರಿನ್ ಇಂದ ನಮ್ಮ ಅತ್ತೆಯವ್ರು ಬರ್ತಾ ಇದ್ದಾರೆ, ಅವ್ರ ಮುಖ್ಯವೇ ಹೊರತು ಈ ಫಾರಿನ್ ಮನಿ ಮುಖ್ಯ ಅಲ್ಲ ರೀ. ನೋಡಿ ಯಾರವಿ, ನನ್ನೇ ದೊಡ್ಡ ಶ್ರೀಮಂತ ಅಂತ ಕರಿತಾ ಇದ್ದೆ, ಅಲ್ಲಿ ನೋಡು ನನ್ನೂ ಮೀರಿಸಿದವ್ರು ಇದ್ದಾರೆ. ಹಲೋ, ಒಂದ್ ನಿಮಿಷ ಸರ್, ಕೊಟ್ಟೆ ಸರ್. ಸರ್, ಚೀಫ್ ಮಿನಿಸ್ಟರ್ ಫೋನ್. ಹಲೋ,
ನಮಸ್ಕಾರ ಸ್ವಾಮಿ. ಯಾರು ದೇವೇಗೌಡರು ತಾನೆ? ನಮಸ್ಕಾರ. ಏನ ಚೆನ್ನಾಗಿದ್ದೀನಿ ಸ್ವಾಮಿ, ನಿಮ್ಮ ಆಶೀರ್ವಾದದಿಂದ. ನೀ ಚೆನ್ನಾಗಿದ್ದೀರಾ? ಏನು ಎಮ್ ಎಲ್ ಸಿ ಸೀಟ ನನಗ ಬೇಡಿ ಸ್ವಾಮಿ. ಅಲ್ಲೇ ಯಾರಾದ್ರೂ ಸಿನಿಮಾದಾರಿ ಕೊಟ್ಬಿಡಿ, ನಮಗೆಲ್ಲ ಯಾಕೆ? ನಿಮ್ಮೂರ್ನ ನಿರ್ಬೋದು ಸ್ವಾಮಿ. ಯಾಡಿ ಗೌಡ್ರೆ, ಐ ಆಮ್ ನಾಟ್ ಇಂಟ್ರೆಸ್ಟ್ ಇನ್ ಪಾಲಿಟಿಕ್ಸ್. ಇರಿ ಸರಿ ಗೌಡ್ರೆ, ಬಿಡಿ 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 ಬಿಡಿ. ಇಷ್ಟು ದೊಡ್ಡ ಶ್ರೀಮಂತ, ಇಷ್ಟು ದಿನ ನನ್ನ ಕಣ್ಗೆ ಯಾಕೆ ಬೀಳಲಿಲ್ಲ? ಹಲೋ ಸರ್, ಕಾಲ್ ಫ್ರಮ್ ಡೆಲ್ಲಿ ಸರ್. ಹಲೋ ಬೋಲಿ ಧವನ್ ಜಿ, ಆಪ್ ಕೈಸೆ ಹೇ, ಮೈ ಅಚ್ಚಾ ಹೂ, ಸಬ್ ಕುಶಲ್ ಮಂಗಲ್ ಹೈ ಕರ್ನಾಟಕ ಮೇ. ಯಾಕ್ಯಾ ಎಂ ಪಿ ಸೀಟ್ ಮುಝೆ? ನಾ ನಾ ನಾ, ಐ ಆಮ್ ನಾಟ್ ಇಂಟ್ರೆಸ್ಟ್ ಇನ್ ಪಾಲಿಟಿಕ್ಸ್ ಮಿಸ್ಟರ್ ಧವನ್ ಜಿ, ಡೋಂಟ್ ಫೋರ್ಸ್ ಮೀ. ನಾ ನಾ ನಾ, ಐ ಆಮ್ ಸಾರಿ ಸಾರಿ ಸಾರಿ. ಈ ರಾಜಕೀಯ ವ್ಯಕ್ತಿಗಳು ನಾನು ಎಲ್ಲಿ ಹೋದ್ರೂ ಬಿಡೋದಿಲ್ವಲ್ಲಪ್ಪ ಮಿಸ್ಟರ್ ಮಲ್ಹೋತ್ರಾ. ಇವರಿಗೆಲ್ಲ ಯಾಕ್ರಿ ನನ್ನ ಫೋನ್ ನಂಬರ್ ಕೊಡ್ತೀರಿ? ಸುಮ್ಮನೆ ಅಪ್ಲಿಕೇಶನ್ಸು. ಇಷ್ಟೊತ್ತಾದ್ರೂ ಶಿವು ಯಾಕೆ ಬಂದಿಲ್ಲ? ಹಾ ರಂಜನಿ. ಹಾಯ್ ಶಿವು. ಫಾರ್ ದ ಬೆಸ್ಟ್ ಆಫ್ ಅವರ್ ಫ್ರೆಂಡ್ಶಿಪ್. ಥ್ಯಾಂಕ್ ಯು. ಅಂತೂ ರೈಟ್ ಟೈಮಿಗೆ ಬಂದಿದ್ದೀರಾ. ನೀವು ಬರ್ತಿರೋ ಇಲ್ವೋ ಅನ್ಕೊಂಡಿದ್ದೆ. ಪಾರ್ಟಿ ಅರೇಂಜ್ ಮಾಡೋದು ನಿಮ್ಗೋಸ್ಕರ ತಾನೆ. ಟೈಮ್ಗೆ ಮತ್ತೆ ಮಾತಿಗೆ ನಾನು ತುಂಬಾ ಬೆಲೆ ಕೊಡ್ತೀನಿ. ನಾವು ಅಷ್ಟೇ. ಹಲೋ ಹಲೋ, ಅವತ್ತೆ ಹೇಳಿಲ್ಲ. ಹಲೋ ಮೇಡಮ್. ಹಾಯ್ ರಾಕೇಶ್, ಕಮ್ ಯು ಮೀಟ್ ಹಿಮ್. ಹಿ ಇಸ್ ಮೈ ಥಿಕ್ಕೆಸ್ಟ್ ಡಿಆರ್ಎಸ್ ಕ್ಲೋಸೆಸ್ಟ್ ಫ್ರೆಂಡ್ ಮಿಸ್ಟರ್ ಶಿವಕುಮಾರ್. ನೈಸ್ ಮೀಟಿಂಗ್ ಯು ಅಪ್ಪ. ಅಲ್ಲ, ಇವ್ರ ಬಗ್ಗೆ ಪರಿಚಯ ಮಾಡ್ಕೊಳ್ಳಿಲ್ವಲ್ಲ. ಓ ಐ ಆಮ್ ಸಾರಿ. ಹಿ ಇಸ್ ಮಿಸ್ಟರ್ ರಾಕೇಶ್. ಹೋದ ವರ್ಷ ಭರತ್ ಕುಮಾರ್ ಪ್ರಶಸ್ತಿ ಬಂತಲ್ಲ ಇವರಿಗೆ. ಹಿ ಇಸ್ ದ ನಂಬರ್ ಒನ್ ಬಾಕ್ಸರ್ ಫೈಟರ್ ಎಕ್ಸೆಟ್ರಾ ಎಕ್ಸೆಟ್ರಾ. ಓ ಐ ಸಿ, ವೆರಿ ಗುಡ್ ವೆರಿ ಗುಡ್. ಇವ್ರ ನೇಮ್ ಸಾಮಾನ್ಯ ಅಂತ ತಿಳ್ಕೊಬೇಡಪ್ಪ. ಹಿ ಇಸ್ ಆಲ್ಸೋ ನಂಬರ್ ಒನ್ ಫೈಟರ್. ನನಗಿಂತ ಒಳ್ಳೆ ಫೈಟರ್ ಇವ್ರ ಮುಂದೆ ನೀನೊಬ್ಬ ಬಚ್ಚ. ರೀ ಏನ್ ಮಾತಾಡ್ತಿದ್ದೀರಾ ನೀವು? ಅವ್ರೆಲ್ಲಿ ನಾನೆಲ್ಲಿ? ಸ್ಟುಪಿಡ್ ಥಿಂಗ್. ಏನ್ ಶಿವು ಹಾಗೆ ಹೇಳ್ತಿದ್ದೀರಾ? ಇಂಥ ನಾಲ್ಕ್ ನಾಲ್ಕ್ ರಾಕೇಶ್ಗಳನ್ನ ಹೊಡೆದು ಮಣ್ಣು ಮುಕ್ಕಿಸ್ಬೋದು ಅಂಥದ್ರಲ್ಲಿ. ಏನ್ರಿ ಇದು? ಐ ನೋ ಮೈ ಲಿಮಿಟೇಷನ್ಸ್. ನನ್ ಕೈಯಿಂದ ಈ ಮನುಷ್ಯನ ಹೊಡೆಯಕ್ ಸಾಧ್ಯನಾ? ಖಂಡಿತ ಆಗಲ್ಲ. ಸರ್ ಈಕೆ ತಮಾಷೆ ಮಾಡ್ತಿದ್ದಾರೆ, ನೀವ್ ಅದನ್ನ ಸೀರಿಯಸ್ ಆಗಿ ತಗೋಬೇಡಿ. ಮತ್ ಕಾಲೇಜ್ ನಲ್ಲಿ ನಾಲ್ಕೈದು ಜನ ಹೇಗ್ ಹೊಡೆದ್ರಿ ಅಂಥದ್ರಲ್ಲಿ ಈ ರಾಕೇಶ್ ಒಬ್ಬನ್ ಹೊಡೆಯಕ್ಕಾಗಲ್ವಾ? ಬಿಡಬೇಡಿ ರೀಲು. ಓ ಹಾಗಾ, ಬರ್ಲಿ ನನ್ ಜೊತೆ, ನೋಡೇ ಬಿಡ್ತೀನಿ ಒಂದ್ ಕೈ. ಮಿಸ್ಟರ್, ನಾನ್ ಬಂದಿರೋದು ಪಾರ್ಟಿಗೆ, ನಿಮ್ ಜೊತೆ ಗುದ್ದಾಡಕ್ಕಲ್ಲ. ಹೋಗ್ಲಿ ಬಿಡಿ, ಸುತ್ತಿ ಬಳಸಿ ಯಾಕೆ ಮಾತಾಡ್ತಿದ್ದೀರಾ? ನೀವ್ ಗಂಡ್ಸೆ ಅಲ್ಲಂತ ಗೊತ್ತಾಯ್ತು. ಶಿವು, ಏನು ಅವಳಂದ್ರೆ ಅನ್ಸ್ಕೊಂಡ್ ಸುಮ್ನೆ ಇದ್ಯಾ? ನುಗ್ಗೋ. ಏನೋ ಇವತ್ತು ಬದುಕೊಂಡ್ಬಿಟ್ಟೆ. ಏನೋ ಪಾಪ, ಪಾರ್ಟಿಗೆ ಬಂದಿದ್ಯಾ, ಅಲ್ಲಿರೋದ್ನೆಲ್ಲ ಕುಡ್ಕೊಂಡ್ ತಿನ್ಕೊಂಡು ಹೋಗು. ಶಟ್ ಯುವರ್ ಬ್ಲಡಿ ಮೌತ್. ಪಾರ್ಟಿಗೆ ಕರೆದು ನಮ್ಗೆಲ್ಲ ಅವಮಾನ ಮಾಡ್ತಾ ಇದ್ಯಾ? ಇರೋ ವಿಷಯ ಹೇಳಿದ್ರೆ ನಿನಗೆ ಯಾಕೆ ಊರಿ? ಊರಿ ಅಂತೆ ಊರಿ, ಈಗ್ಲೂ ಬಿಡು ನೋಡೋಣ. ಲೇ, ನೀನ್ ಯಾವಾಗ ನೈಸ್ ಮಾಡಿ ನನ್ ಪಾರ್ಟಿ ಕರೆದಿಯೋ ನನ್ಗೆ ಆಗ್ಲೇ ಗೊತ್ತು ಕಣೆ, ನೀನ್ ಎಂತ ಹೆಣ್ಣು ಅಂತ. ಈಗೇನೆ ಈ ಚಮಚಿನ ಮೇಲೆ ನಾನು ಫೈಟ್ ಮಾಡಿ? ಸಾಕು ಸುಮ್ನೆ, ಫೈಟ್ ಮಾಡ್ತೀನಿ. ನಾನ್ ಫೈಟ್ ಮಾಡಿ ವಿನ್ ಮಾಡಿದ್ರೆ ನನಗೇನ್ ಕೊಡ್ತೀಯ? ಹ್ಮ್ ಹೇಳು, ಏನ್ ಕೊಡ್ತೀಯ? ನೀನು ವಿನ್ನ, ನೀನ್ ವಿನ್ ಆದ್ರೆ ತಾನೆ. ಆಯ್ತು ಬಿಡು, ಒಂದ್ ಬ್ಲಾಂಕ್ ಚೆಕ್ ಎಸಿತೀನಿ, ಎಷ್ಟು ಬೇಕೋ ಅಷ್ಟು ಡ್ರಾ ಮಾಡ್ಕೋ. ನೀನ್ ಕುಬೇರನ್ ಮಗಳು ಅನ್ನೋದನ್ನ ಕಂಡಿದ್ದೇನೆ, ಕೂತ್ಕೊಳ್ಳೆ. ನಾನು ದುಡ್ಡುಗಾಸೆ ಪಡೋನಲ್ಲ. ನಾನ್ ವಿನ್ ಮಾಡಿದ ಮೇಲೆ ನೀನ್ ಎಲ್ರೆದ್ರಿಗೂ ಬಂದು ನನ್ ತುಟ್ಟಿಗೆ ಮುತ್ಕೊಡ್ಬೇಕು. ನೀನ್ ಅದಕ್ಕೆ ರೆಡಿನಾ? ಓಕೆ, ಅಗ್ರೀಡ್. ಹೌದಾ? ನೋಡ್ರಪ್ಪ, ನೀವೆಲ್ಲ ಕೇಳಿ, ನೀವೆಲ್ಲರೂ ಇದಕ್ಕೆ ಸಾಕ್ಷಿ. ಏ ಮಿಸ್ಟರ್, ನೀನಾಗ್ಲೇ ಗೆದ್ದೆ ಅಂತ ಬೀಗ್ಬೇಡ, ನಂದು ಒಂದ್ ಕಂಡೀಷನ್ ಇದೆ. ಏನ್ ಹೇಳು? ನೀನ್ ಸೋತ್ರೆ ಸೋತ್ರೆ ಒಂದಿಡೀ ದಿನ ನನ್ ಗುಲಾಮ್ನಾಗೆ ನಾನ್ ಹೇಳ್ದ ಕೇಳ್ಕೊಂಡು ಬಿದ್ದಿರ್ಬೇಕು. ಅಂದ್ರೆ? ಅಂದ್ರೆ ನಮ್ಮನೆ ಗುಡ್ಸೋದ್ರಿಂದ ಹಿಡ್ದು ಬಾಗಲ್ಕಾಯ ನಾಯಿ ತರ ನಾ ಹೇಳ್ದ ಕೇಳ್ಕೊಂಡು ಇರ್ಬೇಕು. ಇದ್ ನಿನ್ ಒಪ್ಗೆ ತಾನೆ? ಓಕೆ, ಆಲ್ ರೈಟ್. ರಾಕೇಶ್. ಎಸ್ ಮೇಡಮ್. ಇವನ ಮಾತ್ರ ಬಿಡ್ಬೇಡ, ಗೋ ಅಹೆಡ್. ಗುರೋ, ಫೈಟ್ ಶುರು. Come on.
ರೆಡಿ ಆಗ್ಬಿಡು ನಮ್ಮ ಮನೆ ಕಸ ಗುಡ್ಸಕ್ಕೆ. ಹೇಳು ಶಿವು, ಯಾಕೋ ನೋಡು ಇಷ್ಟು ಜನದ ಮುಂದೆ ನಮ್ಗೆ ಅವಮಾನ ಆಗುತ್ತೆ, ನಮ್ಮ ಮರ್ಯಾದೆ ಪ್ರಶ್ನೆ ಕಣೋ. ಕಮೌಂಡ್ ವೆಲ್ ಡನ್ ರಾಕೇಶ್, ಕೀಪ್ ಇಟ್ ಅಪ್. ಕಮಾನ್ ಶಿವು, ಗಾಯಿಗುರು, ಕಮಾನ್. ನಿಮ್ಮೆಲ್ರಿಗೂ ಗೊತ್ತಿದ್ದಾಗೆ ಕುಮಾರಿ ರಂಜಿನಿ ಅವರು ನಮ್ಮ ಶಿವು ಹತ್ರ ಚಾಲೆಂಜ್ ಕಟ್ಟಿ ಸೋತಿದ್ದಾರೆ. ಸೊ ಈಗ ಅವರು ಒಂದು ಬ್ಲ್ಯಾಂಕ್ ಚೆಕ್ ಮತ್ತು ನಮ್ಮ ಶಿವು ತುಟಿಗೆ ಒಂದು ಮುತ್ತು ಕೊಡ್ಬೇಕು. ಏನ್ರಪ್ಪ ಯು ವೆರಿ ಮಚ್ ಫಾರ್ ಯುವರ್ ಪಾರ್ಟಿ. ಗುಡ್ ಬೈ. ಟ್ರೈ ಟು ಬಿಹೇವ್ ಯುವರ್ ಸೆಲ್ಫ್. ಬಾಕಿಟ್ಟಿ ಹೋಗೋಣ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಎಲ್ಲರಿಗೂ ಕೊಡ್ತೀವಿ. ಸ್ಟಿಲ್ ಗಿಲ್ಲು ಅಂದ್ರೆ ಹಲ್ಲು ದೂಸ್ಬಿಡ್ತೀನಿ. ಬಂದ್ಬಿಡ ಇಲ್ಲಿ ಪ್ಲೀಸ್ ಅಂತೆ ಪ್ಲೀಸ್. ಅಲ್ರಿ ಸಾಹೇಬ್ರಿಗೆ ಚೀಫ್ ಪಬ್ಲಿಸಿಟಿ ಅಂದ್ರೆ ಆಗಲ್ಲ ಅಂತ ನಿಮ್ಗೆ ಗೊತ್ತಿಲ್ಲ. ಎಲ್ಲಂದ್ರಲ್ಲಿ ಬಂದ್ಬಿಡ್ತೀನಿ. ಮಿಸ್ಟರ್ ಮಲ್ಹೋತ್ರ ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ.
ಮಿಸ್ಟರ್ ಯಂಗ್ ಮ್ಯಾನ್, ನೀವು ಲಂಕೇಶ್ ಪತ್ರಿಕೆಯವರು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ದಯವಿಟ್ಟು ಇಂಥ ಸಾಹಸಕ್ಕೆ ಕೈ ಹಾಕ್ಬೇಡಿ. ಬರ್ಬೇಕು ಬರ್ಬೇಕು. ನಮಸ್ಕಾರ, ಅಡ್ಬಿದ್ದೆ. ಏನು ದೇವಿ ಪ್ರಸಾದ್ ರೇ, ಎಲ್ಲರೂ ಆರೋಗ್ಯವಾ? ಎಲ್ಲ ತಂದೆ ಸ್ವಾಮಿ. ನಮ್ದೇನಿದೆ ಸ್ವಾಮಿ, ಎಲ್ಲರಿಗೂ ಆ ಭಗವಂತನ ಆಶೀರ್ವಾದ ಇರಬೇಕು. ಅಂದಹಾಗೆ ಇವತ್ತು ಸ್ವಲ್ಪ ತುಪ್ಪ ಅನ್ನ, ಒಂದಿಷ್ಟು ಕ್ಷೀರ ಅನ್ನ, ಒಂದಿಷ್ಟು ಪಾಯಸ ಮಾಡಿಸ್ಕೊಂಡ್ ಬಂದಿದ್ದೀನಿ. ಅದನ್ನೆಲ್ಲ ಇವತ್ತು ನಮ್ಮ ಆಶ್ರಮದ ಬಂಧುಗಳಿಗೆ ಆನಂದವಾಗಿ ಊಟ ಮಾಡಿಸ್ಬೇಕು ಅಂತ. ಆಗ್ಬಹುದು, ಮಹಾಪ್ರಸಾದ. ಬಂದ್ರಪ್ಪ, ನಮ್ಮವರೆಲ್ಲ ಸಾವುಕಾರರು ಏನೇನೋ ತಂದಿದ್ದಾರೆ, ಎಲ್ಲ ಇಸ್ಕೊಳ್ಳಿ. ಹಾಗೆ ನಾಲ್ಕು ಮೂಟೆ ಬಂಗಾರ ಸಣ್ಣ, ಎರಡು ಮೂಟೆ ಪಂಜಾಬಿ ಗೋಧಿ, ಒಂದು ಮೂಟೆ ಹೆಸರು ಕಾಳು, ಒಂದು ಮೂಟೆ ತೊಗರಿ ಬೇಳೆ, ಕೇವಲ ನಾಲ್ಕು ದಿನ ಪಕ್ಕ ಒಳ್ಳೆಣ್ಣೆ ತರಿಸಿದೀನಿ, ಸ್ವೀಕಾರ ಮಾಡ್ಕೋಬೇಕು. ಓಹೋ, ಅನಾಥೋ ದೈವ ರಕ್ಷಕ ಅಂತಾರೆ. ಆದ್ರೆ ಈ ನಿಮ್ಮ ಕೈಕರ್ಯ ನೋಡಿ ಆ ದೇವರು ಕೂಡ ನಾಚ್ಕೋಬೇಕು ಸ್ವಾಮಿ. ಚೇ, ಹಾಗನ್ಬಾರ್ದು. ನನಗೆ ಅವನು ಕೊಟ್ಟ, ನಾನು ನಿಮಗೆ ಕೊಟ್ಟೆ. ದಾಸರು ಹೇಳಿಲ್ವೇ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ. ಆದ್ರೂ ಎಷ್ಟು ಜನ ಶ್ರೀಮಂತರಿಗೆ ನಿಮ್ಮಂತ ಉದಾರ ಮನೋಭಾವ ಇರುತ್ತೆ ಸ್ವಾಮಿ? ಪ್ರಸಾದ್ಜಿ, ಮನುಷ್ಯರಿಗೆ ಹಣದ ಶ್ರೀಮಂತಿಕೆನೆ ಮುಖ್ಯ ಅಲ್ಲ, ಸ್ವಲ್ಪ ಹೃದಯ ಶ್ರೀಮಂತಿಕೆನೂ ಇರಬೇಕು. ಓ ಹೌದು ಹೌದು. ಕಣ್ಣೀರ್ ಒರೆಸ್ಕೊಡಿ ಸರ್. ನೋ, ಲೆಟ್ ಇಟ್ ಬಿ ರವಿ. ನನಗೀ ಗೊತ್ತಾಗ್ತಾ ಇದೆ ನಾನು ಎಂಥ ಬಡವ ಅಂತ. ನಾನೇನ್ ಬರ್ತೀನಿ. ಆಯ್ತು ಸರ್, ಕ್ಷಮಿಸಿ, ನಾನು ಸಿಂಹ ಅಂತ, ಲಕ್ಷ್ಮೀ ನರಸಿಂಹ, ಎಚ್ ಬಿ ಬ್ರೂವರೀಸ್ ಮಾಲೀಕ. ಜನರು ಈ ದೇಹವನ್ನ ಶ್ಯಾಮ ಸುಂದರ ರಾವ್ ಅಂತ ಗುರುತಿಸ್ತಾರೆ. ತಮ್ಮ ಪರಿಚಯ ಆಗಿದ್ದು ನನಗೆ ಬಹಳ ಸಂತೋಷ. ಎಲ್ಲಾದ್ರೂ ಉಂಟ, ತಮ್ಮಂತ ಸಜ್ಜನರ ಪರಿಚಯ ಆಗಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯ. ನೋಡಿ ನೋಡಿ, ನೀವು ನನ್ನ ಇನ್ನೂ ಸಣ್ಣವನಾಗಿ ಮಾಡ್ತಿದ್ದೀರಾ. ಛೇ ಛೇ ಛೇ, ಎಂಥ ಮಾತು ಅಂತ ಆಡ್ತೀರಾ? ಎಕ್ಸ್ಕ್ಯೂಸ್ ಮೀ ಸರ್, ಒಂದ್ ನಿಮಿಷ ಈ ಕಡೆ ಬರ್ತೀರಾ? ಯೋ, ಕೊಳ ತೆಂಗಿನ ಕೈ ಸೀನ್ ಎಳಿಬೇಡ, ಬೋರ್ ಆಗುತ್ತೆ. ಸರ್, ಇನಾಗ್ರೇಷನ್ ಫಂಕ್ಷನ್ ಟೈಮ್ ಆಯ್ತಲ್ಲ. ಓ, ಇನಾಗ್ರೇಷನ್ ಇನಾಗ್ರೇಷನ್ ಇನಾಗ್ರೇಷನ್, ನಾನೊಬ್ಬರು ಎಷ್ಟು ಅಂತ ಇನಾಗ್ರೇಷನ್ ಅಟೆಂಡ್ ಆಗಕ್ ಸಾಧ್ಯ? ಕ್ಯಾನ್ಸಲ್ ಮಾಡ್ಯಾತಾಗೆ. ಆಗ್ಲಿ ಸರ್, ಆಗ್ಲಿ. ಎಕ್ಸ್ಕ್ಯೂಸ್ ಮೀ ಸರ್, ತಾವ್ ಇವತ್ತು ನನ್ ಜೊತೆ ಸ್ವಲ್ಪ ಹೊತ್ತು ಕಳಿಬೋದಲ್ಲ? ಸಾರಿ ಮಿಸ್ಟರ್ ಸಿಂಹ, ಇವತ್ತು ಪ್ರೋಗ್ರಾಮ್ಸ್ ಬಹಳ ಇದೆ, ಈಗ ಬೇಡ. ಪ್ಲೀಸ್, ದಯವಿಟ್ಟು ನೀವು ಬರ್ಲೇಬೇಕು. ಓ ಮಿಸ್ಟರ್ ಮಲ್ಹೋತ್ರಾ, ಸಿಂಹರವರು ಬಹಳ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ನೀವ್ ಒಂದ್ ಕೆಲಸ ಮಾಡಿ, ಆ ಲೇಡೀಸ್ ಕ್ಲಬ್ ಪ್ರೋಗ್ರಾಮ್ ನ ಇವತ್ತು ಕ್ಯಾನ್ಸಲ್ ಮಾಡ್ಬಿಡಿ. ನಾನು ಇವ್ರ ಜೊತೆ ಹೋಗ್ತೀನಿ, ನೀವು ನಮ್ ಪರಿವಾರದವರು ಕಾರ್ಖಾನೆ ಕಡೆ ಹೋಗಿ. ಅದ್ ಸರಿ ಸರ್, ನಾವು ನಿಮ್ಮನ್ನ ಅರ್ಜೆಂಟ್ ಆಗಿ ಮೀಟ್ ಮಾಡ್ಬೇಕಾದ್ರೆ ಎಲ್ಲಿಗೆ ಬರ್ಬೇಕು? ನೀವು ನನ್ನ ನಂಬರ್ಗೆ ಫೋನ್ ಮಾಡ್ಬಿಡಿ, 660-5373. ಓಕೆ ಸರ್. ಇವರು ಅಲ್ಲೇ ಇರ್ತವೆ, ಇವ್ರನ್ನ ವಾಪಸ್ ಕಳಿಸೋ ಜವಾಬ್ದಾರಿ ನಂದು. ಆಗ್ಲಿ ಸರ್, ಪ್ಲೀಸ್. ನೀವು ಹೋಗಿ ಸರ್, ಹೋಗಿ. ಒಂದ್ ನಿಮಿಷ. ಪ್ರಸಾದ್ ಜಿ ನಮಸ್ಕಾರ. ಓ ನಮಸ್ಕಾರ ಸ್ವಾಮಿ, ಗುಡ್ ಬೈ. ನನ್ನ ಬಗ್ಗೆ ಹೇಳ್ಕೋಬೇಕು ಅಂದ್ರೆ ನಾನೊಬ್ಬ ಚಿಕ್ಕ ಇಂಡಸ್ಟ್ರಿಯಲಿಸ್ಟ್. ಎರಡೊತ್ತಿನ ಊಟಕ್ಕೆ ಏನಾರ ಮಾಡ್ಬೇಕು ನೋಡಿ. ನೀವು ತುಂಬಾ ತಮಾಷೆ ಮಾಡ್ತೀರಪ್ಪ, ಇಂಡಸ್ಟ್ರಿ ಅಂದ್ರೆ? ಅದೇ, ಊಟಿನಲ್ಲಿ ಎರಡು 5-star ಹೋಟ್ಲ್ ಇದೆ, ಮೈಸೂರಲ್ಲಿ ಒಂದು ಟೈರ್ ಫ್ಯಾಕ್ಟರಿ ಇದೆ. ಟೈರ್ ಫ್ಯಾಕ್ಟರಿ ಅಂದ್ರೆ? ಅದೇ, ವಿಶ್ರಾಂತ ಟೈರ್ ಫ್ಯಾಕ್ಟರಿ. ಓ ಐ ಸಿ, ನೌ ಐ ಹ್ಯಾವ್ ಗಾಟ್ ಇಟ್. ಅಂದ್ರೆ ನಿಮ್ಗೆ ರಾವ್ ಬಹದ್ದೂರ್ ರಾಮಚಂದ್ರ ರಾವ್ ಸಂಬಂಧ ಇರ್ಬೇಕಲ್ವ? ರಾಮ ಅವನು ಮೈಸೂರು ಮೈಲಾರಾಯ್ದವರ ಸೋದರ ಸೊಸೆ ಮೊಮ್ಮಗಳ ಗಂಡ, ಹತ್ರ ಸಂಬಂಧನೇ ಆಗ್ಬೇಕು. ಅವರು ನಮಗೂ ಸಂಬಂಧನೇ. ಮಕ್ಕಳು ಮರಿ? ಒಬ್ಬನೇ ಒಬ್ಬ ಮಗನ ಜನ್ಮಕ್ಕೆ ಕಾರಣನಾಗಿದ್ದೀನಿ. ಡಿಯರ್ ಸ್ಟೂಡೆಂಟ್ಸ್, ನೋಡಿ, ಈ ಸಾರಿ ಕಾಲೇಜ್ ಸೋಷಿಯಲ್ ಡೇನಲ್ಲಿ ಯಾರು ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅವರಿಗೆ ಬೆಸ್ಟ್ ಸ್ಟೂಡೆಂಟ್ ಆಫ್ ದಿ ಇಯರ್ ಅನ್ನೋ ಸ್ಪೆಷಲ್ ಪ್ರೈಸ್ ಇದೆ. ನೋಡಿ ಯಾರ್ಯಾರು ಏನೇನ್ ಮಾಡ್ತಾರೆ ಹೇಳಿ. ನಾನು ಸರ್, ನಾನು ಶಕುಂತಲ ನಾಟಕದ ಒಂದು ಭಾಗ ಅಭಿನಯಿಸ್ಬೇಕು ಅಂತಿದ್ದೀನಿ ಸರ್. ಯಾಕೋ ಈ ಪೆದ್ದ ದುಷ್ಯಂತ ಆದ್ರೆ ನಮ್ ನಾಟಕದ ಗತಿ ಹರೋ ಹರ. ಹೌದು ಹೌದು, ನಾನ್ ದುಷ್ಯಂತ ಮಾಡಿದ್ರೆ ನಾಟಕ ಹರೋ ಹರನೆ. ಆದ್ರೆ ಈ ರಾಕ್ಷಸಿನ ಶಕುಂತಲ ಅಂತ ಯಾರು ಒಪ್ಕೋತಾರೆ ಸರ್? ಯು ಬ್ರೂಟ್. ಬ್ರೂಟ್ ಅಲ್ಲ, ಐ ಆಮ್ ಫ್ರೂಟ್. ರಂಜನಿ ಕರೀತಾವ್ರು ನೋಡು, ಬಿಹೇವ್ ಯುವರ್ ಸೆಲ್ಫ್.
ಹೋಗ್ಲಿ ಬಿಡಿ ಸರ್, ಪಾಪ ಅವ್ರ ಅಪ್ಪ ಅಮ್ಮ ಹೇಳ್ಕೊಟ್ರದ ಅಷ್ಟೇ ಅಂತ ಕಾಣುತ್ತೆ. ಶಿವು, ನೀವೇನ್ ಪರ್ಫಾರ್ಮ್ ಮಾಡ್ತೀರಾ? ನಾನ್ ಮಾಡೋ ಐಟಮೇ ಬೇರೆ, ಸಮಥಿಂಗ್ ಸ್ಪೆಷಲ್. ಬಹಳ ಜನ ತುಂಬಾ ದಿನ ಜ್ಞಾಪಕ ಇಟ್ಕೊಂಡಿರ್ಬೇಕು ಅಂತದ್ದು. ಏನಪ್ಪ ಅಂತದ್ದು? ಸಸ್ಪೆನ್ಸ್. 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 ಏನ್ ಸರ್, ಎಂತೆಂತ ಇಂಟ್ರೆಸ್ಟೆಡ್ ಮ್ಯಾಚ್ ಎಲ್ಲ ಎಷ್ಟು ಸಲೀಸಾಗಿ ನೀರ್ ಕುಡ್ದಾಗ ಗೆಲ್ತಿದ್ರಿ, ಇವತ್ ಯಾಕೆ? ನೋ ಮಿಸ್ಟರ್ ಮಲ್ಹೋತ್ರ, ಐ ಆಮ್ ನಾಟ್ ಇನ್ ಮೂಡ್. ಬಟ್ ನೀವ್ ಆಡೋ ರೀತಿಲೇ ನಂಗೆ ಗೊತ್ತಾಯ್ತು ನಿಮಗ್ ಮೂಡ್ ಇಲ್ಲ ಅಂತ. ಕಮ್, ಲೆಟ್ ಅಸ್ ಗೋ. ಗೋಲಿ ಆಡೋರ್ನೆಲ್ಲ ಕರ್ಕೊಂಡ್ಬಂದು ಬಿಲ್ಲೆಡ್ಸ್ ಆಡಿಸ್ತೀವಲ್ಲ, ನಮ್ ಕರ್ಮ ನಡೀರಿ. ತಗೊಳ್ಳಿ, ಹ್ಯಾವ್ ಇಟ್. ಅಂದಾಗೆ ನಿಮ್ಗೊಬ್ಬ ಮಗ ಇದಾರಲ್ವೇ, ಏನ್ ಮಾಡ್ತಾ ಇದಾರೆ? ಫೈನಲ್ ಇಯರ್ ಡಿಗ್ರಿ ಓದ್ತಾ ಇದ್ದಾನೆ, ಮುಂದಿನ ವರ್ಷ ಹೈಯರ್ ಎಜುಕೇಷನ್ಗೆ ಎಕ್ಸಾಸಿ ಕಳಿಸ್ತಾ ಇದ್ದೀನಿ. ಏನು ಮಾಡ್ಲಿ ಮಿಸ್ಟರ್ ಸಿಂಹ, ನಾನು ಈ ಹಾಳಾದ ಬಿಸಿನೆಸ್, ಸಮಾಜ ಸೇವೆ, ಕ್ಲಬ್ ಅದು ಇದು ಅಂತ ತಲೆ ಕೆಡಿಸ್ಕೊಂಡು ಸುಮ್ಮನೆ ಕಾಲಹರಣ ಮಾಡಿಬಿಟ್ಟೆ. ಆದ್ರೆ ನನ್ನ ಮಗನಿಗೆ ಒಂದು ಯೋಗ್ಯ ಕನ್ಯೆ ನೋಡೋದ್ರಲ್ಲಿ ಸೋತು ಬಿಟ್ಟೆ. ಓಹೋ, ಅಂದ್ರೆ ಮಗನ ಮದುವೆ ಪ್ರಯತ್ನ ಮಾಡ್ತಾ ಇದ್ದೀರಾ? ಆ ಭಗವಂತ ನನಗೆ ಚಿನ್ನ ಕೊಟ್ಟ, ವಜ್ರ ವೈಢೂರ್ಯ ಕೊಟ್ಟ, ಕೈ ತುಂಬಾ ಹಣ ಕೊಟ್ಟ, ಮೂರ ತಲೆ ಮಾರು ಕೂತ್ಕೊಂಡು ತಿಂದ್ರು ಮುಗಿಲಾರ್ದಷ್ಟು ಆಸ್ತಿ ಕೊಟ್ಟ. ಆದ್ರೆ ನೀವ್ ಹೇಳಿ ಇದ್ರ ಜೊತೆಗೆಲ್ಲ ಮಗನ ಮದುವೆ ಮಾಡಕ್ಕಾಗುತ್ತಾ? ಹುಡುಗಿ ಯಾರಾದ್ರೂ ಪರವಾಗಿಲ್ಲ, ನಾನಂತೂ ವರದಕ್ಷಿಣೆ ಕೇಳೋದಿಲ್ಲ, ಶೀಲವಂತಿ ಆಗಿದ್ರೆ ಸಾಕು. ಸರಿ ಸ್ವಾಮಿ, ಆದ್ರೆ ನೀವ್ ನೋಡಿದ ಹುಡುಗಿನ ಹುಡುಗ ಒಬ್ಬೇಕಲ್ಲ, ಯಾಕಂದ್ರೆ ಎಷ್ಟೇ ಆದ್ರೂ ಈಗಿನ ಕಾಲದ ಹುಡುಗರು ನೋಡಿ. ಏನ್ ಮಾತು ಅಂತ ಅರ್ಥರಿ ಮಿಸ್ಟರ್ ಸಿಂಹ, ಪಿತೃವಾಕ್ಯ ಪರಿಪಾಲನೆಯಲ್ಲಿ ನನ್ನ ಮಗ ಶ್ರೀರಾಮಚಂದ್ರ ನಾನ್ ಹಾಕಿದ ಗೆರೆನ ದಾಟೋದಿಲ್ಲ. ನನ್ನ ಮಗನ ನೀವು ನೋಡಿಲ್ಲ ಅಲ್ಲ? ನೋ ಮಿಸ್ಟರ್ ಮಲ್ಹೋತ್ರ, ಫೋಟೋಗಳನ್ನು ಕೊಡಿ. ಚಿಕ್ಕ ಸಾಹೇಬ್ ತಗೊಳ್ಳಿ. ನಿಮಗೇನು ಅಭ್ಯಂತರ ಇಲ್ದಿದ್ರೆ ನಂದೊಂದ್ ಮಾತು ಹೇಳಿ. ಹೇಳಿ ಮಿಸ್ಟರ್ ಸಿಂಹ. ನಿಮ್ಮ ಮಗನಿಗೆ ಅನುರೂಪಳಾಗಿರೋ ಹುಡುಗಿ ನನ್ನ ದೃಷ್ಟಿನಲ್ಲಿ ಇದ್ದಾಳೆ. ಆದ್ರೆ ಆದ್ರೆ ಏನ್ ಬಂತು, ಎಲ್ಲಿದ್ದಾಳೆ, ಹೇಗಿದ್ದಾಳೆ ಹೇಳ್ಬಿಡಿ, ನೋಡ್ಬಿಡೋಣ. ಆತರ ಪಡಬೇಡಿ, ತೋರಿಸ್ತೀನಿ ಮಿಸ್ಟರ್ ರವಿ. ಬಟ್ಟಿ ಮಗ ಒಳ್ಳೆ ಹುಡುಗಿಗೆ ಜನ್ಮ ಕೊಟ್ಟಿದ್ದಾನೆ. ಈ ಹುಡುಗಿ ತಂದೆ ಯಾರು, ಎಲ್ಲಿದ್ದಾರೆ ಹೇಳಿ? ಅವ್ರ ಕಾಲ್ಗಾರು ಬಿದ್ದು ಕಾಲಿಗೆ ಬೀಳ್ಬೇಕಾಗೆ ಇಲ್ಲ. ಸದ್ಯಕ್ಕೆ ಕೈ ಕೊಡಿ. ಅಂದ್ರೆ ನನಗೆ ಅರ್ಥವಾಗ್ಲಿಲ್ಲ. ನಾನೇ ಸ್ವಾಮಿ ಹುಡುಗಿ ತಂದೆ, ಕೈ ಕೊಡಿ. ಯಾಕೆ ನಿಮ್ಗೆ ಈ ಸಂಬಂಧ ಇಷ್ಟ ಆಗ್ಲಿಲ್ವೇ? ನಾವ್ ಇನ್ನು ಮೇಲೆ ನಾವು ಸ್ನೇಹಿತರಾಗಿ ಮುಂದುವರಿಯೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ಯಾಕೆ? ನಮ್ಮ ಸ್ನೇಹದ ಕೊಂಡಿನ ಕತ್ತರಿಸಿ ಹಾಕಿ ನೆಂಟಸ್ಟ್ಗೆ ಬೇಸಿಗೆ ಹಾಕೋಣ. ಬಡಿ ಕೈನ. ಪರವಾಗಿಲ್ಲ, ಶಕುಂತಲ ತರ ಕಾಣದೆ ಹೋದ್ರು ಟ್ರ್ಯಾಕುಲ ತರ ಕಾಣ್ತೀಯ. ಮೈಂಡ್ ಯೋರ್ ಬಿಸ್ನೆಸ್. ನಿನ್ನ ಏನೆ ನನ್ನ ಹೊಗೆಲೆ. ಯಾಕೆ ಬಂದೆ ಇಲ್ಲಿಗೆ, ಏನ್ ಬೇಕು? ನನಗೆ ನೀನು ಬೇಕು. ಏನಂದೆ? ನಿನ್ಗೇನ್ ಹುಚ್ಚಿಗೆ ಚಿಡ್ದಿದ್ಯಾ? ಯಾಕೆ ಚಿಲ್ಕ ಹಾಕ್ತೆ? ನನ್ನ ಕೈಯಲ್ಲಿ ಏನು ಮಾಡಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟಿಯಲ್ಲ, ಈಗ ನೋಡು ಏನು ಮಾಡ್ತೀನಿ ಅಂತ. ಏಯ್, ಏನೇ ಮಾಡ್ತೀನಣ್ಣ? ಹಾ, ಈಗ ನೀನು ನನ್ನನ್ನು ರೇಪ್ ಮಾಡಕ್ಕೆ ಟ್ರೈ ಮಾಡ್ತಿದ್ಯಾ? ಹೇ ರಂಜಿನಿ, ವಾಟ್ ಇಸ್ ದಿಸ್? ಶಿವು ನನ್ನ ಬಿಟ್ಬಿಡು, ಶಿವು ನನ್ನ ಏನು ಮಾಡಬೇಡ, ಶಿವು ನನ್ನ ಬಿಟ್ಬಿಡು ಪ್ಲೀಸ್. ಡೋಂಟ್ ಶೋ ರಂಜಿನಿ, ನನ್ನ ಏನು ಮಾಡಬೇಡ ಪ್ಲೀಸ್ ಶಿವು, ಪ್ಲೀಸ್. ಏ ರಂಜಿನಿ ಪ್ಲೀಸ್, ಏನು ಇದೆಲ್ಲ? ಶಿವು, ಬರ್ತಾ ಇದ್ದಿದ್ರೆ ನನ್ನ ಲೈಫ್. ಅವಳು
ಮಾತು ನಂಬಿಡಿ ಸರ್, ಅವ್ಳು ಸುಳ್ಳು ಹೇಳ್ತಿದ್ದಾಳೆ. ನನ್ ಮೇಲೆ ಸೇರ್ ತಿರ್ಸ್ಕೋಬೇಕು ಅಂತ ನಾಟಕ ಆಡ್ತಿದ್ದಾಳೆ. ನಾನ್ ಏನು ಮಾಡಿಲ್ಲ ಸರ್, ನನ್ ಮಾತು ಕೇಳಿ ಸರ್. ಐ ಡೋಂಟ್ ವಾಂಟ್ ಯುವರ್ ಬ್ಲಡಿ ಎಕ್ಸ್ಪ್ಲನೇಷನ್ ಅಂಡ್ ಐ ಡೋಂಟ್ ಬಿಲೀವ್ ಯು ಆಲ್ಸೋ. ಅಂಗೈ ಹುಣ್ಣಿಗೆ ಕರಡಿಬೇಕೇನಯ್ಯ, ನೀನೊಬ್ಬ ಸಭ್ಯಸ್ಥ ಅನ್ಕೊಂಡಿದ್ದೆ, ನೀನಿಂತ ನೀಚ್ ಕೆಲಸ ಮಾಡ್ತೀಯ ಅಂತ ನಾನ್ ತಿಳ್ಕೊಂಡಿಲ್ಲ. ಚೇಚೆ ಸರ್, ನಾನಂತ ಅಲ್ಲ ಸರ್. ಸುಳ್ಳು ಹೇಳ್ತೀಯ? ಏನಯ್ಯ ಆ ದಿನ ಕೇಳಿದ್ಗೆ ಏನ್ ಹೇಳಿದೆ? ಯೂನಿಯನ್ ಡೇ ದಿನ ನನ್ನ ಪರ್ಫಾರ್ಮೆನ್ಸ್ ಬೇರೆ, ಸಸ್ಪೆನ್ಸ್ ಅಂತ ಹೇಳಿದ್ಯಲ್ಲ, ಇದೇನಯ್ಯ ಸಸ್ಪೆನ್ಸ್? ಓಹೋ, ಇದೆಲ್ಲ ಪ್ರೀ ಪ್ಲಾನ್ಡ್? ನಿನ್ನಂತ ಕೆಟ್ಟ ಹುಳುಗಳಿಗೆ ಈ ಕಾಲೇಜ್ನಲ್ಲಿ ಜಾಗ ಇಲ್ಲ. ಐ ಸೇ ಗೆಟ್ ಔಟ್. ಐ ಸೇ ಯು ಗೆಟ್ ಔಟ್. ನಡ್ರಯ್ಯ ನಡೀರಿಲ್ಲ, ಎಲ್ಲ ನಡೀರಿ, ನಡೀರಿ. ಮರ್ತು ಎಲ್ರದಗೂ ನನ್ ಮಾನ್ ಭಂಗ ಮಾಡೋ ಪ್ರಯತ್ನ ಪಟ್ಟ ಅಂತ ಸುಳ್ಳು ಹೇಳಿ ನನ್ ಬಾಳ್ನೆ ಹಾಳು ಮಾಡ್ಬಿಟ್ಟೆ. ಹಾಗಿದ್ರು ನಾನು ರೇಪ್ ಮಾಡೋ ಪ್ರಯತ್ನ ಪಟ್ಟೆ ಅಂತ ನನ್ ಮೇಲೆ ಸುಳ್ಳು ಆಪಾದನೆ ಹೊರಿಸಿದ್ಯಾ? ಈಗ ನಾನು ಅದನ್ನ ಸತ್ಯ ಮಾಡಿ ತೋರಿಸ್ತೀನಿ. ಏನು ಮಾಡ್ಬೇಡ ಪ್ಲೀಸ್. ಈಗ ಗೊತ್ತಾಯ್ತಾ? ಈಗ ಗೊತ್ತಾಯ್ತಾ ರೇಪು ಅಂದ್ರೆ ಏನು ಅಂತ? ಎಷ್ಟು ಸುಲಭವಾಗಿ ಹೇಳ್ಬಿಟ್ಟೆ ನಾನು ನಿನ್ನ ರೇಪ್ ಮಾಡಕ್ ಬಂದೆ ಅಂತ. ನೀನೊಂದು ಹೆಣ್ಣ, ಛೀ, ನೀನ್ ನೀಚ್ ಕೆಲಸ ಮಾಡ್ದೆ ಅಂತ ನಾನು ಮಾಡಕ್ ಹೋದ್ರೆ ನನಗೂ ನಿನಗೂ ಏನ್ ವ್ಯತ್ಯಾಸ ಇರುತ್ತೆ? ನಾನೇನಾದ್ರೂ ಈ ಕ್ಷಣ ಸ್ವಲ್ಪ ದುಡುಕಿದ್ರೆ ನಿನ್ ಬಾಳ ಏನಾಗ್ತಿತ್ತು ಅಂತ ಯೋಚನೆ ಮಾಡು. ಆದ್ರೆ ನಾನು ನಿನ್ನಂತ ಕೆಟ್ಟ ಹಿಡಿಯೋದನ್ನಲ್ಲ, ನನಗೂ ಹೆಣ್ಣಿನ ಬಗ್ಗೆ ಗೌರವ ಇದೆ. ನಿನ್ ಮುಖ ನೋಡಕ್ಕೂ ಹೆಸಿಕೆ ಆಗುತ್ತೆ, ನನ್ನ ಎದುರು ನಿಲ್ಬೇಡ, ಮೊದಲಿನಿಂದ ಹೊರಟೋಗು. ಗೆಟ್ ಔಟ್, ಗೆಟ್ ಔಟ್. ನೋಡು, ಇನ್ಮೇಲೆ ಯಾರು ಬಾಳಲ್ಲೂ ಹುಡುಗಾಟ ಆಡಕ್ಕೆ ಹೋಗ್ಬೇಕು. ಯಾಕೆ ಅಂದ್ರೆ ಎಲ್ರೂ ಶಿವನೇ ಆಗಿರಲ್ಲ. ಹೇಳಿ ಹೋಗೋಣ.
ಈಗ ಗೊತ್ತಾಯ್ತಾ? ಈಗ ಗೊತ್ತಾಯ್ತಾ ರೇಪು ಅಂದ್ರೆ ಏನು ಅಂತ? ನೀ ನೀಚ್ ಕೆಲಸ ಮಾಡಿದೆ ಅಂತ ನಾನು ಮಾಡಕ್ ಹೋದ್ರೆ ನನಗೂ ನಿನಗೂ ಏನ್ ವ್ಯತ್ಯಾಸ ಇರುತ್ತೆ? ನಾನು ನಿನ್ನಂತ ಕೆಟ್ಟ ಹಿಡಿಯೋದನ್ನಲ್ಲ, ನನಗೂ ಹೆಣ್ಣಿನ ಬಗ್ಗೆ ಗೌರವ ಇದೆ. ಮಿಸ್ಟರ್ ಶಿವು, ನಾನೇ ನಿನಗೆ ಕರೆ ಕಳಿಸಿದ್ದು. ನಿನ್ನ ವಿಷಯದಲ್ಲಿ ಸ್ವಲ್ಪನೂ ಯೋಚನೆ ಮಾಡದೆ ನಾನು ತಪ್ಪು ಮಾಡಿಬಿಟ್ಟೆ, ತುಂಬಾ ದುಡುಕ್ಬಿಟ್ಟೆ. ಐ ಆಮ್ ಸಾರಿ. ರಂಜಿನಿ, ಕಾಲೇಜ್ನಲ್ಲಾಗ್ಲಿ ಜೀವನದಲ್ಲಾಗ್ಲಿ ಹುಡುಗಾಟ ತಮಾಷೆ ಇರಬೇಕು ನಿಜ, ಆದ್ರೆ ಅದು ಇನ್ನೊಬ್ಬರ ಜೀವನಕ್ಕೆ ಕೆಡಕಾಗಬಾರ್ದು. ಸದ್ಯ ಆ ದೇವರು ದೊಡ್ಡವನು, ಸರಿಯಾದ ಸಮಯಕ್ಕೆ ನಿನಗೆ ಒಳ್ಳೆ ಬುದ್ಧಿ ಕೊಟ್ಟ. ಸಾರಿ ಕೇಳ್ಬೇಕಾಗಿರೋಳು ನಾನು. ನೀವ್ ಯಾಕೆ ಹೇಳ್ತಾ ಇದ್ದೀರಾ? ಶಿವ ಪ್ಲಸ್ ರಂಜಿನಿ, ಶಿವರಂಜಿನಿ. ಶಿವ, ಬೇಕಿತ್ತು ಸರ್? ಶಿವರಂಜಿನಿ ಅಂತ ಒಂದ್ ಲವ್ ಸ್ಟೋರಿ ಇದೆ, ಬೇಕಾ? ಶಿವು, ರಂಜಿನಿ ಲೆಟರ್ ಕೊಟ್ಟಿದ್ದಾಳೆ ನಿಮಗೆ. ರಂಜಿನಿ? ಥ್ಯಾಂಕ್ ಯು, ಇಟ್ಸ್ ಓಕೆ. ಮೋಸ
ಸಂಚಿನ ಜೊತೆ ಸೇರಿತು ಊರಿಯೋ ಬೆಂಕಿಗೆ ನೆರವಾಯಿತು ಬೆಳದಿಂಗಳ ಬೊಂಬೆ ಇವಳು ಬಾಳಲ್ಲಿ ದೊರೆತ ಹರಳು ಈ ಹರಳು ತಂದ ಬೆಳಕಿನಿಂದ ಪ್ರೀತಿ ನಿಂದಿತು ಚೈತ್ರದ ಚಿಲುಮೆ ಚಿಮ್ಮಿದು ಒಲುಮೆ ವಂಚನೆ ನಡುವೆ ಪ್ರೇಮದ ಮಹಿಮೆ ಈ ರಾಗದ ಅನುರಾಗದ ಸರಿಗಮಗಳು ಇವರೆಲ್ಲ ನಮಸ್ಕಾರ ಶ್ಯಾಮಣ್ಣವ್ರಿಗೆ. ಶ್ಯಾಮಣ್ಣ ಅಲ್ಲ, ಶ್ಯಾಮ ಸುಂದರ ರಾವ್. ಹೌದಲ್ಲ, ಗೊತ್ತಿಲ್ಲದೆ ಅನ್ಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬೇಕು. ಡೋಂಟ್ ಕೀಪ್ ಇಟ್ ಇಟ್. ಏನ್ ಬಂದಿತ್ತು ಮೊನ್ನೆ ನಿನ್ ಕೂಲಿನೆಲ್ಲ ಸೆಟ್ಲ್ಮೆಂಟ್ ಮಾಡಿದೀನಲ್ಲ. ಸೆಟ್ಲ್ಮೆಂಟ್ ಏನೋ ಮಾಡಿದ್ರಿ, ಆದ್ರೂ ನಿಮ್ಮನ್ನ ಒಂದ್ಸಲ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಕಾರಣವಿಲ್ಲದೆ ಯಾರನ್ನು ಯಾವತ್ತೂ ನೋಡಕ್ ಹೋಗ್ಬಾರ್ದಪ್ಪ, ಬೇರೆಯವ್ರ ಟೈಮ್ನ ವೇಸ್ಟ್ ಮಾಡಬಾರ್ದು. ಹೇಳು ಏನ್ ವಿಷಯ? ತಾವು ಸ್ವಲ್ಪ ದೊಡ್ಡ ಮನ್ಸು ಮಾಡಿದ್ರೆ ನಾನು ಬರುವ ಬದುಕೋತೀನಿ ನಿಮ್ ತರ. ಹೇಗಿದ್ರು ಸಿಂಹ ಅವ್ರ ಸ್ನೇಹ ಸಂಬಂಧದ ಕಡೆ ತಿರುಗ್ತಾ ಇದೆಯಲ್ಲ, ಅದಕ್ಕೆ ತಮಗ ಬರೋ ಶ್ರೀಮಂತಿಕೆಯಲ್ಲಿ ನಾನೇನು ಪಾಲುಗೀಲು ಕೇಳ್ತಾ ಇಲ್ಲ. ಅದೇ ತಮ್ಮ ಬೀಗ್ರ ಇದಾರಲ್ಲ ಆ ಸಿಂಹ ಅವರು, ಅವ್ರ ಬ್ರೀವರೀಸ್ ಅಲ್ಲಿ ನನಗೇನಾದ್ರೂ ಒಂದು ಮ್ಯಾನೇಜರ್ ಪೋಸ್ಟ್ ಇಲ್ಲ ಕ್ಯಾಶಿಯರ್ ಕೆಲಸನೋ ತಾವು ದೊಡ್ಡ ಮನಸ್ಸು ಮಾಡಿ ಕೊಡಿಸ್ಬಿಟ್ರೆ ತುಂಬಾ ಉಪಕಾರವಾಗುತ್ತೆ. ಯಾಕೆಂದ್ರೆ ತಾವು ಇವತ್ತಿರೋ ಈ ಸ್ಥಿತಿಗೆ ನಂದು ಕಾಣಿಕೆ ಇದೆ ನೋಡಿ. ಇಜಿ, ನಮ್ ಬೀಗರ್ ಫ್ಯಾಕ್ಟ್ರಿಲಿ ಕ್ಯಾಶಿಯರ್ ಕೆಲಸನೋ ಮ್ಯಾನೇಜ್ಮೆಂಟ್ ಕೆಲಸನೋ ಸಿಗುತ್ತೆ ಅಂತ ಆಸೆ ಪಡ್ಬೇಡ. ಏನೋ ಕಷ್ಟ ಸುಖ ಅಂತ ಬಾ, 5-10 ರೂಪಾಯಿ ಕೊಡ್ತೀನಿ. ಆದ್ರೆ ಅದನ್ನೇ ಅಭ್ಯಾಸ ಮಾಡ್ಕೋಬೇಡ. ದಡ್ಡ ದಡ್ಡ ನಿಜ ಸಾವುಕಾರ, ನಾನು ದಡ್ಡಾನೆ. ನನಗೆ ಎರಡು ತನ್ನ ಕೊಡ್ತಾ ಇರೋ ಪವಿತ್ರವಾದ ಕಲೆನ ಆದ್ರಕ್ಕಿಂತ ಕೀಳಾದ ಕೆಲಸಕ್ಕೆ ಉಪಯೋಗಿಸ್ದೆ ನೋಡಿ. ನೀವು ನನಗೆ ಸರಿಯಾದ ಪಾಠ ಕಲಿಸ. ದೇವರು ನಿನಗೆ ಒಳ್ಳೇದು ಮಾಡ್ಲಿ. ವೆಲ್ಕಮ್ ಮಿಸ್ಟರ್ ಶ್ಯಾಮ್ ಸುಂದರ ರಾವ್, ಬನ್ನಿ ಬನ್ನಿ. ಮೀಟ್ ಮೈ ಓನ್ಲಿ ಒನ್ ಸನ್ ಶಿವ. ಹಲೋ ಅಂಕಲ್, ವೆರಿ ನೈಸ್ ಟು ಮೀಟ್ ಯು. Very smart young man. Thank you, uncle. ಬನ್ನಿ ಬನ್ನಿ. ಮಿಸ್ಟರ್ ಸಿಂಹ, ಮದುವೆನ ಮೈಸೂರು ಲಲಿತ ಮಹಲ್ ಅಲ್ಲಿ ಇಟ್ಕೊಂಡ್ರೆ ಹೇಗೆ? ಲಲಿತ ಮಹಲ್ ಯಾಕೆ, ಬೆಂಗಳೂರು ಪ್ಯಾಲೇಸ್ ಅಲ್ಲೇ ಇಟ್ಬಿಡೋಣ. ಏ ರಂಜಿನಿ, ಶಿವ ನೋಡಿ ಅಲ್ಲಿ. ಡ್ಯಾಡಿ. ಬಾಬಾ. ರಂಜು, ಯಾರು ಬಂದಿದ್ದಾರೆ ನೋಡು. ನಮಸ್ಕಾರ ಮೇಡಮ್. ಶೀಘ್ರ ಸುಮಂಗಲಿ ಭವ ಅಂಡ್ ದೀರ್ಘ ಸುಮಂಗಲಿ. ರಂಜು, ಶಿವಕುಮಾರ್ನ ವಿಚಾರಿಸ್ಕೋ. ಕಮಾನ್ ಯಂಗ್ ಮ್ಯಾನ್, ಗೋ ವಿತ್ ಹರ್. ಮಿಸ್ಟರ್ ರಾಜೇಂದ್ರ ಜೈನ್. ಹಲೋ. ಇವರು ಮಿಸ್ಟರ್ ರಾಜೇಂದ್ರ ಜೈನ್, ನಮ್ಮ ಅಡ್ವೊಕೇಟ್. ಮಿಸ್ಟರ್ ಶ್ಯಾಮ್ ಸುಂದರ ರಾವ್ ನಮ್ಮ ಬೀಗ್ ರಾಗೋರು, ಈ ದೇಶದ ಅತಿ ಶ್ರೀಮಂತರಲ್ಲಿ ಒಬ್ಬರು. ಹೌದಾ? ಫೈನ್. ಸಿಂಹ, ಇಂಥ ದೊಡ್ಡ ಮಾತಲ್ಲ, ಇಂಥ ಸಣ್ಣ ಪಾರ್ಟಿಲೆಲ್ಲ ಯಾಕೆ? ಅಂದ್ಹಾಗೆ ಊಟಿಯಲ್ಲಿ ನಿಮ್ಮ ಹೋಟೆಲ್ ಯಾವುದು? ಅದೇ ಹೋಟೆಲ್ ಹೈ ಸ್ಕೈ, ರೆಡ್ ರಿಬ್ಬನ್, ಗ್ರೀನ್ ಬೆಲ್ಟ್. ಗ್ರೀನ್ ಬೆಲ್ಟ್ ನನಗೆ ಗಮನಕ್ಕೆ ಬಂದಿರಲಿಲ್ಲ ನೋಡಿ. ಅದನ್ನೆಲ್ಲ ನಾನೇ ನೋಡಿಲ್ಲ. ಬಂದೆ. ಎಕ್ಸ್ಕ್ಯೂಸ್ ಮೀ, ಮಾತಾಡ್ತಾ ಇರಿ, ಬಂದ್ಬಿಡ. ಸಾರಿ ಮಿಸ್ಟರ್ ಶಾಮಸುಂದರ ರಾವ್, ವೆರಿ ಸಾರಿ, ನಿಮ್ಮನ್ನ ಕಾಯಿಸ್ಬಿಟ್ಟೆ. ನೀವು ಸಮಯಕ್ಕೆ ಬಹಳ ಮಹತ್ವ ಕೊಡೋರು. ಕೆಲವು ಸಲ ರಿಯಾಯಿತಿ ಕೊಡಬೇಕಾಗತ್ತೆ. ಆಹಾ, ದೊಡ್ಡ ಗುಣ, ದೊಡ್ಡ ಗುಣ. ಮಿಸ್ಟರ್ ಸಿಂಹ, ನನಗೆ ಅಪಾಯಿಂಟ್ಮೆಂಟ್ಸ್ ಇದೆ ಅಲ್ವೇ? ನನಗೆ ಗೊತ್ತು, ನನಗೆ ಗೊತ್ತು. ಇನ್ನು ಕಾಯೋದ್ರಲ್ಲಿ ಅರ್ಥವೇ ಇಲ್ಲ. ಬನ್ನಿ ಬನ್ನಿ. ಮೈ ಡಿಯರ್ ಗೆಸ್ಟ್, ನೀವೆಲ್ಲ ಈ ಸಂಜೆ ಇಲ್ಲಿಗೆ ಬಂದಿರೋದು ನನಗೆ ಬಹಳ ಸಂತೋಷ. ಇವತ್ತು ನನ್ನ ಜೀವನದಲ್ಲೇ ಬಹಳ ಆನಂದವಾದಂತಹ ದಿನ. ಅದಕ್ಕೆ ಕಾರಣ ಎರಡು. ಒಂದು, ನಮ್ಮ ಎಚ್ ಬಿ ಬ್ರೂಯರೀಸ್ನ 25ನೇ ವಾರ್ಷಿಕೋತ್ಸವ. ಮತ್ತೊಂದು ಯಾವುದು ಅನ್ನೋದರ ಬಗ್ಗೆ ನಿಮಗೆಲ್ಲ ಬಹಳ ಕುತೂಹಲ ಇದೆ. ಇವರು ಮಿಸ್ಟರ್ ಶ್ಯಾಮಸುಂದರ ರಾವ್, ನಮ್ಮ ದೇಶದ ಕೆಲವೇ ಆಗರ್ಭ ಶ್ರೀಮಂತರಲ್ಲಿ ಒಬ್ಬರು.
ಇವರಿಗೆ ಊಟಿಯಲ್ಲಿ 4-5 star ಹೋಟೆಲ್ಗಳಿವೆ. ಮೈಸೂರಲ್ಲಿ ಟೈರ್ ಫ್ಯಾಕ್ಟ್ರಿ, ಡೆಲ್ಲಿಯಲ್ಲಿ ಹಲವಾರು ಮಲ್ಟಿ ಸ್ಟೋರೇಜ್ ಬಿಲ್ಡಿಂಗ್ಗಳು, ಹಾಗೆ ಬೊಂಬಾಯಲ್ಲಿ. ಮಿಸ್ಟರ್ ಸಿಂಹ, ಇದೆಲ್ಲ ಸಿಲ್ಲಿ ವಿಚಾರ, ಮುಖ್ಯವಾಗಿ ಮದುವೆ ವಿಷಯಕ್ಕೆ ಬನ್ನಿ. ಬಂದುಬಿಟ್ಟೆ ಬಂದುಬಿಟ್ಟೆ. ಹೀಗೆ ಇವರ ಶ್ರೀಮಂತಿಕೆ ಸಾಗರದ ಹಾಗೆ ದೇಶದ ತುಂಬಾ ವ್ಯಾಪಿಸಿಬಿಟ್ಟಿದೆ. ಇಂತಹ ಶ್ರೀಮಂತರು ತಮ್ಮ ಪುತ್ರ ರತ್ನನಿಗೆ ನನ್ನ ಮಗಳನ್ನ ಕೊಡಬೇಕು ಅಂತ ಕೇಳಿದಾಗ ವಿಧಿ ಇಲ್ಲದೆ ಸಂತೋಷದಿಂದ ಒಪ್ಕೊಂಡೆ. ಯಾಕೆ ಅಂತಂದ್ರೆ ಆ ವ್ಯಕ್ತಿತ್ವ ಅಷ್ಟು ದೊಡ್ಡದು. ಇದು ಇವರ ಒಂದು ಮುಖ. ಇನ್ನೊಂದು ಮುಖ, ಅದು ಇದು. ಶಾಂತಿ ಶಾಂತಿ. ಈ ಬ್ಲಡಿ ಫೂಲ್ ತಿಳ್ಕೊಂಡಿದ್ದ ಹಾಗೆ ಇವನು ಆಗರ್ಭ ಶ್ರೀಮಂತನು ಅಲ್ಲ, ಇವನ್ ಯಾವುದು 5 star ಹೋಟೆಲ್ಲೂ ಇಲ್ಲ. ಈ ಲೋಫರ್, ಸರಿ ತಾನೆ, ಈ ಲೋಫರ್ ದರ್ಬಾರ್ ನಡೆಸೋದು ಡೆಲ್ಲಿಲಲ್ಲ, ಕತ್ತರಿ ಗುಪ್ಪೆಯಲ್ಲಿ. ಮಿಸ್ಟರ್ ಸಿಂಹ, ನಿಂದ ಅತಿ ಆಯ್ತು. ಇಲ್ಲ ಸ್ವಾಮಿ, ಮಿತಿಯಲ್ಲೇ ನಡೀತಾ ಇದೆ. ಹಾ, ನಾ ಎಲ್ಲಿವರೆಗೂ ಬಂದಿದ್ದೆ? ಗುಡ್. ಕತ್ತರಿ ಗುಪ್ಪೆಯಲ್ಲಿ ಶ್ರೀಕಂಠೇಶ್ವರ ಜನರಲ್ ಸ್ಟೋರ್ಸ್ ಅಲ್ಲಿ ಶುಂಠಿ ಪೆಪ್ಪರ್ಮೆಂಟು, ಲಾಲಿ ಪಪ್ಪು, ಕಡಲೆ ಬೇಳೆ, ತೊಗರಿ ಬೇಳೆ ಮಾರ್ಕೊಂಡಿರೋ ಈ ಬಡವ ನನ್ನ ಮಗಳನ್ನ ಸೊಸೆ ಮಾಡ್ಕೋಬೇಕು ಅಂತ ಬಯಸು ಬಂದಿರೋವಾಗ ಯಾವ ಎಕ್ಕಡದಲ್ಲಿ ಹೊಡಿಬೇಕು ಇವನಿಗೆ? ಏನ್ ನನ್ನ ಮರ್ಯಾದೆನೆ ತೆಗಿತಾ ಇದೀಯಾ? ಮರ್ಯಾದೆ ಬೇರೆ ಕೇಳು. ಮರ್ಯಾದೆ ಅನ್ನೋ ಶಬ್ದದ ಕಾಗುಣಿತ ಗೊತ್ತೇನೋ? ರಾಸ್ಕಲ್, ತುರುಗುಟ್ಕೊಂಡು ನೋಡಿದ್ರೆ ಕಣ್ ಕಿತ್ತಾಕ್ಬಿಡ್ತೇನೆ ನೋಡು. ಏಯ್, ನಿನ್ನ ಸಂಪಾದನೆಯಲ್ಲಿ ನನ್ನ ಮಗಳಿಗೆ ಒಂದು ಜೊತೆ ಎಕ್ಕಡ ಕೊಡಿಸೋ ಯೋಗ್ಯತೆ ಇದೆಯೇನೋ? ಮೋಸಗಾರ ನನ್ನ ಮಗನೇ, ಮೊದಲಿಂದ ಜಾಗ ಖಾಲಿ ಮಾಡು. ಡ್ಯಾಡಿ, ವಾಟ್ ಹ್ಯಾಪನ್, ವಾಟ್ಸ್ ಗೋಯಿಂಗ್ ಆನ್ ಹಿಯರ್? ಮಗು, ದೇವರು ದೊಡ್ಡವನು, ನಿನ್ನ ದೊಡ್ಡ ವಿಪತ್ತಿಂದ ಪಾರು ಮಾಡಿಬಿಟ್ಟ. ಅಪ್ಪ ಏನಾಯ್ತು ಅಂಕಲ್? ಏನಾಯ್ತು ಅಂಕಲ್? ನಿನಗೆಲ್ಲ ಕಂತೆ ಪುರಾಣ ಹೇಳ್ಬೇಕೇನು? ಕತ್ ಹಿಡಿದು ತಳ್ಳೋಕ್ ಮೊದಲು ಅಪ್ಪ ಮಗ ಇಬ್ರು ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡಿ. ಗೆಟ್ ಔಟ್. ಶಿವ, ಶಿವ ನಿಲ್ಲು. ರಂಜನಿ, ಡ್ಯಾಡಿ ಬಿಡಿ. ಶಿವ, ಶಿವ, ರಂಜನಿ, ಶಿವ, ರಂಜನಿ, ಶಿವ, ರಂಜು, ಶಿವ, ರಂಜನಿ, ಶಿವ, ಡ್ಯಾಡಿ ಬಿಡಿ. ರಂಜನಿ, ರಂಜು, ರಂಜು, ನಿನ್ನ ಸಂಪಾದನೆಯಲ್ಲಿ ನನ್ನ ಮಗನಿಗೆ ಒಂದು ಜೊತೆ ಎಕ್ಕಡ ಕೊಡಿಸೋ ಯೋಗ್ಯತೆ ಇದೆಯೋ? ಮೋಸಗಾರ ನನ್ನ ಮಗನೇ. ರೀ, ತಿಂಡಿ ತಿಂಡಿ ಯಾಕೆ ಚಡ್ಪಡಿಸ್ತಾ ಇದ್ದೀರಾ? ತಗೊಳ್ಳಿ. ಯಾಕ್ರಿ, ಏನಾಯ್ತ್ರಿ? ಬಾಯಿ ಮುಚ್ಕೊಂಡು ಮಾಡ್ ಹೋಗ್ತೀಯ ಇಲ್ವೇ? ನಡಿಯೇ. ಸಿಂಹ, ನಾನ್ ನಿನಗೆ ಸರಿಯಾದ ಪಾಠ ಕಲಿಸ್ತಾ ಇದ್ರೆ ನಾನನ್ನ ಮಪ್ಪನ ಮಗನೇ ಅಲ್ಲ. ನೀವ್ ಹೇಳ್ದ ಹಾಗೆ ಆಗ್ಲಿ. ನಿಮ್ಮ ರಾವ್ ಬಹದ್ದೂರ್ ಫ್ಯಾಮಿಲಿ ಸ್ಟೇಟಸ್ಗೆ ತಕ್ಕ ಹಾಗೆ ಮದುವೆ ಮಾಡ್ಕೊಡೋಣ. ಹುಡುಗಿ ಒಂದ್ಸಾರಿ ಹುಡುಗನ ನೋಡಿದ್ರೆ ಚೆನ್ನಾಗಿತ್ತು. ಅಯ್ಯೋ, ನೀವೊಂದು ಹುಡುಗಿ ಹುಡುಗನ್ ನೋಡಿ ಏನಾಗ್ಬೇಕಾಗಿದೆ? ಮುಖ್ಯವಾಗಿ ಹುಡುಗ ಹುಡುಗಿನ ಒಪ್ಪಿದಾನಲ್ಲ, ನನಗಷ್ಟು ಸಾಕು. ನಾನು ಲಾಸ್ಟ್ ಟೈಮ್ ಅಮೆರಿಕಾಕ್ ಹೋಗಿದ್ದಾಗ ಹಿ ಹೆಲ್ಪ್ ಮೀ ಅ ಲಾಟ್. ಎಸ್, ಎ ವೆರಿ ಫೈನ್ ಬಾಯ್. ಹಾಗಾದ್ರೆ ಫಿಕ್ಸ್ ಮಾಡ್ಬಿಡ್ಲಾ? ಓಕೆ, ಫಿಕ್ಸ್ ಮಾಡಿ. ಬಾಯ್. ನಮ್ ರಂಜನ ಒಂದ್ ಮಾತು ಕೇಳಿದ್ರೆ ಚೆನ್ನಾಗಿರ್ತಿತ್ತು. ಕೇಳ್ತಿದ್ದೆ ಕಣೆ, ಆದ್ರೆ ಅವಳು ಆ ಸ್ವಾತಂತ್ರ್ಯನ ಕಳ್ಕೊಂಬಿಟ್ಲು. ಹ್ಮ್, ಹೋಗಿ ಹೋಗಿ. ಅಂತ ಹುಡುಗನ್ನ ಪ್ರೀತಿ ಮಾಡೋದ? ಛೆ ಛೆ, ನೋಡು, ಇನ್ಮೇಲೆ ಅವಳು ಕಾಲೇಜ್ಗೆ ಹೋಗಿ ಕೂಡುದು, ಅವಳು ಈ ಮನೆಯಿಂದ ಆಚೆ ಹೋಗೋದು ಒಂದೇ ಸಾರಿ, ಅದು ಅವಳ ಮದುವೆ ಆದ್ಮೇಲೆ. ಈ ಮಾತನ್ನ ಅವಳಿಗೆ ತಿಳಿಸ್ಬಿಡು. ಸರ್, ನಿಮ್ಮ ಹತ್ರ ಸ್ವಲ್ಪ ಮಾತನಾಡ್ಬೇಕಾಗಿತ್ತು. 5 minutes please. ಏ ಫೂಲ್,
ಯಾರ್ಯಾರು ಕೈ ತೋರಿಸಿದ್ರೆ ಗಾಡಿ ನಿಲ್ಲಿಸ್ತೀಯ? ಗೊತ್ತಿಲ್ಲ ನಿಂಗೆ? ನಡೆ ಸರ್. ಸರ್ ನನ್ನ ಮಾತು ಕೇಳಿ ಪ್ಲೀಸ್. ಸರ್ ಸರ್ ಎಕ್ಸ್ಕ್ಯೂಸ್ ಮಿ ಸರ್. ಹೇ ಗೆಟ್ ಔಟ್ ಗೆಟ್ ಔಟ್. ಯಾರೋ ನಿನ್ನ ಒಳಗೆ ಬಿಟ್ಟಿದ್ದು. ಸರ್ ಪ್ಲೀಸ್ ದಯವಿಟ್ಟು ನನ್ನ ಮಾತು ಕೇಳಿ, ನಿಮಗ್ ಕೈ ಮುಗಿತೀನಿ. ಕಾಲೇಜಲ್ಲಿ ಓದ್ತೀನಿ ಅಂತೀಯ, ಹೀಗೆ ನಾ ಒಳಗೆ ನುಗ್ಗೋದು? ಡೋಂಟ್ ಯು ಹ್ಯಾವ್ ಮ್ಯಾನರ್ಸ್? ಎಲ್ಲಿ ಹೋಗುತ್ತೆ ಆ ನಿನ್ನ ಅನಾಗರಿಕ ಅಪ್ಪನ ಬುದ್ಧಿ? ನೋಡಿ ನಿನ್ನ ನನ್ನಿಂದ ದೂರ ಮಾಡಿಬಿಡಿ ಸರ್ ಪ್ಲೀಸ್. ಶಟ್ ಅಪ್. ಇನ್ನೊಂದ್ ಸರ್ತಿ ರಂಜು ಅಂತ ಬಗಳಿದ್ರೆ ನಿನ್ ನಾಲ್ಗೆ ಸೀಳ್ಬಿಡ್ತೀನಿ. ರಂಜು ಅಂತ ರಂಜು. ನಿನಗಾಗ್ಲಿ ನಿಮ್ಮ ಅಪ್ಪನಿಗಾಗ್ಲಿ ನನ್ನ ಮಗಳು ಶೂ ಪಾಲಿಶ್ ಮಾಡೋ ಯೋಗ್ಯತೆ ಇದೆಯೇನೋ ಮೊದಲು ಅದನ್ನ ಯೋಚನೆ ಮಾಡು. ಆಮೇಲೆ ನನ್ನ ಮಗಳು ಮದುವೆ ಆಗೋ ಕನಸು ಕಾಣುವೆ ಅಂತೆ ಸ್ಕೌಂಡ್ರಲ್ ತಂದು. ಸರ್ ತುಟಿ ಮೀರಿದ್ ಮಾತಾಡಬೇಡಿ. ನಾನೇನಾದ್ರೂ ಮಾತಾಡಕ್ ಶುರು ಮಾಡಿದ್ರೆ ನೀವಿಲ್ಲಿ ಇರಕ್ಕಾಗೋಲ್ಲ, ಮೈಂಡ್ ಇಟ್. ನಾನ್ ಪಿಳಿಸಿದ್ ನಿಮ್ ಮಗಳನ್ನೇ ಹೊರತು ನಿಮ್ ಆಸ್ತಿ ಅಂತಸ್ನಲ್ಲ. ನಾನೇನಾದ್ರೂ ಮನಸ್ಸು ಮಾಡಿದ್ರೆ ಈ ಕ್ಷಣದಲ್ಲಿ ನಿಮ್ ಮಗಳನ್ನ ನಾನಿರೋ ಜಾಗಕ್ಕೆ ಕರ್ಸ್ಕೋಬಹುದು. ಆದ್ರೆ ಅದು ಸಭ್ಯ ಲಕ್ಷಣ ಅಲ್ಲ. ನಾನ್ ಪ್ರೀತಿಸಿದ ಹುಡುಗಿಗೆ ನೀವು ತಂದೆನ ಒಂದೇ ಒಂದ್ ಕಾರಣಕ್ಕೋಸ್ಕರ ನಿಮಗ್ ಮರ್ಯಾದೆ ಕೊಟ್ಟು ಬಿಡ್ತಾ ಇದ್ದೀನಿ. ಇಲ್ದಿದ್ರೆ ನನ್ನ ಚೇಂಬರ್ಗೆ ಬಂದು ನನ್ನ ಹೆದರ್ಸ್ತೀಯ? ಬೇಡ. ನಾನು ಈ ಕೆಲಸ ಮಾಡೋದು ಬಹಳನೇ ಸುಲಭ, ಆದ್ರೆ ನೀವು ಅದನ್ನ ಜೀರ್ಣಿಸ್ಕೊಳಕ್ಕಾಗಲ್ಲ. ಬಿಹೇವ್ ಯುವರ್ ಸೆಲ್ಫ್. ಈ ವಯಸ್ಸಿನಲ್ಲಿ ನಿಮಗೆ ಎಷ್ಟೊಂದು ರಕ್ತ ಕುದಿಬೇಕಾದ್ರೆ ಇನ್ ನನ್ ಪ್ರಾಯದ ಹುಡುಗ ನನಗೆಷ್ಟು ಕುದಿಬೇಡ. ಮಿಸ್ಟರ್ ಸಿಂಹ, ನೀವು ನಾನು ಏನು ಮಾಡಕ್ಕಾಗಲ್ಲ. ರಂಜಿನಿ ಹುಟ್ಟಿರೋದು ನನಗೋಸ್ಕರ. ನೀವು ಅದನ್ನ ಬೇರೆ ಮಾಡಬೇಕು ಅಂದ್ರೆ ಪುನಃ ಮೇಲ್ ಹೋಗಿ ಬರ್ಸ್ಕೊಂಬರ್ಬೇಕು. ಗುಡ್ ಬೈ. ಸಂಜು ಅಪ್ಪ ಅಮ್ಮ ಬೇಡ ಅಂದರು, ಬೀಗ ಹಾಕಿ ಕಾದು ಕುಳಿತರು. ಕದ್ದು ಕದ್ದು ಸೇರೋ ಪ್ರೇಮ ರಮಾಂಚನ ರಮಾಂಚನ ರಮಾಂಚನ. ಅತ್ತೆ ಮಾವ ಬೇಡ ಅಂದರು, ಬೀಗ ಹಾಕಿ ಕಾದು ಕುಂತರು. ಮನೆಯ ಬಿಟ್ಟು ಬಂತು ಮನಸ್ಸು, ಪ್ರೀತಿ ಮಾಡ ಬಂತು ಮನಸ್ಸು. ಕದ್ದು ಕದ್ದು ಸೇರ ಪ್ರೇಮ ರೋಮಾಂಚನ ರೋಮಾಂಚನ ರೋಮಾಂಚನ. Thank you.
ಪ್ರೀತಿ ತುಂಬ ಕಷ್ಟ ಅಂದರು, ಕಲ್ಲು ಮುಳ್ಳು ದಾರಿ ಅಂದರು, ನೋಡಿ ಬಿಡುವ ಎಂದು ಹೊರಟಿದೆ ಮನಸ್ಸು. ಪ್ರೀತಿ ಒಂದು ಹುಚ್ಚು ಎಂದರು, ಹುಚ್ಚು ಬಿಟ್ಟು ಹೋಗದೆಂದರು, ನೋಡಿ ಬಿಡುವ ಎಂದು ಹೊರಟಿದೆ ಮನಸ್ಸು. ಕರೆಯ ಸೆರೆಯ ಹೊಳೆಯ ನಮ್ಮ ಕನಸು ನಮಗೆ ಸೊಗಸು, ಕದ್ದು ಕದ್ದು ಸೇರೋ ಪ್ರೇಮ ರಮಾಂಚನ ರಮಾಂಚನ ರಮಾಂಚನ. ಅಪ್ಪ ಅಮ್ಮ ಬೇಡ ಅಂದರು, ಬೀಗ ಹಾಕಿ ಕಾದು ಕುಳಿತರು, ಮನೆಯ ಬಿಟ್ಟು ಬಂತು ಮನಸ್ಸು, ನಾಳೆ ಅಂದು ಎಂದು ಆಗದು, ಇರೋ ಪ್ರೀತಿ ಬಿಡಲು ಒಪ್ಪದು ಮನಸ್ಸು. ಅಪ್ಪಿಕೊಂಡ್ರೆ ಲೋಕ ಕಾಣದು, ಹೊತ್ತು ಇಟ್ಟರೆ ಹಸಿವೆ ಆಗದು, ಇಂಥ ಸುಖದ ಬಿಡಲು ಒಪ್ಪದು ಮನಸ್ಸು. ಪ್ರಾಯ ಸಮಯ ಮುಂದೆ ಇರದು ಪುನಃ ಬರದು, ಕದ್ದು ಕದ್ದು ಸೇರೋ ಪ್ರೇಮ ರಮಾಂಚನ ರಮಾಂಚನ ರಮಾಂಚನ. ಅಪ್ಪ ಅಮ್ಮ ಬೇಡ ಅಂದರು, ಬೀಗ ಹಾಕಿ ಕಾದು ಕುಂತರು, ಬಂತು ಮನಸ್ಸು. ಓ ಗಾಡ್, ಎಂತ ಕೆಟ್ಟ ಕನಸು. ದೇವ್ರೆ, ನನ್ ಶಿವಗೆ ಏನೋ ಅಪಾಯ ಆಗದೇ ಇರ್ಲಪ್ಪ. ಹಲೋ ಮಂಜು, ನಾನ್ ಕಣೆ ಶಿವು. ಶಿವು ಹೇಗಿದ್ಯ ಶಿವು? ನಿನ್ ಮುಖ ನೋಡಿ, ಎರಡು ದಿನ ಆಯ್ತು. ಇನ್ ನಾನ್ ಚೆನ್ನಾಗಿರಕ್ ಸಾಧ್ಯನ? ನನಗ್ ಗೊತ್ತು ಶಿವು, ಈ ಎರಡು ದಿನಾನ ನಾನು ಎರಡು ಯುಗ ಕಳೆದಿದ್ದೀನಿ. ನಾನು ಏನ್ ಮಾಡ್ಲಿ, ನನಗ್ ದಿಗ್ಬಂಧನ ಹಾಕ್ಬಿಟ್ಟಿದ್ದಾರೆ, ಮನೆಯಿಂದ ಹೊರಗೆ ಹೋಗಾಗಿಲ್ಲ. ಓಹೋ, ಇದಾ ವಿಷಯ? ಶಿವು, ನೀನೇನಾದ್ರೂ ಮಾಡಿ ನನ್ನ ಇಲ್ಲಿಂದ ಕರ್ಕೊಂಡು ಹೋಗ್ಬಿಡು ಶಿವು, ಪ್ಲೀಸ್. ನೀನ್ ಅಳ್ಬೇಡ ರಂಜಿನಿ, ಯಾರು ಎಷ್ಟು ದಿನ ನಮ್ಮನ್ನ ದೂರ ಇಡಕ್ ಸಾಧ್ಯ? ನಾನಿದ್ದೀನಿ, ನೀನೇನು ಯೋಚನೆ ಮಾಡ್ಬೇಡ. ಶಿವು ಶಿವು, ನೀನ್ ಬೇಗ ಫೋನ್ ಇಡು, ನಮ್ಮಪ್ಪ ಈಗ ತಾನೆ ಮೀಟಿಂಗ್ ಮುಗಿಸ್ಕೊಂಡು ಬರ್ತಾ ಇದಾರೆ. ರಂಜು ರಂಜು, ಫೋನ್ ಇಡಬೇಡ, ನನ್ ಮಾತು ಕೇಳು. ಅಯ್ಯೋ, ಅವ್ರ ನಿನ್ ಫೋನು ಅಂತ ಗೊತ್ತಾದ್ರೆ ಇನ್ನೂ ರಾಧ ಅಂತ ಆಗತ್ತೆ. ನೋಡು, ನಾನೊಂದು ಪ್ಲಾನ್ ಹೇಳ್ತೀನಿ. ಅಯ್ಯೋ, ಅದೇನು ಅಂತ ಬೇಗ ಹೇಳು. ಈಗ ಫೋನ್ ನಲ್ಲಿ ನನ್ನ ಬಾಯ್ಗೆ ಬಂದ್ ಹಾಕ್ ಬಯ್ಯಿ. ಅಯ್ಯೋ, ಅದ್ ನನ್ ಕೈಲಿ ಆಗಲ್ಲ. ನಾನು ಯಾಕೆ ಹೇಳ್ತೀನಿ ಅಂದ್ರೆ, ನೀ ನನ್ನ ಬೈದ ನಿಮ್ಮ ಅಪ್ಪ ಕೇಳಿಸ್ಕೊಂಡ್ರೆ ಖುಷಿಯಾಗಿ ನಿನ್ನ ಮನೆಯಿಂದ ಆಚೆ ಹೋಗೋದಕ್ ಬಿಡ್ತಾರೆ. ಕರೆಕ್ಟ್ ಕರೆಕ್ಟ್. ಆಗ ನಾವಿಬ್ರು ಗುಟ್ಟಾಗಿ ಭೇಟಿ ಮಾಡಿ ಮುಂದಕ್ಕೆ ಏನ್ ಮಾಡೋದು ಅಂತ ಪ್ಲಾನ್ ಮಾಡೋಣ. ಆಯ್ತು. ನೋಡು, ಇಷ್ಟೊತ್ತು ನನ್ ಫೋನ್ ಮಾಡೋದು ಸಭ್ಯರ ಲಕ್ಷಣ ಅಲ್ಲ. ನೀ ನನಗೆ ಫೋನ್ ಮಾಡೋ ಅಗತ್ಯನೂ ಇಲ್ಲ. ಶಟಪ್. ಪ್ರೀತಿ ಅಂತೆ ಪ್ರೀತಿ, ಯಾವಾಗ ನೀನು ನಿಮ್ಮಪ್ಪ ದೊಡ್ಡ ಶ್ರೀಮಂತರ ತರ ನಾಟಕ ಆಡಿ ನನ್ನ ಬುಟ್ಟಿ ಹಾಕೊಳಕ್ ಪ್ಲಾನ್ ಮಾಡಿದ್ರು, ಆವತ್ತೇ ಬೆಂಕಿ ಬಿತ್ತು ನಮ್ ಪ್ರೀತಿಗೆ. ಗುಡ್ ಗುಡ್, ಇನ್ನು ಬಯ್ಯಿ ಇನ್ನು ಬಯ್ಯಿ. ಲುಕ್ ಶಿವ, ಕಾಲೇಜ್ ನಲ್ಲಿ ನಾನ್ ನಿನ್ ಜೊತೆ ನಾಲ್ಕು ದಿನ ಜಾಲಿಯ ಕಾಲ ಕಳೆದಿದ್ದು ನೀನು ನನ್ ತಂದೆ ಅಂತಸ್ತಿನವನು ಅನ್ನೋ ಒಂದೇ ಒಂದು ಕಾರಣಕ್ಕೆ ಮಾತ್ರ. ಮೈಂಡ್ ಇಟ್. ಬಟ್ ಒಂದ್ ವಿಷಯ ಜ್ಞಾಪಕ ಇಟ್ಕೋ, ನಮ್ ತಂದೆ ವಿರುದ್ಧವಾಗಿ ನಾನು ಯಾವತ್ತೂ ನಡ್ಕೊಳಲ್ಲ, ಅವ್ರ ದೇವ್ರಂತ ಮನಸ್ಸನ್ನ ಯಾವತ್ತೂ ನೋಯಿಸಲ್ಲ. ನನ್ನ ಏನಾದ್ರೂ ಮೀಟ್ ಮಾಡಕ್ ಪ್ರಯತ್ನ ಪಟ್ರೆ ಕಂಬಿ ಎಣಿಸ್ಬೇಕಾಗತ್ತೆ. ಬಿ ಕೇರ್ಫುಲ್. ಸಾಕು ಸಾಕು, ನಾಳೆ ನೀನ್ ನನ್ನ ಎಲ್ಲಿ ಮೀಟ್ ಮಾಡೋದು ಅನ್ನೋದನ್ನ ಮರಿಬೇಡ. ಓಕೆ, ಇಡ್ತೀನಿ ಫೋನ್ನ. ಯಾರದಮ್ಮ ಫೋನು?
ಅದು ನನ್ನ ಫ್ರೆಂಡ್ ಮೀನಾಕ್ಷಿ ಪಾಪ. ಓ ಐ ಸಿ, ಏನಂತ? ಅದೇ ಕಾಲೇಜ್ಗೆ ಯಾಕೆ ಬರ್ಲಿಲ್ಲ ಅಂತ ಕೇಳ್ತಿದ್ದೆ. ನಾನು ಇನ್ಮೇಲಿಂದ ಎಲ್ಲಿಗೂ ಹೋಗಲ್ಲ ಅಂತ ಹೇಳಿದೆ ಪಾಪ. ವೆರಿ ಗುಡ್, ಇನ್ಮೇಲೆ ನೀ ಕಾಲೇಜ್ ಹೋಗಲೇಬೇಡ. ಆದ್ರೆ ನಿನ್ ಮಾಮೂಲಿ ಇದೆಯಲ್ಲ, ಜಾಗಿಂಗ್, ಸ್ವಿಮ್ಮಿಂಗ್, ಹೆಲ್ತ್ ಕ್ಲಬ್, ಎಲ್ಲಿಗೆ ಬೇಕಾದ್ರೆ ಹೋಗು, ನಂದೇನು ಅಭ್ಯಂತರ ಇಲ್ಲ. ಓಕೆ ಓಕೆ ಪಾಪ. ರಂಜು, ರಂಜು, ಎಷ್ಟು ದಿನ ಆಯ್ತು ನಿನ್ನ ನೋಡಿ. ಪಾಶಿಬು, ನಾವೆಲ್ಲ ದೂರ ಹೊರಟೋಗೋಣ, ನಂಗೆ ಯಾಕೋ ತುಂಬಾ ಭಯವಾಗ್ತಿದೆ. ರಂಜು, ಯಾಕೆ ಇಷ್ಟೊಂದು ಗಾಬರಿ ಆಗಿದ್ಯಾ? ನಾನು ಇರ್ಬೇಕಾದ್ರೆ ನಿನ್ಗೆ ಯಾಕೆ ಭಯ? ಅದ ಹೇಗ್ ನಿಮ್ ತಂದೆ ಬೇರೆಯವ್ನ ಕೊಟ್ಟು ನಿನ್ ಮದುವೆ ಮಾಡ್ಬಿಡ್ತಾರೆ, ನಾನ್ ಬಿಟ್ಬಿಡ್ತೀನಾ? ಆದ್ರೂ ನಂಗೆ ತುಂಬಾ ಭಯ ಆಗ್ತಿದೆ ಶಿವು. ನಮ್ಮಪ್ಪನ ವಿಷಯ ನಿಂಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಬೇರೆಯವ್ರು ನಿನ್ ಕುತ್ತಿಗೆ ತಾಳಿ ಕಟ್ಟಕ್ಕೂ ಮುಂಚೆ ನಾನೇ ತಾಳಿ ಕಟ್ಬಿಟ್ರೆ ಅವಾಗ ಏನ್ ಮಾಡ್ತಾರಂತೆ? ವಿಧಿ ಇಲ್ಲದೆ ನಮ್ಗೆ ಆಶೀರ್ವಾದ ಮಾಡ್ಲೇಬೇಕು. ಈ ನಾಯಿನ ತುಣ್ ತುಣ್ ಮಾಡಿ ತಿಪ್ಪೆಗೆ ಸಿರೋ, ಏನಾಗುತ್ತೆ ನೋಡಬಿಡ್ತೀನಿ. ಫಿನಿಶ್ ಹಿಮ್. ಬಹಳ ಹೆಚ್ಕೊಂಡಿದ್ದಾಳೆ. ಇನ್ನೊಂದ್ ಸರ್ತಿ ಈ ಮನೆಯಲ್ಲಿ ಅವನ ಹೆಸರು ಎತ್ತಿದ್ರೆ ಅವನ ಚಿತೆ ಜೊತೆ ನಿಂದು ಚಿತೆ ರೆಡಿ ಮಾಡ್ಬೇಕಂತೆ. ಮಾಡಪ್ಪ, ಮೊದ್ಲ ಕೆಲಸ ಮಾಡು. ಶಿವು ಜೊತೆ ಸತ್ತೆ ಅನ್ನೋ ನೆಮ್ಮದಿ ಆದ್ರೂ ಇರುತ್ತೆ. ನಿಮ್ಮಂತ ಕಟ್ಕರ್ ಜೊತೆ ಉಸಿರಾಡಕ್ಕಿಂತ ಸಾಯೋದೆ ಮೇಲು. ಏನಂದ್ರೆ ಕತ್ತೆ ಏನಂದ್ರೆ ಅವಳು ನಮ್ಮ ಮಗಳು ರೀ. ಎಂತ ಸ್ತ್ರೀರತ್ನ ಜನ್ಮ ಕೊಟ್ಟೆ, ಇಂತ ಮಗಳು ಹುಟ್ಟಾಳಿ ಅಂತ ಗೊತ್ತಿದ್ರೆ ನಿನ್ ಹೊಟ್ಟೆಲೆ ಹಿಸ್ಕ್ ಹಾಕ್ಬಿಡ್ತಿದ್ದೆ. ಇಂತ ಮಾತು ಕರಿ ಬಿಟ್ರೆ ನಿಮ್ ಕೈಲಿ ಇನ್ನೇನಾಗುತ್ತೆ? ರಂಜು, ನೀನ್ ಸುಮ್ನೆ ಇರಮ್ಮ. ನೀನ್ ಸುಮ್ನೆ ಇರಮ್ಮ, ಏನ್ ಮಾಡ್ಕೋತೀರಾ? ಏನ್ ಮಾಡಕ್ಕಾಗತ್ ನಿಮ್ಗೆ? ಏನಂದ್ರೆ ಚಂಡಾಲಿ, ಸಾಯಿಸ್ಬಿಡ್ತೀನಿ ನಿನ್ನ. ದಯವಿಟ್ಟು ಅವಳ್ನ ಏನು ಮಾಡ್ಬೇಡಿ. ನಿಮ್ ತಮ್ಮಯ್ಯ ಅಂತೀನಿ, ನಿಮ್ ಕಾಲಿಗೆ ಬೀಳ್ತೀನಿ, ಸಮಾಧಾನ ಮಾಡ್ಕೊಳ್ಳಿ. ಹೆಂಗ್ ಸಮಾಧಾನ ಮಾಡ್ಕೊಳ್ಳಿ? ನನ್ನ ಮಾನ ಮರ್ಯಾದೆ ಎಲ್ಲ ಮಣ್ಣು ಪಾಲ್ ಮಾಡ್ಬಿಟ್ಲು. ಇವಳು ಮದುವೆನ ಎಷ್ಟು ಅದ್ಧೂರಿಯ ಮಾಡ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೆ. ಆದ್ರೆ ನಿನ್ ಮಗಳು ಆ ಅಪಾಪೋಲಿ ರಾಸ್ಕಲ್ ಜೊತೆ ಮದುವೆ ಮಾಡ್ಕೊಳಕ್ಕೆ ಸಜ್ಜು ಮಾಡ್ತಿದ್ದಾಳೆ. ಆ ಲೋಫರ್ ಬಡ್ಡಿ ಮಗನ್ನ ಪೀಸ್ ಪೀಸ್ ಮಾಡ್ಬಿಡ್ತೀನಿ. ಲುಕ್, ನನ್ನನ್ನು ಎಷ್ಟಾದ್ರೂ ಬೈಕೋ, ನಾನ್ ಸುಮ್ನೆ ಇರ್ತೀನಿ.
ಆದ್ರೆ ಇನ್ಮೇಲಿಂದ ನನ್ ಶಿವು ಏನಾದ್ರೂ ಬೈದ್ರೆ ನಾನ್ ಸುಮ್ನೆ ಇರಲ್ಲ. ಏನಂದೆ? ಹೇಡಿಗಳ ತರ ಹಿಂದಿನಿಂದ ಬಂದು ನಿನ್ನ ಬಾಡಿಗೆ ನಾಯಿಗಳು ನನ್ ಶಿವನ್ ಹೊಡೆದ್ ಬಿಟ್ರಲ್ಲ, ಕಂಡಸರ ತರ ಎದ್ರಗ್ ಬಂದಿದ್ರೆ ಆಗ ತೋರಿಸಿದ ನನ್ ಶಿವು ಅವನ್ ಶಕ್ತಿ ಏನು ಅಂತ. ರಂಜನಿ, ಇನ್ನೊಂದ್ ಸರ್ತಿ ಈ ಮನೆಯಲ್ಲಿ ಆ ಶಿವನ ಹೆಸರು ಬೊಗಳಿದೆ ಹೇಳ್ತೀನಿ. ನನ್ ಶಿವು, ನನ್ ಶಿವು, ಏನ್ ಮಾಡ್ಕೋತೀರಾ? ಹೇಳ್ತೀನಿ, ಸಾವಿರ ಸಾರಿ ಹೇಳ್ತೀನಿ, ಲಕ್ಷ ಸಾರಿ ಹೇಳ್ತೀನಿ, ನನ್ ಶಿವು, ನನ್ ಶಿವು, ನನ್ ಶಿವು, ಐ ಲವ್ ಹಿಮ್. ಈ ರಂಜನಿ ಇರೋದೇ ಶಿವಗೋಸ್ಕರ. ಐ ಲವ್ ಹಿಮ್. ನೀವೇನಾದ್ರೂ ನಂಗ್ ಬೇರೆಯವ್ರ ಜೊತೆ ಕೊಟ್ಟು ಮದ್ವೆ ಮಾಡಕ್ ಪ್ರಯತ್ನ ಪಟ್ರೆ ಬೇರೆಯವನ್ ಜೊತೆ ನಿನ್ ಮದ್ವೆ ಫಿಕ್ಸ್ ಮಾಡೇ ಮಾಡ್ತೀನಿ. ಏನ್ ಮಾಡ್ತೀಯ ನೀನು? ಏನ್ ಮಾಡ್ತೀನ? ಏನ್ ಮಾಡ್ತೀನ? ರಂಜಿನಿ, ರಂಜಿನಿ, ಬಿಸಾಕೆ ಅದನ್ನ. ಯಾಕಮ್ಮ ಹೀಗ್ ಮಾಡ್ಕೊಂಡೆ? ಯಾಕೆ ಹೀಗ್ ಮಾಡ್ಕೊಂಡೆ? ಅಯ್ಯೋ, ಏನು ಅಂದ್ರೆ ಹೇಗ್ ಮಾಡ್ಕೊಂಡ್ಬಿಟ್ಟು ನಮ್ಮ ಮಗಳು ನೋಡಿ ಅಂದ್ರೆ ಶಿವನ್ ದೂರ ಮಾಡ್ತೀರ, ಶಿವನ್ ದೂರ ಮಾಡ್ತೀರ. ರಂಜಿನಿ, ಡಾಕ್ಟ್ರಿಗ್ ಫೋನ್ ಮಾಡಿ ಅಂದ್ರೆ ಶಿವು, ನನ್ ಶಿವು, ನನ್ ಶಿವು, ಈ ರಂಜಿನಿ ಇರೋದೇ ಶಿವಗೋಸ್ಕರ. ಈ ರಂಜಿನಿ ನ ಶಿವನ ಯಾರ ಕೈಲಿಂದನೂ ಬೇರೆ ಮಾಡಕ್ಕಾಗಲ್ಲ. ಎಂಥ ಸೊಕ್ಕಿನ ಮಾತಾಡಿದ್ಲು? ನಾನು ಅವಳಿಗೆ ಸೋಲ್ಬಾರ್ದು. ಹಲೋ, ಕೃಷ್ಣಕುಮಾರ್ ಅವ್ರು ತಾನೆ? ಹೌದು, ನಾನೇ. ತಾವ್ಯಾರು? ನಾನು ಲಕ್ಷ್ಮೀ ನರಸಿಂಹ ಮಾತಾಡ್ತಿರೋದು. ಓಹೋ, ನಮಸ್ಕಾರ. ಏನ್ ಸರ್ ಇಷ್ಟೊತ್ತಲ್ಲಿ? ಎಲ್ರು ಸೌಖ್ಯ ತಾನೆ? ಓ, ಎಲ್ಲಾ ಸೌಖ್ಯವಾಗಿದ್ದಾರೆ. ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕು ಅಂತ ಫೋನ್ ಮಾಡಿದ್ದು. ನಮಗ್ ತೊಂದರೆ ಆಯ್ತೇನೋ? ಎಲ್ಲಾದ್ರೂ ಉಂಟೆ, ಹೇಳಿದಾರೆ. ಏನಿಲ್ಲ, ನನ್ ಮಗಳ ಮದುವೆ ನಿಶ್ಚಿತಾರ್ಥ ಫಿಕ್ಸ್ ಮಾಡೋದಕ್ಕೆ ನಿಮ್ಮನ್ನೊಂದು ಮಾತು ಕೇಳೋಣ ಅಂತ. ಅಗತ್ಯವಾಗಿರೇ, ನೀವ್ ಹೇಗ್ ಹೇಳ್ತೀರೋ ಹಾಗೆ. ಅದು ಅಲ್ಲದೆ ನೆನ್ನೆ ತಾನೇ ನನ್ ಮಗ ಅಮೆರಿಕದಿಂದ ಬಂದಿದ್ದಾನೆ. ವೆರಿ ಗುಡ್, ಬಹಳ ಒಳ್ಳೇದಾಯ್ತು. ನೋಡಿ, ನಾಳೆನೆ ನಿಶ್ಚಿತಾರ್ಥ ಫಿಕ್ಸ್ ಮಾಡಿದ್ದೀನಿ. ನೀವು ಎಲ್ಲ ರೆಡಿ ಮಾಡ್ಕೊಂಡೇ ಬಂದ್ಬಿಡಿ, ಅದನ್ನ ಶಾಸ್ತ್ರ ಮುಗಿಸ್ಕೊಳ್ಳ ಅಂತ. ಹಾಗೆ ಆಯ್ತು ರೈರೆ, ನೀವ್ ಹೇಗೆ ಹೇಳಿದ್ರೆ ಹಾಗೆ. ನಾಳೆನೆ ಬಂದ್ಬಿಡ್ತೀವಿ. ಥ್ಯಾಂಕ್ ಯು, ಥ್ಯಾಂಕ್ ಯು ವೆರಿ ಮಚ್. ರಂಜಿನಿ, ಇದೇನಮ್ಮ ಇದು? ಇನ್ನು ಹೀಗೆ ಕಣ್ಣೀರ್ ಆಗ್ತಾ ಅಳ್ತಾ ಕೂತಿದ್ಯಲ್ಲ. ನೋಡು, ಬೇಗ ಎದ್ದು ಮುಖ ತೊಳ್ಕೊಂಡು ಡ್ರೆಸ್ ಆಗಿ ರೆಡಿ ಆಗು. ಅವರೆಲ್ಲ ಕಾಯ್ತಾ ಇದಾರೆ ಕಣೆ. ಹೇಳು, ಹೇಳಮ್ಮ. ಸಾರಿ, ನೋಡು ಸುಮ್ನೆ ಬಲವಂತ ಮಾಡ್ಬೇಡ, ನಾನು ಎಲ್ಲೂ ಬರಲ್ಲ. ನೋಡು, ನಾವೆಲ್ಲ ಮಾಡ್ತಿರೋದು ನಿನ್ನ ಒಳ್ಳೇದಕ್ ತಾನೆ. ಪಾಠ ಮಾಡ್ಬೇಡ. ನಂಗೇನು, ಈಗ ನಿಮ್ ಪಪ್ಪನೇ ಬರ್ತಾರೆ. ಬರ್ಲಿ ಬಿಡಮ್ಮ, ಏನ್ ಒಳ್ಳೆ ಚಿಕ್ಕ ಮಗಳು ಗುಮ್ಮನ್ ತೋರಿಸಿ ಹೆದರ್ಸ್ದಂಗ್ ಹೆದರ್ಸ್ತಿದ್ಯಲ್ಲ. ಇದೇನ್ ರೈರೆ, ನಿಶ್ಚಿತಾರ್ಥ ಬಹಳ ಸಿಂಪಲ್ ಆಗಿ ಇಟ್ಕೊಂಡ್ಬಿಟ್ಟಿದ್ದೀರಾ? ಇದು ಸಿಂಪಲ್ ಆಗೇ ಇರ್ಬೇಕು. ಮದ್ವೆ ಗ್ರ್ಯಾಂಡ್ ಆಗಿ ಮಾಡೋಣ. ನೋಡಿ ರಂಜಿನಿ, ದೊಡ್ಡವ್ರ ಮನಸ್ಸನ್ನ ಚಿಕ್ಕವ್ರು ನೋಯಿಸ್ಬಾರ್ದಮ್ಮ. ಆದ್ರೆ ಚಿಕ್ಕವ್ರ ಮನಸ್ಸನ್ನ ದೊಡ್ಡವ್ರು ನೋಯಿಸ್ಬೋದಾ? ಏನಮ್ಮ, ಜಗತ್ನಲ್ಲಿ ಕೆಟ್ಟ ತಂದೆ ಇದ್ರು ಕೆಟ್ಟ ತಾಯಿ ಇರಲ್ಲ ಅಂತ ಹೇಳ್ತಾರೆ. ಆದ್ರೆ ನೀನು, ನಿನ್ ಹತ್ರ ಹೇಗೋಕೆ ನನ್ನಿಂದ ಆಗಲ್ಲಮ್ಮ. ಏನು ಅಂದ್ರೆ, ಒಂದ್ ನಿಮಿಷ ಬರ್ತೀರಾ? ಒಂದ್ ನಿಮಿಷ ಬಂದೆ. ಆಯ್ತಾಯ್ತು. ರಂಜಿನಿ, ಯಾಕೆ ಹಿಂಗ್ ಹಠ ಮಾಡ್ತಿ? ಹೋಗು, ರೆಡಿ ಆಗಮ್ಮ. ಯಾಕೆ ಸಾಯೋಕ? ಯಾಕೆ ಹೀಗ್ ಮಾತಾಡ್ತಿ? ನಾನ್ ನಿನ್ ತಂದೆ ಅಲ್ವಾ? ಯಾವತ್ತೂ ನಿಂಗ್ ಒಳ್ಳೇದನ್ನೇ ಬಯಸ್ತೀನಿ. ನಿಜವಾಗ್ಲು? ಎಸ್. ಹಾಗಾದ್ರೆ ಶಿವು ಜೊತೆ ನನ್ ಮದುವೆ ಮಾಡಿಸಿ, ಆಗ ನಿಮ್ಮನ್ ದೇವ್ರ ಪೂಜಿಸ್ತೀನಿ. ರಂಜಿನಿ, ನಾನ್ ಯಾವತ್ತೂ ಕೆಟ್ಟದನ್ನ ಮರೆಯೋಕೆ ಇಷ್ಟಪಡ್ತೀನಿ. ನೀನಾಗೆ ಬರ್ದಿದ್ರೆ ಬಲವಂತವಾಗಿ ಹೇಳ್ಕೊಂಡು ಹೋಗ್ತೀನಿ. ನಿನ್ ಬೆದ್ರಿಕೆಗೆ ನಾನ್ ಹೆದರೋಣಲ್ಲ.
ಮೇಲ್ಗಡೆ ಬರ್ಬೇಕಾ? ಬರ್ತೀನಿ, ನನ್ ಶಿವು ಬಂದ್ಬಿಟ್ಟ. ರಂಜು, ಶಿವು ಶಿವು ರಂಜಿನಿ ರಂಜಿನಿ ಶಿವು ಏನಂದ್ರೆ ದುಡುಕ್ಬೇಡಿ ಅಂದ್ರೆ ದುಡುಕ್ಬೇಡಿ, ಬೇಡರಿ ಬೇಡರಿ. ನಾನ್ ಸತ್ರೆ ಶಿವು ಹೆಂಡತಿ ಸತ್ಲು ಅಂತ ಹೇಳ್ತಾರೆ ಹೊರತು ನಿಮ್ ಮಗಳು ಸತ್ಲು ಅಂತ ಯಾರು ಹೇಳಲ್ಲ. ನನ್ಗಷ್ಟೇ ಸಾಕು. ಈ ಕ್ಷಣದಿಂದಲೇ ನನಗೂ ನಿನಗೂ ಋಣ ತೀರ್ ಹೋಯ್ತು. ಎಷ್ಟಾದ್ರೂ ಒಂದು ಬೀದಿ ಸಂಸ್ಕೃತಿ, ನೀನು ಅವನ ಜೊತೆ ಬೀದಿಲೆ ಬಿದ್ದಿರು. ನನ್ನ ಮನೆಯಲ್ಲಿ ಇನ್ನು ನಿನ್ ಜಾಗ ಇಲ್ಲ. ಬಾಲಲ್ತ, ನಮಗೆ ಮಗಳು ಹುಟ್ಲೇ ಇಲ್ಲ ಅನ್ಕೊಳ್ಳೋಣ. ಶಿವು ಲಕ್ಷ್ಮಿ ಊರ್ ಜನರ ಮುಂದೆ ನನ್ನ ಮಾನ ಮರ್ಯಾದೆ ತೆಗೆದು ತೂ ಛೀ ಅಂತ ಉಗಿದು ನನ್ನ ಮಗಕ್ಕೆ ಮಂಗಳಾರತಿ ಎತ್ತಿದ ನನ್ನ ಮಗಳಿಗೆ ನೀನಿಲ್ಲ ಆರತಿ ಎತ್ತತಿಯೇನೆ? ಯಾವ ಇವನ ಅವರ ಅಪ್ಪನಿಗಾದ ಅವಮರ್ಯಾದೆ ಮರೆತು ನನ್ನ ಶತ್ರು ಮಗಳನ್ನ ಮದುವೆಯಾಗಿ ಬಂದು ಅವತ್ತೆ ಅವನ ನನ್ನ ಅರುಣ ತೀರಾಯ್ತು. ಒಂದು ಕ್ಷಣನು ನೀನು ಮನೆಯಲ್ಲಿರಬಾರ್ದು. ಅಮ್ಮಂಗಳನ್ನ ಮಾತಾಡ್ಬೇಡಿ, ನಿಮ್ಮ ಕೈ ಮುಗಿದ್ ಬೇಡ್ಕೋತೀನಿ. ಅವನ ಹೊರಗೆ ಕಳಿಸ್ಬೇಡಿ, ಹೊರಗೆ ಕಳಿಸ್ಬೇಡಿ. ಹೊರಗೆ ಕಳಿಸ್ಬಾರ್ದು ತಾನೆ? ಆಗ್ಲಿ, ಆದ್ರೆ ಒಂದು ಕರಾರು. ನಿನ್ನ ಕುಮಾರ ಕಂಠೀರವನಿಗೆ ಹೇಳು, ಅವನು ಈ ಮನೆ ಮಗನಾಗಿರ್ಬೇಕೇ ಹೊರತು ಅವಳ ಗಂಡನಾಗಲ್ಲ. ನನಗ್ ಗೊತ್ತಪ್ಪ, ನೀನ್ ಹೀಗೆ ಹೇಳ್ತಿ ಅಂತ ನನ್ಗೆ ಗೊತ್ತಿತ್ತು. ನಾವು ನಿನ್ನ ಆಶೀರ್ವಾದ ತಗೊಂಡ್ ಹೋಗೋಣ ಅಂತ ಬಂದ್ವಿ ಹೊರತು ನಿಮ್ಮ ಆಸ್ತಿಗೋಸ್ಕರ ಅಲ್ಲ. ಅಲ್ಲ, ಹೆಣ್ಣಾದ ಅವಳೆ ಅವ್ರ ತಂದೆದು ಕೋಟ್ಯಾಂತರ ರೂಪಾಯಿ ಆಸ್ತಿ ಬಿಟ್ಟು ಬಂದಿರೋವಾಗ ನಿನ್ ಗಂಡಸಾದ್ ನಾನು ಕೇವಲ ಈ ನಿನ್ ಜುಜ್ಬಿ ಆಸ್ತಿಗೋಸ್ಕರ ಆಸೆ ಪಡ್ತೀನಾ? ಖಂಡಿತ ಇಲ್ಲ. ರಂಜು, ನಮಗ್ ಆಶೀರ್ವಾದ ಮಾಡಪ್ಪ, ಸಾಕು. ನೀನ್ ಬರೀ ಹಣದಲ್ಲಿ ಮಾತ್ರ ಜಿಪ್ಣ ಅಂದ್ಕೊಂಡಿದ್ದೆ, ಆಶೀರ್ವಾದ ಮಾಡೋದ್ರಲ್ಲೂ ಜಿಪ್ಪಣತನ ತೋರಿಸ್ತೀಯ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಪರವಾಗಿಲ್ಲಪ್ಪ, ಏನು ತೊಂದರೆ ಇಲ್ಲ. ನೋಡು, ಇವಳು ನನ್ನ ಹೆತ್ತವಳು, ನಾವೆಲ್ಲಿದ್ರೂ ಸುಖವಾಗಿರ್ಬೇಕು ಅಂತ ಬಯಸವಳು. ಇವಳು ಆಶೀರ್ವಾದ ತಗೊಂಡ್ರೆ ನಾವು ಸಾಯೋ ತನಕ ಸುಖವಾಗಿರ್ಬೋದು. ಆಶೀರ್ವಾದ ತಗೋ. ಶಿವು, ಏನಂತ ಆಶೀರ್ವಾದ ಮಾಡ್ಲು? ಏನಂತ ಮಾಡ್ಲಿ? ಹೋಗ್ತೀಯೋ? ಹೇಗ್ ಬದುಕ್ತೀರೋ? ಯಾಕಮ್ಮ ಯಾಕಮ್ಮ ಕಣ್ಣೀರ್ ಸುರಿಸ್ತೀಯ? ನಾನು ಎಲ್ಲಿದ್ರೂ ಸುಖವಾಗಿರ್ತೀನಮ್ಮ. ನಾನು ಇವಳನ್ನ ಸಾಕ್ತೀನಿ ಅನ್ನೋ ನಂಬಿಕೆಯಿಂದಲೇ ಇವಳನ್ನ ಪ್ರೀತಿಸಿ ಮದುವೆ ಆಗಿದ್ದು. ಎಲ್ಲರಿಗಿಂತ ಹೆಚ್ಚಾಗಿ ನಿನ್ನ ಆಶೀರ್ವಾದ ನನ್ನ ಜೊತೆ ಇರ್ಬೇಕಾದ್ರೆ ನನಗೇನಮ್ಮ ಭಯ? ನೀನ್ ಅಳಬೇಡಮ್ಮ, ನೀನ್ ನಗ್ನಾಗ್ತಾ ಇರಮ್ಮ, ಪ್ಲೀಸ್. ರಂಜು, ಬರ್ತೀನಮ್ಮ. ನನ್ ಮಗ ಹೋಗ್ತಿದ್ದಾನೆ, ನನ್ ಮಗ ಹೋಗ್ತಿದ್ದಾನೆ, ಬೇಡ ಅಂತ ಹೇಳಿ ಬೇಡ.
ದೇವ್ರೆ, ಇವತ್ತಿನಿಂದ ನಾವಿಬ್ರು ಹೊಸ ಜೀವನ ಪ್ರಾರಂಭಿಸ್ತಿದ್ದೀವಿ. ಅದಕ್ಕೆ ನೀನೇ ದಾರಿ ತೋರಿಸ್ಬೇಕು. ನಮ್ಮಿಬ್ಬರ ಮಧ್ಯೆ ಬರೋ ಕಷ್ಟ ಸುಖಗಳನ್ನ ಸಮನಾಗಿ ಹಂಚ್ಕೊಂಡು ಬಾಳೋ ಶಕ್ತಿ ಕೊಡು ಅಂತ ಬೇಡ್ಕೊತಾ ಇದ್ದೀನಿ. ಪ್ರೇಮಿಗಳೇ, ಓ ಪ್ರೇಮಿಗಳೇ, ಹೂಮನದ ನವತಾರೆಗಳೇ, ಆರಾಧಿಸಿರಿ ಆನಂದಿಸಿರಿ, ಒಲವಿಲ್ಲದೆ ಜಗವಿಲ್ಲ. ಪ್ರೇಮಿಗಳೇ, ಓ ಪ್ರೇಮಿಗಳೇ, ಹೂಮನದ ನವತಾರೆಗಳೇ, ಆರಾಧಿಸಿರಿ ಆನಂದಿಸಿರಿ, ಒಲವಿಲ್ಲದೆ ಜಗವಿಲ್ಲ. ಚಿಗುರಡೆವ ಸಂತಸವ ಅನುಭವಿಸಿ, ಹಳೆಯ ಬೇರಿನಲ್ಲಿ ಚಿಗುರೆಲೆ ನೀವು, ಪ್ರೇಮ ಕಾವ್ಯದಲ್ಲಿ ಹೊಸ ಅಲೆ ನೀವು. ಪ್ರೇಮಿಗಳೇ, ಓ ಪ್ರೇಮಿಗಳೇ, ಓ ಮನದ ನವತಾರೆಗಳೇ, ಆರಾಧಿಸಿರಿ ಆನಂದಿಸಿರಿ, ಒಲವಿಲ್ಲದೆ ಜಗವಿಲ್ಲ. ಗಿಳಿ ಕಂಗಳಿಗೆ ಆಸೆಗಳೇ ರೆಕ್ಕೆಗಳು, ಈ ಗಿಳಿಗೆ ದಣಿಯುವ ತನಕ ಜೀವ ತೇಲಿಸಿರಿ, ಇಟ್ಟ ಸಾಗರವ ದಾಟಿ ತೋರಿಸಿರಿ. ಪ್ರೇಮಿಗಳೇ, ಓ ಪ್ರೇಮಿಗಳೇ, ಓ ಮನದ ನವತಾರೆಗಳೇ, ಆರಾಧಿಸಿರಿ ಆನಂದಿಸಿರಿ, ಒಲವಿಲ್ಲದೆ ಜಗವಿಲ್ಲ. ಪ್ರೇಮಿಗಳೇ, ಓ ಪ್ರೇಮಿಗಳೇ, ಓ ಮನದ ನವತಾರೆಗಳೇ, ಆರಾಧಿಸಿರಿ ಆನಂದಿಸಿರಿ, ಒಲವಿಲ್ಲದೆ ಜಗವಿಲ್ಲ.
ರಂಜು. ಯಾಕೆ ಹೇಳ್ತಿದ್ಯಾ, ಏನಾಯ್ತು? ಹೋಗ್ ಶಿವು, ಹೊರಟೋಗ್ಲಾ? ಶಿವು. ರಂಜು, ಅಯ್ಯೋ ನಿನ್ನ ಏನಾಯ್ತೆ? ಹೋಗ್ ಶಿವು, ಏನಾಯ್ತು ಅಂತ ಬೇರೆ ಕೇಳ್ತಿದ್ದಿಲ್ಲ. ನೀನ್ ತುಂಬಾ ಕೆಟ್ಟನು, ನಾನು ಎಷ್ಟೊತ್ತಿಂದ ಕಾಯ್ತಿದ್ದೀನಿ ಗೊತ್ತಾ? ನಿಂಗ್ ಸ್ವಲ್ಪನಾದ್ರೂ ನನ್ ಮೇಲೆ ಪ್ರೀತಿ ಇಲ್ಲ ಅಷ್ಟೇ ತಾನೆ ಹೇಳೋದು? ಏನೋ ನಿನ್ ಒಂದ್ ಸರ್ಪ್ರೈಸ್ ಕೊಡೋಣ ಅಂತ ಟೌನ್ ಕಡೆ ಹೋಗಿದ್ನಪ್ಪ, ಅಷ್ಟಕ್ಕೆ ಇಷ್ಟೊಂದ್ ಕೋಪನ? ನಡಿಯೊಳಗೆ ಸರ್ಪ್ರೈಸ್ ಏನಂತ ತೋರಿಸ್ತೀನಿ, ಬಾ ಹಿಡ್ಕೋ, ಇದು ಹಿಡ್ಕೋ. ಇದೆಲ್ಲ ಏನ್ ಶಿವು? ಇದ್ದಕ್ಕಿದ್ದ ಹಾಗೆ ರಾತ್ರಿ ಹೊತ್ತಿನಲ್ಲಿ ನೀನು ಚಳಿ ನಡಕ್ತಿದ್ದ ನೋಡಿದೆ, ತರಬೇಕು ಅನ್ನಿಸ್ತು, ತಂದೆ. ಚೆನ್ನಾಗಿದ್ಯಾ? ನಿಂಗೂ ಒಂದ್ ತರ್ಬೋದಾಗಿತ್ತು. ನನಗ್ಯಾಕೆ ಇನ್ನೊಂದು? ನಾನು ಇದ್ರೊಳಗೆ ನುಸುಳ್ಕೊಂಡ್ಬಿಡ್ತೀನಿ. ಅಪ್ಪ ಪಾಪ, ಬಿಟ್ರೆ ನುಸುಳ್ದೆ ಇನ್ನೇನ್ ಮಾಡ್ತೀಯ? ಎಲ್ಲಿ ಆ ಪ್ಯಾಕೆಟ್ ಕೊಡು. ವಾವ್, ಇಟ್ಸ್ ಸೋ ಬ್ಯೂಟಿಫುಲ್. ಯಾಕಿದೆಲ್ಲ? ಏನ್ ಗೊತ್ತಾ, ಗಂಡ ಕೊಡಿಸೋ ಸೀರೆ, ಕುಂಕುಮ ಇರುವವರೆಗೆ, ಹೆಣ್ಣಿನ ಜನುಮ ಕಳೆವವರೆಗೆ, ಮಣ್ಣಿನ ಮಮತೆ ಮರೆವವರೆಗೆ. ನನ್ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ಯಾ ಹುಡ್ಗ? ಏನಿವತ್ತು ಪ್ರೀತಿ ಜಾಸ್ತಿ ಆಗ್ಬಿಟ್ಟಿದೆ? ಏನ್ ಸಮಾಚಾರ? ಸಮಾಚಾರ ಇದೆ. ನಾಳೆ ಏನ್ ವಿಶೇಷ ಹೇಳು ನೋಡೋಣ. ನಾಳೆನಾ? ನಾಳೆ ಸ್ವಾತಂತ್ರ್ಯ ದಿನಾಚರಣೆ. ಆಮೇಲೆ? ಆಮೇಲೆ ಆಮೇಲೇನಪ್ಪ? ಮೈ ಗುಡ್ನೆಸ್, 15th of August, ಇಟ್ಸ್ ಯುವರ್ ಬರ್ತ್ಡೇ. ಎಸ್, ಆ ನೆನಪಿಗಂತಾನೆ ಇವೆಲ್ಲ ತಂದಿದ್ದು. ಶಿವು, ನಿನ್ ಬರ್ತ್ಡೇಗೆ ನಾನ್ ಪ್ರೆಸೆಂಟ್ ಕೊಡ್ಬೇಕಾಗಿತ್ತು, ಆದ್ರೆ. ಅಯ್ಯೋ ಹುಚ್ಚಿ, ಅದಕ್ಕೆ ಯಾಕೆ ನೊಂದ್ಕೋತಿಯಾ? ನೀನೇ ನನ್ಗೊಂದ್ ದೊಡ್ಡ ಪ್ರೆಸೆಂಟೇಶನ್ ಅಲ್ವಾ. ಚೆಚೆ, ಏನು ಯೋಚನೆ ಮಾಡ್ಬೇಡ, ನಾಳೆ ರಾತ್ರಿ ನನ್ ಪ್ರೆಸೆಂಟೇಶನ್ ನ ನಾನೇ ತಗೋತೀನಿ. ಅರ್ಥವಾಗ್ಲಿಲ್ವಾ? ಅಂದ್ರೆ ನನ್ಗೊಂದ್ ಮರಿ ಶಿವನೋ ಅಥವಾ ಒಂದ್ ಪುಟ್ಟ ರಂಜಿನಿನೋ ಬೇಕು, ಅದಕ್ಕೆ ನಾಳೆನೆ ಪೀಠಕ್ಕೆ ಹಾಕೋಣ ಅಂತಿದ್ದೀನಿ. ಫಸ್ಟ್ ನೈಟ್, ಫಸ್ಟ್ ನೈಟ್. ಏನಂತೀಯಾ? ನಂಗ್ ನಾಚಿಕೆ ಆಗ್ತಿದೆ. ಒಂದ್ ಮಗು ಆದ್ರೆ ಎಲ್ಲ ನಾಚಿಕೆನು ಹೊರಟೋಗುತ್ತೆ. ಶಿವು, ನಿನ್ನಿಂದ ನನಗೊಂದು ಉಪಕಾರ ಆಗ್ಬೇಕಾಗಿತ್ತು. ನನ್ನಿಂದನಾ? ಅದೇನ್ ಹೇಳಿ ಸರ್. ಮಲೆಬೆನ್ನೂರ್ನಲ್ಲಿ ನನ್ನ ತಂಗಿ ಇದ್ದಾಳೆ, ತುಂಬಾ ಕಾಯಿಲೆ ಅಂತೆ. ದುಡ್ಡು ಕಳಿಸೋ ಅಂತ ಕಾಗದ ಬರ್ದಿದ್ದಾಳೆ. ಅಡ್ರೆಸ್ ಕೊಡ್ತೀನಿ, ಸ್ವಲ್ಪ ತಗೊಂಡೋಗಿ ಕೊಟ್ಬರ್ತೀಯಾ? ಸರ್, ಇವತ್ತು ನನ್ನ ಹುಟ್ಟದಬ್ಬ, ಸಂಜೆ ನಾನು ನನ್ನ ಹೆಂಡತಿ ದೇವಸ್ಥಾನಕ್ಕೆ ಹೋಗೋಣ ಅಂತ. ಸಂಜೆ ತಾನೆ, ಅಷ್ಟ್ರಲ್ಲಿ ಬಂದ್ಬಿಡ್ಬೋದು. ಈಗ ಹೋಗಿ ಅದೇ ಬಸ್ಸಲ್ಲಿ ವಾಪಸ್ ಬಂದ್ಬಿಡಪ್ಪ. ಏನೋ ನನ್ನ ತಂಗಿನ ಉಳಿಸಿದ ಪುಣ್ಯ ಬರುತ್ತಪ್ಪ. ಚೇಚೆ, ಇಷ್ಟು ಸಣ್ಣ ವಿಷಯಕ್ಕೆ ಯಾಕೆ ಸರ್ ಕೈ ಮುಗಿತೀರಾ? ಕೊಡಿ ಸರ್. ಸರಿ, ನನ್ನ ಪುಣ್ಯ ಎಲ್ಲ ನಿನಗೆ ಬರಲಪ್ಪ. ಬರ್ತೀನಿ. ನನಗ್ ಗೊತ್ತು. ನೋಡಿ, ಅವ್ರ ಮನೇಲಿ ಇಲ್ಲ ಅಂತ ನಾ ಹೇಳ್ತಿಲ್ವಾ? ಪರವಾಗಿಲ್ಲ, ಮನೆಗೆ ಹೂವನ ಚೆನ್ನಾಗ್ ಹಾಕಿದಿ. ಅವ್ರ ಮನೇಲಿ ಇಲ್ಲ ಅಂತ ಹೇಳ್ತಿದ್ರು ನೀವು? ಹೇಳಿದ್ದಿನ ಹೇಳ್ಕೊಂಡೇನು, ಒಳ್ಳೆ ಒಡೆದೋಗಿರೋ ಗ್ರಾಮಫೋನ್ ಪ್ಲೇಟ್ ತರ. ಅವ್ರ ಮನೇಲಿ ಇಲ್ಲ, ಅವ್ರ ಮನೇಲಿ ಇಲ್ಲ ಅಂತ ಅವ್ನ ಇಲ್ದಿದ್ರೆ ಏನಾಯ್ತು? ನಾನಿಲ್ವಾ? ನೋಡಿ, ಮರ್ಯಾದೆಯಿಂದ ಹೇಳ್ತಾ ಇದೀನಿ, ಹೊರಟೋಗಿ. ಯಾರ್ಗ ಹೇಳ್ತಿದ್ಯ ನೀನು? ನಾನು ಯಾರು ಗೊತ್ತಾ? ನಿಮ್ ಯಜಮಾನನಿಗೆ ಯಜಮಾನ. ನನ್ ಗಂಡ ಬಂದ್ರೆ ಅನ್ಯಾಯವಾಗಿ ಮೂಳೆ ಮುರ್ಸ್ಕೋತಿಯ, ಗೆಟ್ ಔಟ್. ಅರೆ ಶಿವನೇ, ಪಾತೆ ಬರ್ದೆ ಇರೋ ಮಲ್ಗೆ ಹೂನ್ಕೊಂಡ್ಬಿಟ್ಟಲಪ್ಪ. ಪರವಾಗಿಲ್ಲ, ಚೆನ್ನಾಗೆ ಮಾತಾಡ್ತೀಯ. ಒಳ್ಳೆ ಮಾತಲ್ಲಿ ಹೋಗದೆ ಇದ್ರೆ ಕತ್ ಹಿಡ್ದು ತಳ್ಬೇಕಾಗತ್ತೆ. ಎಂತ ಮಾತಾಡ್ತೀಯ ನೀನು? ಅಯ್ಯೋ
ಮಂಜು ಬೇಡ ನನ್ನ ಪ್ಲೀಸ್ ಪ್ಲೀಸ್ ಬಿಟ್ಬೇಡ ನನ್ನ ಶಿವು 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 ಬೇಡ ನನ್ನ ಪ್ಲೀಸ್ ಎಂತಮ್ಮ ಅಂತೀನಿ ಬಿಟ್ಬಿಡ ನನ್ನ ಸ್ವಲ್ಪ ಕಾರಿ ಇಳಿಸ್ತೀರಾ ಪ್ಲೀಸ್ ಪ್ಲೀಸ್ ನಿಮ್ ಕೈ ಮುಗಿತೀನಿ ಪ್ಲೀಸ್ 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 ಸ್ವಲ್ಪ ಕಾರಿ ಇಳಿಸಿ ಸರ್ ಸರ್ ತುಂಬಾ ಸರ್ ನನ್ನ ಹೆಂಡತಿ ಹುಷಾರಿಲ್ಲ ಸರ್ ಅಯ್ಯೋ ಪ್ಲೀಸ್ ಆಕ್ಸಿಡೆಂಟ್ ಕೇಸು ಪ್ಲೀಸ್ ಸರ್ ನನ್ನ ಹೆಂಡತಿ ತಲೆಗೆ ಬಿಟ್ಟಿದ್ದು ಜ್ಞಾನ ತಪ್ಪಿದ್ದಾಳೆ ನಾನು ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ಸ್ವಲ್ಪ ಲಿಫ್ಟ್ ಕೊಡ್ತೀರಾ ಪ್ಲೀಸ್ ಆಗಲ್ಲ ರೀ ಹಾಗನ್ಬೇಡಿ ಸರ್ ಅವಳು ತಾಯಿಯ ಸ್ಥಿತಿಗಿದ್ದಾಳೆ ಸತ್ತರೆ ಸಾಯ್ತಾಳೆ ನನಗೇನ್ರಿ ಏನಂದ ನೀನು ಡಾಕ್ಟರ್ ಏನಾಯ್ತು ನನ್ನ ಹೆಂಡತಿ ತಲೆಗೆ ಏಟ್ ಬಿದ್ದೀನಿ ಹೇಗಾದ್ರೂ ಮಾಡಿ ಅವ್ಳು ನುಡಿಸ್ಕೊಡಿ ಪ್ಲೀಸ್ ಮಲಗಿಸಿ ನೀವು ಇಲ್ಲೇ ಇರಿ ನಾ ಚೆಕಪ್ ಮಾಡಿ ಡಾಕ್ಟರ್ ಪ್ಲೀಸ್ ಡಾಕ್ಟರ್ ಡಾಕ್ಟರ್ ನನ್ನ ರಂಜು ಹೇಗಿದ್ದಾಳೆ ನೋಡಿ ಆಕೆ ತಲೆಗೆ ಬಲವಾದ ಏಟ್ ಬಿದ್ದಿದೆ ಆಕೆ ಇಷ್ಟೊತ್ತು ಬದುಕಿದ್ದೆ ಹೆಚ್ಚು ಈಗ ಇಮಿಡಿಯೇಟ್ ಆಗಿ ಆಪರೇಷನ್ ಆಗಬೇಕಾಗಿದೆ ಆದರೆ ಆದರೆ ಅದೇನು ಹೇಳಿ ಡಾಕ್ಟರ್ ಆಪರೇಷನ್ಗೆ 2 ಲಕ್ಷ ರೂಪಾಯಿ ಖರ್ಚಾಗುತ್ತೆ 2 ಲಕ್ಷ ಅಲ್ಲ 4 ಲಕ್ಷ ರೂಪಾಯಿ ಖರ್ಚಾಗಲಿ ನಾನು ಇಲ್ಲಿಂದನಾದರೂ ತಂದುಕೊಡ್ತೀನಿ ರಂಜುಗೆ ಆಪರೇಷನ್ ಮಾಡಿ ಅವಳು ನುಡಿಸ್ಕೊಡಿ ಪರವಾಗಿಲ್ಲ ಪರವಾಗಿಲ್ಲ ಬಿ ಕಾಮ್ ಹಣಕ್ಕೆ ನೀವು ವ್ಯವಸ್ಥೆ ಮಾಡಿ ಆಪರೇಷನ್ ನಾನು ವ್ಯವಸ್ಥೆ ಮಾಡ್ತೀನಿ ಏನು ಅಂದ್ರೆ ಇದುವರೆಗೂ ನಾನು ನಿಮ್ಮನ್ನ ಏನು ಕೇಳಿಲ್ಲ ಶಿವಗೋಸ್ಕರ ಅಲ್ತಿದ್ರು ನನ್ನ ಗಂಡನ್ ಕೆಟ್ಟ ಹೆಸರು ಬರಬಾರ್ದು ಅಂತ ಕೇಳ್ಕೊತಾ ಇದ್ದೀನಿ ನಿಮ್ ಕೈ ಮುಗಿತೀನಿ ಹಠ ಮಾಡ್ಬೇಡಿ ಹಾಗ
ಮಾಡಬೇಡಿ ಅಪ್ಪ ಪ್ಲೀಸ್ ಇಲ್ಲ ಅಂತ ಹೇಳ್ಬೇಡಪ್ಪ ಪ್ಲೀಸ್ ಹ್ಮ್ ಆಯ್ತು ನೀನ್ ಹೇಳ್ದಾಗೆ ಆಗ್ಲಿ ದುಡ್ಡು ತಗೊಂಡ್ ಬರ್ತೀನಿ ಅಪ್ಪ ಅಮ್ಮ ಯಾಕೋ ಭಯ ಆಗುತ್ತಮ್ಮ ನನ್ ರಂಜುಗೆ ಏನು ಆಗಲ್ಲ ತಾನೆ ಶಿವು ಹೆದರ್ಕೋಬೇಡ ಮಗ ಧೈರ್ಯವಾಗಿರು ಅಪ್ಪ ಅಪ್ಪ ನೀವು ನನ್ನ ಭಾಗಕ್ಕೆ ದೇವ್ರು ಕಣಪ್ಪ ಈ ಋಣನ ಈ ಜನ್ಮದಲ್ಲಿ ಆದ್ರೆ ನಾನು ಆ ರೀತಿ ತಿಳ್ಕೊಳ್ಳೋದೇ ಇಲ್ಲ ಯಾಕೆ ಅಂದ್ರೆ ನನ್ಗೆ ಅದ್ರ ಬಗ್ಗೆ ನಂಬಿಕೆನೆ ಇಲ್ಲ ಯಾಕ್ರಿ ಹೀಗೆಲ್ಲ ಮಾತಾಡ್ತೀರಾ ಆ ಮಗು ಮುಖನಾದ್ರೂ ನೋಡ್ರಿ ಏಯ್ ನಿನ್ನ ಕಣ್ಣೀರನ್ನು ಕಂಡು ಕರಗೋಷ್ಟು ಮೂರ್ಖ ನಾನಲ್ಲ ಕಣೆ ಏನೋ ಇವನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದಾನಲ್ಲ ಅಂತ ಒಂದೇ ಒಂದು ಕಾರಣಕ್ಕೆ ಸಾಲವಾಗಿ ಇವನ್ ಹಣ ಕೊಡ್ತಾ ಇದ್ದೀನಿ ಅದು ನಾನ್ ಹಾಕು ಕಂಡೀಷನ್ ಇವನು ಒಪ್ಪಿಕೊಳ್ಳೋದಾದ್ರೆ ಇಂತ ಹೊತ್ತಲ್ಲಿ ವ್ಯವಹಾರ ಮಾತಾಡ್ತಿರಲ್ಲ ನಿಮ್ಗೆ ಯಾಕ್ರಿ ನೀನ್ ಸುಮ್ನಿರಮ್ಮ ಅಪ್ಪ ಹೇಳಪ್ಪ ಅದೇನ್ ಕಂಡೀಷನ್ಸ್ ಅಂತ ಹೇಳಪ್ಪ ಕಂಡೀಷನ್ ನಂಬರ್ ಒನ್ ಈ ಖಾಲಿ ಸ್ಟಾಂಪ್ ಪೇಪರ್ ಮೇಲೆ ನೀನ ಮೇಷ ಎಳಿಸ್ತೇನೆ ರುಜು ಹಾಕಬೇಕು ಕಂಡೀಷನ್ ನಂಬರ್ ಟೂ ನೀನ್ ಇಷ್ಟು ದಿವಸ ಇವಳ ಜೊತೆಗೆ ಸಂಸಾರ ಮಾಡಿದ್ದನ್ನು ಮರೆತು ನಾನ್ ನೋಡಿದ ಹುಡುಗಿ ಕುರಳಿಗೆ ತಾಳಿ ಕಟ್ತೀನಿ ಅಂತ ನಿಮ್ಮಮ್ಮನ ತಲೆ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡಿ ಹೇಳ್ಬೇಕು ಅಲ್ಲೇನ್ ನೋಡ್ತೀಯ ಕಂಡೀಷನ್ ನಂಬರ್ ತ್ರೀ ಈ ಕ್ಷಣದಿಂದಲೇ ಅವಳು ನಿನ್ನ ಹೆಂಡತಿ ಅನ್ನೋದನ್ನ ಮರೆತು ಅವಳ ಮುಖನ ಇನ್ನೆಂದೂ ನೋಡೋದಿಲ್ಲ ಅಂತ ಅವಳ ಮೇಲೆ ಆಣೆ ಮಾಡಬೇಕು ನೀನೇ ನಿನ್ನ ಕೈಯಾರ ಅವಳ ಕಟ್ಟಿ ತಾಳಿನ ನೀನೇ ಕಿತ್ತಾಕ್ಬೇಕು ಅಯ್ಯೋ ದೇವ್ರೆ ನನ್ ಮಗನ್ಗೆ ಯಾಕಪ್ಪ ಇಂಥ ಗತಿ ಬಂತು ಶಿವು ನನ್ನ ಎಲ್ಲಾ ಕಂಡೀಷನ್ಗೆ ನೀನು ಒಪ್ಪೋದಾದ್ರೆ ಇವಳ ಪಾಲಿಗೆ ಸಂಜೀವನಿ ಆಗಿರೋ ಈ ಬ್ರೀಫ್ ಕೇಸ್ ನಿನ್ ಕೈ ಸೇರುತ್ತೆ ಅಪ್ಪ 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 ನಿನ್ ಕೈ ಮುಗಿತೀನಪ್ಪ ಆ ದುಡ್ಡು ಮಾತ್ರ ವಾಪಸ್ ತಗೊಂಡು ಹೋಗ್ಬೇಡಪ್ಪ ನನಗ್ ನನ್ ರಂಜು ಪ್ರಾಣ ಮುಖ್ಯಪ್ಪ ನೀನ್ ಹೇಳಿದ ಕಂಡೀಷನ್ಸ್ ಎಲ್ಲ ಒಪ್ಕೋತೀನಿ ನನ್ ಮಾತು ಕೇಳಪ್ಪ ಅಪ್ಪ ನಮ್ಮಮ್ಮನ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಪ್ಪ ನೀನ್ ಹೇಳಿದ ಕಂಡೀಷನ್ಸ್ಗೆಲ್ಲ ಒಪ್ಕೋತೀನಿ ನನಗೂ ಇವಳಿಗೂ ಯಾವ ಸಂಬಂಧನೂ ಇಲ್ಲ ಇವಳು ಮುಖ ನೋಡಲ್ಲ ಇವಳು ನನ್ನ ಹೆಂಡತಿನೇ ಅಲ್ಲ ಈಗಲಾದ್ರೂ ದುಡ್ಡು ಕೊಡಪ್ಪ ಆಪರೇಷನ್ ಟೈಮ್ ಆಗ್ತಿದೆ ಪ್ಲೀಸ್ ಅವಳ ತಾಳಿ ಲಕ್ಷ್ಮಿ Thank you.
ನಾನು ನೀನು ಕೂಡಿದ ಸುಖಿ ಬೆಳಗ್ಗೆ ಕುಹು ಕುಹು ಕೂ ಎಂದು ಚೈತ್ರ ಹಾಡಿದೆ. ನನ್ನ ನಿನ್ನ ನಾಡಿಯಲ್ಲಿದೆ ರಾಗರಂಜಿನಿ ಭಾವರಂಜಿನಿ ಜೀವರಂಜಿನಿ ನಾನು ನೀನು ಸೇರಲು ರಾಗರಂಜಿನಿ ನಾನು ನೀನು ಹಾಡಲು ಪ್ರೇಮರಂಜಿನಿ ರಂಜಿನಿ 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 ನಾನು ನೀ ಶಿವರಂಜಿನಿ ನಾನು ನೀನು ಸೇರಲು ರಾಗರಂಜಿನಿ. I love you, love you, Sundari. I love you, love you, Sundari. I love you, love you, Sundari. Idu sullalla bari maatalla, na ninna mariyalla. Na ninna mariyalla. Nanu neenu aadida preeti maatide. Nanna ninna kangale saakhiyagide. ನಾನು ನೀನು ನೀಡುವ ಪ್ರೀತಿ ಮುಕ್ತಿಗೆ ನನ್ನ ನಿನ್ನ ಪಂಚ ಪ್ರಾಣ ಏಕವಾಗಿದೆ. ನನ್ನ ನಿನ್ನ ಪ್ರೇಮದಲ್ಲಿದೆ ಪ್ರಾಯ ರಂಜಿನಿ ಪ್ರಣಯ ರಂಜಿನಿ ಪ್ರಥಮ ರಂಜಿನಿ ನಾನು ನೀನು ಸೇರಲು ರಾಗ ರಂಜಿನಿ. ನಾನು ನೀನು ಸೇರಲು ರಾಗರಂಜಿನಿ ನಾನು ನೀನು ಹಾಡಲು ಪ್ರೇಮರಂಜಿನಿ ರಂಜಿನಿ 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 ನಾನು ನೀ ಶಿವರಂಜಿನಿ ನಾನು ನೀನು ಸೇರಲು ರಾಗರಂಜಿನಿ ನಾನು ನೀನು ಹಾಡಲು ಪ್ರೇಮರಂಜಿನಿ ನಾನು ನೀನು ಸೇರಲು ರಾಗರಂಜಿನಿ. ಹಲೋ ಡಾಕ್ಟರ್, ರಂಜಿನಿ ಹೇಗಿದ್ದಾಳೆ? ಡೋಂಟ್ ವರಿ, ಶಿ ಇಸ್ ಔಟ್ ಆಫ್ ಡೇಂಜರ್. ನೋ ನೋ, ಐ ಡೋಂಟ್ ಅಗ್ರಿ ವಿತ್ ಯು. ನಮ್ಮ ಯಾವುದೇ ಪ್ರಾಡಕ್ಟ್ಗೂ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಹೆಸರಿಡೋದು ನನಗೆ ಸುತರಾಮ್ ಇಷ್ಟ ಇಲ್ಲ. ಮಿಸ್ಟರ್ ಲಕ್ಷ್ಮೀ ನರಸಿಂಹ, ಒಲಗೆಟ್ಟಿರೋ ನಿನ್ನ ಫ್ಯಾಮಿಲಿ ಹೆಸರನ್ನ ಯಾರ ತಾನೇ ಇಷ್ಟಪಡ್ತಾರೆ? ಬ್ಲಡಿ ರಾಸ್ಕಲ್, ನಿನ್ನ ಯಾರೋ ಬಿಟ್ಟರು ನನ್ನ ಆಫೀಸ್ ಪ್ರಿಮಿಸಸ್ಗೆ? ವಾಚ್ಮ್ಯಾನ್, ಮೊದಲು ತಳ್ಳ ಇವ್ ನಾಚಿಗೆ. ಬೇಡ ಬೇಡ, ಆ ತೊಂದರೆ ನೀ ತಗೋಬೇಡ, ನಾನೇ ಹೋಗ್ತೀನಿ. ಹೋಗೋದಕ್ ಮುಂಚೆ ಒಂದೆರಡು ಮಾತು ಹೇಳ್ತೀನಿ, ಚೆನ್ನಾಗಿ ಜ್ಞಾಪಕದಲ್ಲಿ ಇಟ್ಕೋ. ಇದು ನನ್ನ ಮಗ ನಿನ್ ಮಗಳ ಕುತ್ತಿಗೆ ಕಟ್ಟಿದ ತಾಳಿ. ಇದನ್ನ ನಾನೇ ನನ್ನ ಮಗನ ಕೈಯಾರ ನಿನ್ ಮಗಳ ಕುತ್ತಿಗೆಯಿಂದ ಕೇಳಿಸಿದ್ದೀನಿ. ಯಾಕೆ ಅವಮಾನ ಆಯ್ತು ಅಂತ ಚಡ್ಪಡಿಸ್ತಾ ಇದೀಯಾ? ಅವತ್ತು ನನಗಾದ ಅವಮಾನಕ್ಕಿಂತ ಇದೇನು ಜಾಸ್ತಿ ಅಲ್ಲ ಬಿಡು. ಈಗ ನಿನ್ನ ಮಗಳು ಗಂಡ ಬದುಕಿದ್ದು ವಿಧವೆ. ಈಗ ನನ್ನ ಮಗನಿಗೆ ಇನ್ನೊಂದು ಮದುವೆ ಮಾಡಿ ಗಂಡು ಹೆಣ್ಣಿನ ಮೆರವಣಿಗೆನ ನಿನ್ನ ಮನೆ ಮುಂದೆನೆ ಮಾಡ್ತೀನಿ. ಹಾ, ನೀನೇನು ಯೋಚನೆ ಮಾಡಬೇಡ, ನೀನು ಬರಬಹುದು.
ಬಿಟ್ಟಿ ಓಟಕ್ಕೆ. ಯು ಸ್ಟಾಪ್ ದಿಸ್ ನಾನ್ ಸೆನ್ಸ್. ತಲೆ ಗೇಟ್ ಬಿದ್ದು ಸಾವು ಬದುಕಿನ ಜೊತೆ ಹೋರಾಟ ಮಾಡ್ತಿದ್ದ ನಿನ್ನ ಮಗಳಿಗೆ 2 ಲಕ್ಷ ರೂಪಾಯಿ ಖರ್ಚು ಮಾಡಿ ಜೀವ ಉಳಿಸಿದ್ದೀನಿ. ನೀನೇನ್ ಗಾಬರಿ ಆಗ್ಬೇಡ, ನಾನೇನ ಹಣನ ವಾಪಸ್ ಕೇಳೋದಿಲ್ಲ. ಅದನ್ನ ನಾನ್ ನಿನಗೆ ಕೊಟ್ಟ ಭಿಕ್ಷೆ ಅಂತ ತಿಳ್ಕೊತೀನಿ. ಶಟ್ ಅಪ್ ಯು ಫೂಲ್. ಯಾಕ ಹಾಗ ಅರಚ್ಕೋತೀಯ ನೋಡು, ನಿನ್ನ ಕೊನೆ ಉಸಿರಿರುವವರೆಗೂ ನೀನ್ ಹೀಗೆ ಕೊರಗಿ ಕೊರಗಿ ಸಾಯ್ಬೇಕು, ಅದೇ ನನ್ನ ಆಸೆ. ನನ್ ಮಾಂಗಲ್ಯ ಇಲ್ಲಮ್ಮ. ಎಲ್ಲಮ್ಮ? ಅಪ್ಪ ನನ್ ಮಾಂಗಲ್ಯ ಅಲ್ಲಿ ಯಾಕೆ ಯಾರು ಏನು ಹೇಳ್ತಿಲ್ಲ? ಎಲ್ಲಮ್ಮ ಅಪ್ಪ ಯಾಕೆಲ್ಲರೂ ಸುಮ್ಮನಿದ್ದೀರಾ? ಅಪ್ಪ ನನ್ ಮಾಂಗಲ್ಯ ಎಲ್ಲಪ್ಪ? ಶಿವು ಯಾಕಿನ್ನು ನನ್ ನೋಡಕ್ ಬಂದಿಲ್ಲ? ರಂಜನಿ ಟ್ರೈನ್ ಮಾಡ್ಕೋಬೇಡ, ಮಲ್ಕೊಮ್ಮ. ಇಲ್ಲ, ನೀವ್ ನನ್ನಿಂದ ಏನೋ ಮುಚ್ಚಿಡ್ತಿದ್ದೀರಾ. ನೋಡು ರಂಜನಿ, ನಾನೀಗ ಏನೇ ಹೇಳಿದ್ರು ನಿಂಗೆ ಹಿಡಿಸಲ್ಲ. ಯಾಕೆಂದ್ರೆ ಅಪ್ರಿಯವಾದ ಸತ್ಯನ ಯಾರು ಇಷ್ಟಪಡಲ್ಲ. ಅಪ್ಪ ಯಾಕಪ್ಪ ಸುತ್ತಿ ಬಳಸಿ ಮಾತಾಡ್ತಿದ್ಯಾ? ಅದೇನು ಅಂತ ನೇರವಾಗಿ ಹೇಳಪ್ಪ. ಹೇಳ್ಬೇಕಾ? ನಿನ್ನನ್ನ ಸಾವಿನ ಬಾಯಿಗೆ ನೂಕಿದ್ದು ಅಲ್ದೆ ತಾನೇ ಕಟ್ಟಿದ ಮಾಂಗಲ್ಯಾನ ಕಿತ್ಕೊಂಡು ಹೊರಟ. ಶಿವು, ಶಿವು ಏನಾಗಿದೆ ನಿನ್ಗೆ? ನೀನ್ ಇವತ್ ಬರ್ತೀಯಾ ನಾಳೆ ಬರ್ತೀಯಾ ಅಂತ ಜಾತಕ ಪಕ್ಷಿ ತರ ಕಾಯ್ತಾ ಇದ್ದೆ, ಆದ್ರೆ ನಿನ್ ಸುಳಿವೆ ಇಲ್ಲ. ಅಟ್ಲೀಸ್ಟ್ ನಾನ್ ಸತ್ತಿದ್ದೀನೋ ಬದುಕಿದ್ದೀನೋ ಅನ್ನೋ ತಿಳ್ಕೊಳ್ಳೋ ಆಸಕ್ತಿನೂ ಇಲ್ವಾ ನಿನ್ಗೆ? ನೋಡು, ನನ್ ಯಾರಲ್ಲೂ ಯಾವ್ದಲ್ಲೂ ಆಸಕ್ತಿ ಇಲ್ಲ. ಸುಮ್ನೆ ನನಗ್ ತೊಂದರೆ ಕೊಡ್ಬೇಡ, ನನ್ ಪಾಡು ನನ್ ಬಿಟ್ಬಿಡು, ನಿನ್ ದಾರಿ ನೀ ನೋಡ್ಕೋ. ಶಿವು, ಶಿವು ಏನಂದೆ ನೀನು? ನನ್ ದಾರಿ ನಾನ್ ನೋಡ್ಕೋಬೇಕಾ? ನನ್ ಕಣ್ಣಲ್ಲಿ ಕಣ್ಣಿಟ್ಟು ಹೇಳು, ನಾನ್ ನಿನ್ನ ಮನ್ಸರ ಪ್ರೀತಿಸ್ತವಳು, ನನ್ ತಾಳಿ ಕಟ್ಟಿದ ಗಂಡ. ಹೇಗೆ ಕೈನ, ಏನೇ ಅದು ಪ್ರೀತಿ ಪ್ರೇಮ ಅನಿಷ್ಟ? ನಾನ್ ಯಾವತ್ತೂ ಒಂದಿನ ಚಿನ್ನಾರನ್ನ ಅಂದಕ್ಷಣಕ್ಕೆ ಅದೇ ಪ್ರೀತಿ ಆಗೋಗುತ್ತಾ? ಒಂದ್ ತುಂಡು ದಾರ ಅದಕ್ಕೊಂದು ಅಷ್ಟು ಕೊನೆ, ಅದ್ ನಿನ್ ಕುತ್ತಿಗೆ ಕಟ್ಬಿಟ್ರೆ ನಮ್ಮಿಬ್ರಿಗೆ ಮದುವೆ ಆಗೋಯ್ತಾ? ನಾನ್ ನಿನ್ ಗಂಡ ಆಗ್ಬಿಟ್ನ? ಈ ಪ್ರೀತಿ ಪ್ರೇಮ ಅನ್ನೋ ಅರ್ಥವಿಲ್ದಿರ ಮಾತನ್ನ ಆಡೋದು ಬಿಟ್ಟು ನಿಮ್ಮ ಅಪ್ಪ ಹೇಗೆ ಹೇಳ್ತಾನೆ ಹಾಗೆ ನಡ್ಕೋ. ಪ್ರೀತಿ ಅಂತೆ ಗಂಡ ಅಂತ. ಶಿವು, ಹಾಗಾದ್ರೆ ಇಷ್ಟು ದಿನ ಆಡಿದ್ದೆಲ್ಲ ಬರೀ ನಾಟಕನ? ಎಸ್. ನಿನ್ನ ಸರ್ವಸ್ವ ಅಂತ ತಿಳ್ಕೊಂಡು ನನ್ನ ಹೆತ್ತ ತಾಯಿ ತಂದೆ ಆಸ್ತಿ ಅಂತಸ್ತು ಎಲ್ಲ ಬಿಟ್ಟು ನಿನ್ ಹಿಂದೆ ಬಂದಲ್ಲೋ? ಹೌದು, ನನ್ ಹಿಂದೆ ಬಂದೆ. ನಾವಿಬ್ರು ಸಂಸಾರನೂ ಮಾಡಿದ್ವಿ, ನೋಡ್ತಿಲ್ಲ ಹೇಗ್ ಮಾಡ್ವಿ ಅಂತ. ಬರೀ ನೋವು ಕಷ್ಟ ತಿನ್ಕೊಂಡು ಬಂಗಾರದ ಚಪ್ಪಡಿ ಅಂತ ತಲೆ ಮೇಲೆ ಹೇಳ್ಕೊಳಕ್ಕೆ ನಾನ್ ತಯಾರಾಗಿಲ್ಲ. ನಾನ್ ಸುಖವಾಗಿರ್ಬೇಕು. ನೋಡು, ನಾನ್ ಬೇರೆ ಮದುವೆ ಆಗ್ತಿದ್ದೀನಿ, ದಯವಿಟ್ಟು ನನ್ನಿಂದ ದೂರ ಹೊರಟೋಗು. ಗೆಟ್ ಔಟ್. ಶಿವು, ನಾನು ಇನ್ನೊಬ್ಬರ ಜೊತೆ ಮದುವೆ ಆಗ್ತಿದ್ದೀನಿ ಅಂತ ಎಷ್ಟು ಸುಲಭವಾಗಿ ಹೇಳ್ಬಿಟ್ಟೆ. ಆದ್ರೆ ಒಂದು ಮಾತ್ರ ಜ್ಞಾಪಕ ಇಟ್ಕೋ, ಒಂದು ಸರ್ತಿ ಒಬ್ರಿಗೆ ಹೃದಯ ಕೊಟ್ಟಿದ್ ಹೆಣ್ಣು ಯಾವತ್ತು ಇನ್ನೊಬ್ರ ಜೊತೆ ಹಂಚ್ಕೊಳಲ್ಲ. ಇಷ್ಟು ದಿನ ನೀನ್ ತೋರಿಸಿದ ಪ್ರೀತಿ ವಿಶ್ವಾಸಕ್ಕೆ ನಾನೀಗ ಸೂತ್ರದ ಬೊಂಬೆ ಕಣೆ. ನಾನು ಇದನ್ನ ಬಿಡಿಸಿ ಹೇಗೆ ಹೇಳಿ, ನೀನ್ ಇಲ್ದೆ ನಾನು ಹೇಗೆ ಬದುಕ್ತಾ ಇದ್ದೀನಿ ಅಂತ ನನ್ನ ಹೃದಯ ಕೇಳೆ. ಅಪ್ಪ ನನಗೊಂದು ಉಪಕಾರ ಮಾಡ್ತೀಯಪ್ಪ. ಹೇಳಮ್ಮ. ನಾನಿಲ್ಲಿದ್ರೆ ಅವನ್ ನೆನಪೆ ಕಿತ್ತು ತಿನ್ನತ್ತಪ್ಪ. ದಯವಿಟ್ಟು ನನ್ನೆಲ್ಲರದ್ದು ದೂರ ಕರ್ಕೊಂಡು ಹೋಗು ಪ್ಲೀಸ್. ದೂರ ಕರ್ಕೊಂಡು ಹೋಗು, ದೂರ ಕರ್ಕೊಂಡು ಹೋಗು. ನನ್ ಮಗಳು ಅಳಿಯ ಒಂದಾದ್ರೆ ಮಾತ್ರ ನಮ್ಮ ಎರಡು ಮನೆಗಳು ಸಂತೋಷವಾಗಿರಬಹುದು. ಇದು ಇದು ನಿಮ್ಮಿಂದ ಮಾತ್ರ ಸಾಧ್ಯ. ನೋಡಿ, ನಮ್ಮ ಯಜಮಾನರು ನನ್ನ ಮಗಳನ್ನ ಈಗಾಗಲೇ ಇಲ್ಲಿಂದ ದೂರ ಕಳಿಸೋದಕ್ಕೆ ರೆಡಿ ಆಗ್ತಿದ್ದಾರೆ. ಶಿವಗೇನಾದ್ರೂ ಮಾಡಿ ಅವನ ಹೆಂಡತಿನ ಉಳಿಸ್ಕೊಳ್ಳೋದಕ್ಕೆ ಹೇಳಿ ಪ್ಲೀಸ್. ನಾನಿಷ್ಟೇ ನಿಮ್ಮನ್ನು ಕೇಳ್ಕೊಳ್ಳೋದು ಇಷ್ಟೇ. ರೇ ಸ್ವಾಮಿ, ಈಗ ದ್ರಾಬೆ ತರ ಕೂತ್ಕೊಂಡ್ಬಿಟ್ರಿ ಹೇಗೆ? ಕಿವಿ 5 ಅಂದ್ರಿ ಅದಕ್ಕೆ 1 ಲಕ್ಷ, ಕಣ್ಣು 5 ಅಂದ್ರಿ ಅದಕ್ಕೆ 1 ಲಕ್ಷ, ನಾಲ್ಗೆ 5 ಅಂದ್ರಿ ಅದಕ್ಕೆ 1 ಲಕ್ಷ, ಇನ್ನು 3 ಲಕ್ಷ ರೂಪಾಯಿ ನೀವು ನನಗೆ ಕೊಟ್ಟು ಬಿಟ್ರೆ ನಾಳೆ ದಿವಸನೇ ನಿಮ್ಮ ಮಗಳನ್ನ ಆನಂದವಾಗಿ ಈ ಮನೆ ತುಂಬಿಸ್ಕೊಂಡ್ಬಿಡ್ತೀನಿ.
ಆಯ್ತು ಸ್ವಲ್ಪ. ನನ್ನ ಮಗಳು ನಿಮ್ಮನೇಲಿ ಸುಖವಾಗಿರ್ತಾಳೆ ಅಂದ್ರೆ ತಗೊಳ್ಳಿ ಸ್ವಾಮಿ, ಸಂತೋಷ. ಮಹಾಲಕ್ಷ್ಮಿ ನಮ್ಮಮ್ಮ. ಲಕ್ಷ್ಮಿ ಸುಮ್ಮನೆ ಕೂತ್ಕೊಳ್ಳಿ ನೋಡಿ, ವರದಕ್ಷಿಣೆ ತಗೊಳ್ಳೋ ಈ ಧನಪಿಶಾಚಿಗಳ ಮನೆಗೆ ನಿಮ್ಮ ಮಗಳನ್ನ ಕೊಟ್ರೆ ಸುಖವಾಗಿರ್ತಾಳೆ ಅಂತ ಅನ್ಕೊಂಡಿದ್ದೀರಾ? ನಿಮ್ ಮಗಳಿಗೆ ಗಂಡೇ ಸಿಗ್ಲಿಲ್ಲ ಅಂದ್ರೆ ಇನ್ನೊಬ್ಬ ಅಂಗವಿಕಲನ್ ಕೊಟ್ಟು ಮದ್ವೆ ಮಾಡಿ, ಆಗ ಬೇರೆಯವ್ರಿಗಿಂತಲೂ ಸುಖವಾಗಿರ್ತಾಳೆ. ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ. ನಿಜ ಹೇಳಿದ್ರಿ ತಾಯಿ, ಇವತ್ ನೀವು ನನ್ನ ಕಣ್ಣು ತರಿಸಿದ್ರಿ. ಮೈಲಾರಪ್ತಾರೆ ಮೈಲಾರಪ್ತಾರೆ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ರಿ. ಒಂದ್ ಲಕ್ಷ ಕಡಿಮೆ ಆದ್ರೆ ಪರವಾಗಿಲ್ಲ, ಅವಳು ಮಾತೇನು ಕೇಳ್ತೀರಿ? ಕೊಡ್ರಿ ಇಲ್ಲಿ ಈ ವರದಕ್ಷಿಣೆ ಮೊದ್ಲು ಯಾವನ್ ತಗೊಂಡು. ಅಮ್ಮ ನೋಡ್ರಿ ನೋಡ್ರಿ, ನನ್ ಮಗು ಪರಿಸ್ಥಿತಿನ ನಿಮ್ ದುರಾಸೆ ಬಿರುಗಾಳಿಗೆ ಸಿಕ್ಕಿ ಹ್ಯಾಗ್ ನುಜ್ಜುಗುಜ್ಜಾಗಿದ್ದಾನೆ ನೋಡ್ರಿ ಶಿವು. ಅಮ್ಮ ಅಮ್ಮ ನೀನ್ ಅಲ್ಬೇಡಮ್ಮ, ನೀನ್ ಪ್ಲೀಸ್ ಅಲ್ಬೇಡಮ್ಮ, ನೀನ್ ಹತ್ರ ನನ್ ಕೇಳಿ ತಡ್ಕೊಳಕ್ಕಾಗಲ್ಲ, ದಯವಿಟ್ಟು ಅಲ್ಬೇಡಮ್ಮ ಪ್ಲೀಸ್. ಇಲ್ಲ ನಾನು ಅಳೋದಿಲ್ಲ, ನಾನಿನ್ನೂ ಜೀವಂತವಾಗಿರೋದೆ ನಿನ್ಗೋಸ್ಕರ ಕಣೋ. ನೀನ್ ಕೊರಗೋದನ್ನ ನನ್ನಿಂದ ನೋಡಕ್ಕಾಗಲ್ಲ ಅಪ್ಪ. ರಂಜನಿನ ನನ್ ಸೊಸೆ ಅಂತ ನಾನು ಒಪ್ಕೊಂಡಿದ್ದೀನಿ, ಅವಳು ಹಿಂಸೆ ತಡಿಲಾರ್ದೆ ದೂರ ಹೋಗ್ತಿದ್ದಾಳೆ, ಬೇಗ ಹೋಗಿ ನೀನ್ ನಿನ್ನ ಹೆಂಡತಿನ ಉಳಿಸ್ಕೋಪ್ಪ. ಅಮ್ಮ ಬೇಡಮ್ಮ, ಅದನ್ ಮಾತ್ರ ಮರ್ತ್ಬೇಡಮ್ಮ. ಜೀವನ್ ಪರ್ಯಂತ ಅವಳು ಮುಖ ನೋಡಲಂತ ನಿನ್ ಮೇಲೆ ಆಣೆ ಇಟ್ಬಿಟ್ಟಿದ್ದೀನಮ್ಮ. ಶಿವು ನಿನ್ ತಾಯಿ ತರ ಅವಳು ಒಂದು ಹೆಣ್ಕಣು, ನೀ ನನ್ ಮೇಲೆ ಆಣೆ ಇಟ್ಟಿದ್ಯಾ ಅಂತ ಇನ್ನೊಂದು ಹೆಣ್ಣನ್ನ ಕಣ್ಣೀರ್ ಕೂಪಕ್ಕೆ ತಳ್ಳೋದು ಯಾವ ನ್ಯಾಯನೋ? ಶಿವು ನೀ ನನ್ ಮೇಲೆ ಆಣೆ ಇಟ್ಟಿದ್ಯಾ ಅಂತ ತಾನೆ ನಾನ್ ಹೇಳ್ತಿದ್ದೀನಿ, ನಂಗೇನು ಆಗಲ್ವೋ, ನಾನಿನ್ನು ಗುಂಡ್ಕಲ್ಲ ಆಗಿರ್ತೀನಿ. ಹೋಗು ನೀನ್ ಹೆಂಡತಿನ ಕರ್ಕೊಂಡ್ ಬಾ. ನನಗೆ ವಿರುದ್ಧವಾಗಿ ನಡೆಯಕೂಡ್ದು, ನಾನ್ ನಿನಗೆ ತಾಳೆ ಕಟ್ಟದ ಗಂಡ. ಏನಂದ್ರಿ ತಾಳೆ ಕಟ್ಟಿದ ಗಂಡ? ಬೇಷ್ ಪರವಾಗಿಲ್ವೇ, ಆದ್ರೆ ನೆನಪಾದ್ರೂ ಇದೆಯಲ್ಲ, ಈ ತಾಳಿ ಬೆಲೆ ಏನಾದ್ರೂ ಗೊತ್ತೇನ್ರಿ ನಿಮಗೆ? ಯಾಕಂದ್ರೆ ಸ್ವಂತ ಮಗನ ಕೈಯಿಂದ ಅವನ ಹೆಂಡತಿ ತಾಳಿನ ಕೀಳಿಸಿದ ಮಹಾತ್ಮ ನೀವು, ನಿಮ್ಗೆ ಆಗ್ರಿ ಗೊತ್ತಾಗುತ್ತೆ. ಕಿತ್ತಾಕ್ರಿ ನನ್ ತಾಳಿನ ನೋಡ್ತೀನಿ. ಇಲ್ಲ ನೀವು ಕಿತ್ತಾಕಿದ್ರು ಕಿತ್ತಾಕವ್ರೆ, ಯಾಕಂದ್ರೆ ಈ ಚಿನ್ನ ಮಾರ್ಕೊಂಡ್ರೆ ಇನ್ನಷ್ಟು ದುಡ್ಡು ಸಿಗುತ್ತೆ ಅನ್ನೋ ಜಾತಿಗೆ ಸೇರಿದವ್ರು ನೀವು, ನಿಮ್ಮ ಹತ್ರ ಎಂತದ್ರಿ ಮಾತು? ಹೋಗು ಶಿವ, ನೀನ್ ಯಾವ್ದಕ್ಕೂ ಹೆದರ್ಕೋಬೇಕಾಗಿಲ್ಲ, ಯಾರಿಗೂ ಭಯ ಪಡ್ಬೇಕಾಗಿಲ್ಲ. ಮೊದ್ಲು ಹೋಗಿ ನಿನ್ ಹೆಂಡತಿನ ಕರ್ಕೊಂಡ್ ಬಾ, ಹೋಗು ಹೋಗು. ಶಿವ ನೀನೀಗ ಹೋಗ್ಲಿಲ್ಲ ಅಂದ್ರೆ ನನ್ ಮೇಲೆ ಆಣೆ. ಅಯ್ಯೋ ಬೇಡಮ್ಮ, ನಾನು ಹೋಗ್ತೀನಮ್ಮ, ಅವಳು ಎಲ್ಲಿದ್ರು ಕರ್ಕೊಂಡ್ ಬರ್ತೀನಮ್ಮ, ನೀನ್ ಅಳ್ಬೇಡಮ್ಮ, ನನ್ ಪ್ರಾಣನಾದ್ರೂ ಕೊಟ್ಟು ಕರ್ಕೊಂಡ್ ಬರ್ತೀನಮ್ಮ. ಹೌದಮ್ಮ. ಏನ್ರಿ ಮನೇಲಿ ಯಾರು ಇಲ್ವಾ? ಯಾರು ಇಲ್ಲ. ಎಲ್ಲಿ ಹೋಗಿದ್ರಂತ ಗೊತ್ತಪ್ಪ? ಗೊತ್ತಿಲ್ಲ ರೀ. ಸರ್ ಸರ್, ಯಜಮಾನ್ರು ಅವ್ರ ಮಗಳು ಕರ್ಕೊಂಡು ಸಿಮ್ಲಾಗ್ ಹೋಗ್ತಿದ್ದಾರೆ, ನೀವು ಬೇಗ ಹೋದ್ರೆ ಏರ್ಪೋರ್ಟ್ ಅಲ್ಲಿ ಸಿಗ್ತಾರೆ. ಹೌದಾ? ಹೌದು ಸರ್. ರಂಜು
ಶಿವು, ನಿಮ್ಮಿಬ್ಬರ ಪ್ರೀತಿ ಇಷ್ಟ ಆಳವಾದ್ದು ಅಂತ ನಂಗೆ ಗೊತ್ತಾಗ್ಲಿಲ್ಲ. ಐ ಆಮ್ ಸಾರಿ, ನಾನು ದುಡುಕ್ಬಿಟ್ಟೆ. ಅಯ್ಯೋ ಶಿವನೇ, ನೀವೊಬ್ರೆ ಅಲ್ಲ ಸ್ವಾಮಿ, ದುಡುಕಿಬಿಟ್ಟು ನಾನು ಎಡವಟ್ ಮಾಡ್ಕೊಂಬಿಟ್ಟೆ. ಜಗತ್ತಿನಲ್ಲಿ ದುಡ್ಡೇ ದೊಡ್ಡದು ಅಂತ ತಿಳ್ಕೊಂಡು ಸ್ವತಃ ನನ್ನ ಮಗನ ಕೈಯಿಂದ ನನ್ನ ಮುದ್ದು ಸೊತೆ ತಾಳಿ ಕೀಳಿಸ್ಬಿಟ್ಟು ಅನ್ಯಾಯ ಮಾಡ್ಕೊಂಬಿಟ್ಟೆ ಸ್ವಾಮಿ. ಈ ಕೊರಗಿದ್ರೆ ಏನ್ ಪ್ರಯೋಜನ? ಆ ಬುದ್ಧಿ ಮೊದ್ಲೇ ಇರ್ಬೇಕಿತ್ತು. ಇವು ನನ್ ಕ್ಷಮಿಸ್ಬಿಡಪ್ಪ, ತಗೊಳ ಈ ತಾಳಿನ, ನನ್ ಸೊಸೆ ಕಟ್ಟೋ ಕಟ್ಟೋ ತಗೊಳ ಹೋಗ. ಆಹಾ, ನಮ್ ಮಕ್ಕಳ ಮದ್ವೆ ಬೀದಿಲೇ ನಡೆದೋಯ್ತು, ಆದ್ರೆ ರಿಸೆಪ್ಷನ್ ಆದ್ರೂ ಗ್ರ್ಯಾಂಡ್ ಆಗಿ ಮಾಡ್ಬೇಕು. ಯಾರ್ ಬೇಡ ಅಂತಾರೆ ಶಿವ, ಆದ್ರೆ ಒಂದ್ ಕರಾರು, ಖರ್ಚೆಲ್ಲ ನಂದೆ, 1 ಕೋಟಿ ರೂಪಾಯಿ ಖರ್ಚಾಗ್ಲಿ. ನೀವು ಅಷ್ಟೇ, ಇನ್ವಿಟೇಷನ್ ಕೊಡ್ಲಿಲ್ವಲ್ಲ ಈ ಜಿಪ್ಪಣ ಅಂತ ಬರದೇ ಇರಬೇಡಿ. 6 ತಕ್ಷತೆ ಟೈಮಿಗೆ ಸರಿಯಾಗಿ ಬಂದು ಆಶೀರ್ವಾದ ಮಾಡಿ ಉಡುಗೊರೆ ಕೊಟ್ಟು ಊಟಕ್ಕೆ ಮಾತ್ರ ನಿಮ್ ಮನೆಗೆ ಹೋಗ್ಬಿಡಿ.